ಆತ್ಮನಲ್ಲಿ ಜಗತ್ತು ಅತ್ಯಂತ ಅಭಾವವಾಗಿದೆ. ಆತ್ಮನಲ್ಲಿ ಜಗತ್ತು ಅತ್ಯಂತ ಅಭಾವವಾಗಿದೆ. ಆತ್ಮ ಅಂದ್ರೆ ಗೊತ್ತದ, ಜಗತ್ ಅಂದ್ರೆ ಗೊತ್ತದ, ಅಭಾವ ಅಂದ್ರೆ ಗೊತ್ತದ, ಅತ್ಯಂತ ಅನ್ನೋದು ಚಂದ ತಿಳ್ಕೋಬೇಕು. ಅತ್ಯಂತ ಅಂದ್ರೆ ಏನ್ ತಿಳ್ಕೊಂಡಿರಿ? ಅತ್ಯಂತದ ಬಗ್ಗೆ ಯಾವ ಕಾಲಕ್ಕೂ ಇಲ್ಲವೇ ಇಲ್ಲ. ಯಾವ ಕಾಲಕ್ಕೂ ಇಲ್ಲ. ಅತ್ಯಂತ ಅಂದ್ರೆ ಹಿಂಗ್ ತಿಳ್ಕೋಬೇಕು. ಅತ್ಯಂತ ಅಂದ್ರೆ ಬಹಳ ಕಡಿಮೆ, ಬಹಳ ಹೆಚ್ಚ ಅನ್ನೋ ಅರ್ಥದಾಗ ನಾವು ಬಳಸ್ತಿದ್ದೇವೆ ಮೊದಲು, ಈಗ ಹಂಗಿಲ್ಲ. ಅತ್ಯಂತ ಅಂತಂದ್ರ ಅತಿ ವಿರಳ. ಅತಿ ವಿರಳ. ಈಗ ಒಂದ್ ಗಿಡ ಅದ, ಆ ಗಿಡ ನೀವು ತೆಗಿಬೇಕಂತ ಮಾಡಿರಿ, ತೆಗೆಸ್ಬಿಡ್ಬೇಕಂತ ಮಾಡಿದ್ರಿ ಅಂತಂದ್ರ ಅದ್ರ ಮ್ಯಾಲಿಂದ ಟೊಂಗೆಗಳು, ಎಲೆಗಳು ಅವೇನದವ, ಒಂದಿಷ್ಟು ಟೊಂಗೆ, ಅವು ಕಾಂಡ ಏನಾರ ನೀನು ತೆಗೆದ್ ಬಿಟ್ರೆ ಮತ್ತೆ ಅದು ಒಳ್ಳೆ ಚಿಗಿತದ. ಗಿಡ ತೆಗೆಸ್ಬೇಕಾದ್ರ ಮ್ಯಾಲಿಂದ ಅಷ್ಟೇ ತೆಗೆಸಿದ್ರ ಮತ್ತ ಅದು ಚಿಗಿತದಲ್ಲ, ಅದು ಅತ್ಯಂತ ಅಲ್ಲ. ಅದು ಅದಕ್ಕೆ ಗಿಡ ತೆಗೆಸ್ಬೇಕಾದ್ರೆ ಏನ್ ತೆಗೆಸ್ಬೇಕು? ಬೇರು ಸಹಿತ ಕಿತ್ತಿಬೇಕು, ಬೇರು ಸಮೇತ ಕಿತ್ತಬೇಕು. ಮೂಲೋತ್ಪಾಟನೆ ಅಂತಾರ, ಮೂಲೋತ್ಪಾಟನೆ ಅನ್ನೋ ಅರ್ಥದಲ್ಲಿ ಮೂಲದಿಂದಲೇ ಕಿತ್ತಿ ಒಗೆದ, ಮೂಲವನ್ನೇ ಕಿತ್ತಿ ಒಗೆದ, ಗಿಡದ ಮೂಲ ಬೇರಿನ ಮೂಲವನ್ನೇ ಕಿತ್ತಿ ಒಗೆದ. ಆ ಮೂಲವನ್ನು ಕಿತ್ತಿ ಒಗೆದ್ರೆ ಏನಾಗ್ತದ? ಮತ್ತದು ಚಿಗಂಗಿಲ್ಲ. ಅದಕ್ಕೆ ಇಲ್ಲಿ ಮೋಕ್ಷದ ಡೆಫಿನೇಷನ್ ಹೇಳ್ತೀವಲ್ಲ, ಪರಮಾನಂದ ಪ್ರಾಪ್ತಿ ಸರ್ವ ದುಃಖ ನಿವೃತ್ತಿ ಅಂತೇವಲ್ಲ, ಆ ಸರ್ವ ದುಃಖ ನಿವೃತ್ತಿ ಅಂತ ಸರ್ವ ಅನ್ನೋ ಶಬ್ದ ಎಲ್ಲಿ ಬಳಸ್ತೀವಿ ಅಂದ್ರೆ ಈ ಅತ್ಯಂತ ಅನ್ನೋ ಶಬ್ದದ ಬಳಸ್ತೀವಿ. ಅತ್ಯಂತ ದುಃಖ ನಿವೃತ್ತಿ ಹೆಚ್ಚು ಅಲ್ಲ, ಅದು ವೇದಾಂತದ ಪ್ರಕಾರ. ಅದು ಅತ್ಯಂತ ಕನ್ಫ್ಯೂಸ್ ಮಾಡ್ಕೋತಾರ ಅಂತೇಳಿ ನಾವು ಸರ್ವ ಅಂತ ಬಳಸ್ತೀವಿ. ಸರ್ವ ದುಃಖ ನಿವೃತ್ತಿ ಅಂದ್ರೆ ಒಂದೇ, ಅತ್ಯಂತ ದುಃಖ ನಿವೃತ್ತಿ ಅಂದ್ರೆ ದುಃಖ ಒಂದ್ ಸಾರಿ ನಷ್ಟ ಮಾಡ್ಕೊಂಡದ್ದು ಮತ್ತೆ ಬರಂಗಿಲ್ಲ. ಈಗ ನಮ್ಮ ದುಃಖಗಳೇನದವ, ಸ್ವಲ್ಪ ಹೊತ್ತಿರ್ತಾವ, ಸ್ವಲ್ಪ ಹೋಗ್ತಾವ, ಇರು ಅಂದ್ರೆ ಇರಂಗಿಲ್ಲ, ಹೋಗ್ತಾರ. ಮತ್ ಸ್ವಲ್ಪ ಹೊತ್ತಾಗ ಮತ್ ಬರ್ತಾವ, ಮತ್ತ ದುಃಖ ಕೊಡ್ತಾವ, ಮತ್ತ ವಾಪಸ್ ಹೋಗ್ತಾವ, ಹೋಗೋದು ಬರೋದು ಮಾಡ್ತಿರ್ತಾವ. ಆದ್ರ ಈ ಒಂದು ಬ್ರಹ್ಮಜ್ಞಾನದಿಂದ ಉಂಟಾಗುವ ಮೋಕ್ಷದಿಂದ ಏನಾಗ್ತದ ಅಂದ್ರ ಪರ್ಮನೆಂಟ್ ಆಗಿ ದುಃಖ ನಿವೃತ್ತಿ ಆಗ್ತದ. ಅದಕ್ಕೆ ಅತ್ಯಂತ ಅಂದ್ರ ಪರ್ಮನೆಂಟ್ ಅಂತ ಆ ಒಂದು ಅರ್ಥ ಒಟ್ಟದ ಇದಿಲ್ಲ. ಹಂಗ ಇಲ್ಲಿ ಆತ್ಮನಲ್ಲಿ ಎಂದೂ ಅತ್ಯಂತ ಅಭಾವವಾಗಿದೆ ಜಗತ್ತು, ಎಂದೂ ಇಲ್ಲವೇ ಇಲ್ಲ, ಇಲ್ಲದೆ ಅದ ಆತ್ಮನೇ ಏನಾಗ್ಯದ ಜಗತ್ತಾಗಿ ತೋರ್ತಾ ಇದೆ ಅಷ್ಟೆ. ಅಲ್ಲಿ ಜಗತ್ತದ್ ಮತ್ತೊಂದು ಏನ್ ಇಲ್ಲವೇ ಇಲ್ಲ. ಅದಕ್ಕೆ ಆತ್ಮನಲ್ಲಿ ಎರಡು ಭಾಗ ಮಾಡ್ಬೇಕು, ಅದ್ ಚಂದ ತಿಳ್ಕೋಬೇಕು. ಸತ್ಯದಲ್ಲಿ ಎರಡು ಭಾಗ, ಒಂದು ತೋರುವ ಅಡಗುವ ಸತ್ಯ ಅಥವಾ ತೋರುವ ಅಡಗುವ ಆತ್ಮ ಅಥವಾ ತೋರುವ ಅಡಗುವ ಬ್ರಹ್ಮ. ಈ ರೀತಿ ತಿಳ್ಕೋಬೇಕು. ಅದು ತೋರುವ ಅಡಗುವ ಬ್ರಹ್ಮಕ್ಕೆ ಏನ್ ಮಾಡ್ಯಾರ? ಮಾಯೆ, ಅವಿದ್ಯೆ, ಅಜ್ಞಾನ, ಮಿಥ್ಯ ಅಂತಂದ. ಇನ್ನೊಂದು ಪಾರ್ಟ್ ಏನದ? ತೋರದ ಅಡಗದ ಸತ್ಯ ಅಥವಾ ತೋರದ ಅಡಗದ ಆತ್ಮ ಅಥವಾ ತೋರದ ಅಡಗದ ಬ್ರಹ್ಮ. ಬ್ರಹ್ಮಾಂಡದ ವಿಷಯ ಬಂದಾಗ ಬ್ರಹ್ಮ ಅಂತಾರ, ಪಿಂಡಾಂಡದ ವಿಷಯ ಬಂದಾಗ ಏನಂತಾರ? ಆತ್ಮ ಅಂತಾರ, ಜೀವ ಅಂತ.
ಆತ್ಮ ಅಂತಾರ. ಆತ್ಮ ಯಾವಾಗ ದೇಹದ ಬಗ್ಗೆ ಅಭಿಮಾನ ಪಡ್ತು ಆವಾಗ ಅದ ಜೀವ ಅನಿಸ್ಬರ್ತದ, ಆತ್ಮನೇ ಜೀವ ಅನಿಸ್ಬರ್ತದ. ಯಾವಾಗ ಬ್ರಹ್ಮಾಂಡದೊಳಗ ಬ್ರಹ್ಮ ಆ ಬ್ರಹ್ಮನ ಬಗ್ಗೆ ಅಭಿಮಾನ ಪಟ್ಟ ಆವಾಗ ಅವ ಈಶ್ವರ ಅನಿಸ್ಬರ್ತಾನೆ. ಈ ರೀತಿ ಇರ್ತದ. ಅದಕ್ಕೆ ಇಲ್ಲೇನಾಗ್ತದ ಅಂದ್ರ ತೋರುವ ಅಡಗುವುದಕ್ಕ ಒಂದು ಪ್ರಕೃತಿ ಅಂತಾರ, ಮಾಯೆ ಅಂತಾರ, ಅವಿದ್ಯೆ ಅಂತಾರ. ತೋರದ ಅಡಗದ್ದೇನದ ಅದು ಬ್ರಹ್ಮ ಸ್ವರೂಪ ಅದ, ಅದೇನು ಚೇಂಜ್ ಆಗಂಗಿಲ್ಲ, ಅದು ಹಾಳಾಗಿನೂ ಹೋಗಂಗಿಲ್ಲ, ಚೇಂಜ್ನೂ ಆಗಂಗಿಲ್ಲ, ಇರಂಗೇ ಇರ್ತದ, ನಾಶ ಆಗಂಗಿಲ್ಲ, ಅದು ನಾಶ ಆಗ್ಲಾರ್ದ, ಅವಿನಾಶಿ ಅದ ಬ್ರಹ್ಮ ಅನ್ನೋದು. ಈಗ ನಾಶ ಆಗ್ಲಾರ್ದಂಗ ಸುಮ್ ಹಂಗೆ ಇದ್ರೆ ಯಾರು ಇಷ್ಟ ಪಡ್ತಾರ್ರಿ ಹಂಗಿರೋದಕ್ಕ? ಈಗ ಬಂಗಾರ ತಗೊಂಡ್ ಬರ್ತೀರಿ, ಏ ಬಂಗಾರ ತಂದಿಟ್ಟಿನಿ, ಬಂಗಾರ ತಂದಿಟ್ಟಿನಿ, ಬೆಕ್ಕದಟ್ ಬಂಗಾರ ತಂದಿಟ್ಟಿನಿ ಮನ್ಯಾಗದ ನೋಡ್ ನಿಂದೆ ಬಂಗಾರ ಅಂತಂದ್ರೆ ಹೆಣ್ಮಕ್ಳು ಸುಮ್ ಇರ್ತಾರೇನು ಅಂತ. ಬಂಗಾರ ತಗೊಂಡು ಏನ್ ಬೆಂಕಿ ಹಚ್ಚರಂತಾರೋ, ಆಭರಣ ಮಾಡಿ ಮೈ ಮೇಲೆ ಹಾಕೊಂಡ್ರೆ ನಮಗ್ ಸಮಾಧಾನ. ಅಲ್ಮಾರಿಗೆ ಇಟ್ರೆ ಅದಕ್ಕೆ ಹೋದ್ ಬಂಗಾರ ಬಿಸ್ಕಿಟ್ಗಳು ತಂದು ಮನೆಗೆ ಇಟ್ರೆ ಅದಕ್ಕೆ ಹೋದ್. ಅದಕ್ಕ ವಿನೋದ ಬೇಕು, ವಿನೋದಕ್ಕಾಗಿ ಲೀಲೆ ಮಾಡ್ಬೇಕಾಗ್ತ. ಲೀಲೆ ಮಾಡೋದಕ್ಕ ಈ ತೋರುವ ಅಡಗುವ ಒಂದು ಲೀಲೆ ಅಷ್ಟೇ, ಪರಮಾತ್ಮಂದ ಲೀಲೆ. ತೆರೆಗಳು ಸಮುದ್ರದ ಒಂದು ಲೀಲೆ, ಆಭರಣಗಳು ಚಿನ್ನದ ಒಂದು ಲೀಲೆ, ಮಡಿಕೆ ಇತ್ಯಾದಿ ಕುಲಾಲ ಮಾಡುವ ಪದಾರ್ಥಗಳು ಅವೆಲ್ಲ ಮಣ್ಣಿನ ಒಂದು ಲೀಲೆ. ಹಿಂಗ ತಿಳ್ಕೋಬಹುದು. ಅಲ್ಲಿ ಎಂದೂ ಜಗತ್ತನ್ನದು ಇಲ್ಲ ಇಲ್ಲ, ನಾಮ ರೂಪಗಳು ಆ ಪಾರಮಾರ್ಥಿಕ ಇವು ನಾವು ಸೃಷ್ಟಿ ಮಾಡ್ಕೊಂಡು ಇವೆಲ್ಲ ಆ ಈ ಆಕಾರಕ್ಕ ಈ ಹೆಸರು, ಈ ಆಕಾರಕ್ಕ ಈ ಹೆಸರು ಅಂತೇಳಿ ನಾವು ಸೃಷ್ಟಿ ಮಾಡಿವ ಹೊರತು ಅವೇನು ಹುಟ್ಟುವಾಗ ಯಾವ ಹೆಸರುಗಳು ಇಟ್ಕೊಂಡು ಬಂದಿಲ್ಲ. ನಿಮಗ್ ಮನುಷ್ಯ ಅಂತೇಳಕ್ಕೆ ನೀವೇನು ಎಲ್ಲರ ನಿಮಗ್ ಬಂದದೇನ ಆ ರೀತಿ ರೆಕಾರ್ಡ್ನಾಗ ಎಲ್ಲರ ಅದೇನ ಆತರ ಮನುಷ್ಯರು ಪ್ರಾಣಿಗಳು ಆ ಕಾಡು ಪ್ರಾಣಿಗಳು ಪಕ್ಷಿಗಳು ಅಂತವಿಂತವ ಅಂತೇಳಿ ಏನಿಲ್ಲ. ಬ್ರಹ್ಮನ ಒಂದೇ ಒಂದೇ ಹೊತ್ತು ಎಲ್ಲಾ 84 ಲಕ್ಷ ಜೀವರಾಶಿಗಳಾಗಿವೆ. ಅದಕ್ಕೆ ಆತ್ಮನಲ್ಲಿ ಜಗತ್ತು ಅಭಾವವಾಗಿದೆ ಅಂತಂದ್ರ ಯಾವ ಕಾಲದಲ್ಲೂ ಇಲ್ಲ, ಅದು ಅತ್ಯಂತ ಅಭಾವವಾಗಿದೆ ಅಂತ. ಅದಕ್ಕ ಇಲ್ಲಿ ಒಂದು ಚಂದನ ಹಾಡಾದ, ಇದು ಹಾಡ್ಲಕ್ ಬರ್ತಿದ್ರ ಹಾಡ್ರಿ ತಕೊಂಡು. ಎದ್ರಾಗ ಬರ್ತದಪ್ಪ ಈ ಹಾಡ ಅಂತಂದ್ರೆ ಪರಮಾನುಭವ ಬೋದಿಲ್ಲ ಕೈವಲ್ಯ ಪದ್ಧತಿದಾಗ ಇಲ್ಲಿ ಕಟ್ ಮಾಡಿರೋದು. ಕೈವಲ್ಯ ಪದ್ಧತಿದಾಗಿ ಅದ ಇದ ಹಾಡ ಜ್ಞಾನ ಪ್ರತಿಪಾದನಾ ಸ್ಥಳ 31ನೇ ಪದ್ಯ. ಏನದ ಘಟವೇ ಪುಷಿ ಘಟವೇ ನೀನು ದಿಡದಂತೆ ತೋರಿ ಮೋಹಿಪದನು ಏನೆಂದೆ. ಏನ ನೀ ಖರೇ ಅದಿ ಅನ್ನಂಗ ತೋರ್ತಿದಲ್ಲ ಘಟವೇ, ನೀನು ದಿಡದಂತೆ ತೋರಿ, ಬರೇ ತೋರದ್ ಒಂದೇ ಮಾಡಂಗಿಲ್ಲ ನೀನು, ಮೋಹಿಪುದನೇನೆಂಬೆ ಏನ್ ಮತ್ತ ಆಕರ್ಷಣವಾಗಿ ತೋರಿಸ್ತಿದಲ್ಲ ನೀನು, ಅಟ್ರಾಕ್ಷನ್ ಮಾಡ್ತಿದಲ್ಲ. ಮೊದಲು ಮೃತ್ತಿಕೆಯ ಪಿಂಡದಳು ನೀನಿಲ್ಲ, ಆ ಮಣ್ಣಿನ ಕೆಸರು ಏನದಲ್ಲ ಮೊದಲ ಆ ಕೆಸರು ಮುದ್ದಿ ಒಳಗಂತೂ ನೀನಿದ್ದಿದಿಲ್ಲ. ಹುಟ್ಟಿದ ಬಳಿಕ ಒಡೆದು ಧೂಳಾಗೆ ನೀನಿಲ್ಲ. ನೀನು ಹುಟ್ಟಿಕ ಗಡಿಗೆ ಹುಟ್ಟಿದ ಮೇಲ ಗಡಿಗೆಯಾಗಿ ಹುಟ್ಟಿದ ಮೇಲ ಅದು ಒಡೆದು ಧೂಳಾದ್ಮೇಲೂ ನೀನಿಲ್ಲ. ವಿಧಿತ ವಿಧಾಂತದೊಳಗೆ ನೀನಿಲ್ಲ. ಮಧ್ಯದೊಳ ಆವ ರೂಪು ನಿನಗೆ ನಿಜ ಹೋಗುದು. ನಿನಗೆ ಏನು ನಿಜ ಅದ, ನಿನ್ ಬಂದು ಏನ್ ಸತ್ಯ ಅದ ಅಂತ ಪ್ರಶ್ನೆ ಕೇಳಕತ್ತಾರೋ. ನರ ನರರ ಮುಖ ಅದನು ಮುಖದ ನುಡಿ ಮಾತ್ರ ದಿರವಿ ನಿಂದೆ. ಮನುಷ್ಯರು ನಿನಗ ಘಟ ಅಂತೇಳಿ ಹೆಸರಿಟ್ಟರಲ್ಲ, ಪರಿಕಲ್ಪಿತಾಕಾರದಿಂದ ವಿವೇಕ ವಿರಹಿತರಿಗೆ ಪರಮಾರ್ಥ ತೋರ್ಪೆ ಏನ್ರಿ, ವಿರಹಿತರಿಗೆ ಪರಮಾರ್ಥವೆನಿಸಿ ತೋರ್ಪೆ ತೋರ್ಪೆ ನಿನಗುಂಟೆ ತೋರ್ಕೆ ತೋರ್ಕೆ. ಈ ರೀತಿ ಇದು ಯಾರಿಗೆ ಹಾಡ್ಲಕ್ ಬರ್ತಿತ್ತು ಅಂದ್ರೆ ಚಂದ ಹಾಡಿ ಅರ್ಥ ಹೇಳ್ರಿ. ಬಹಳ ಸರಳ ಹಾಡ ಅದ ಇದು.
ಇಲ್ಲಿ ಮುಂದೆ ಹೇಳ ಕುಸಿ ಘಟವೇ ನೀನು ದಿಟದಂತೆ ತೋರಿ ಮೋಹಿಪುದನೇನೆಂಬೆ ಘಟವೇ ಕುಸಿ ಘಟವೇ ನೀನು ಮೊದಲು ಮೃತ್ತಿಕೆಯ ಪಿಂಡದೊಳು ನೀನಿಲ್ಲ ಹುಟ್ಟಿದ ಬಳಿ ಕೊಡೆದು ಧೂಳಾಗೆ ನೀನಿಲ್ಲ ವಿಧಿತ ವಿಧಾದ್ಯಂತ ದೊಳಗೆ ನೀನಿಲ್ಲ ಮಧ್ಯದೊಳಾವ ರೂಪು ನಿನಗೆ ನಿಜವಹುದು ಘಟವೇ ಕುಸಿ ಘಟವೇ ನರರ ಮುಖದ ನುಡಿ ಮಾತ್ರ ದಿರವಿ ನಿಂದೆ ಪರಿಕಲ್ಪಿತಾಕಾರದಿಂದೆ ವಿವೇಕ ನರರ ಮುಖದ ನುಡಿ ಮಾತ್ರ ದಿರವಿ ನಿಂದೆ ಪರಿಕಲ್ಪಿತಾಕಾರದಿಂದೆ ವಿವೇಕ ವಿರಹಿತರಿಗೆ ಪರಮಾರ್ಥವೆನಿಸಿ ತೋರ್ಪೆ ಪರಿಕಿಸಲೆಂದೆಂದು ನಿನಗುಂಟೆ ತೋರ್ಕೆ ಘಟವೇ ಉಸಿಘಟವೇ ನೀನು ಇಲ್ಲೆನಿಸದ ತೋರಡಗದ ಮೃತ್ತಿಕೆಯಲ್ಲದೆ ನಿನ್ನ ನೆಲ್ಲಿಯು ಕಾಣೆ ನರಸಿ ಉಳ್ಳ ಮೃತ್ತಿಕೆಯಂತೆ ಶಂಭುಲಿಂಗವೇ ಜಗವೆಲ್ಲವೂ ನಿನ್ನಂದವಾದು ನಿಂತರೆಯೇ ಘಟವೇ ಉಸಿಘಟವೇ ನೀನು ದಿಟದಂತೆ ತೋರಿ ಮೋಹಿಪುದನೇನೆಂಬೆ ಘಟವೇ ಉಸಿಘಟವೇ ನೀನು ದಿಟದಂತೆ ತೋರಿ ಮೋಹಿಪುದನೇನೆಂಬೆ ಮುಗಿತ್ರಿಪ್ಪ. ಚಂದ ಚಂದ ಕೈವಲ್ಯ ಪದ್ಧತಿ ಶಿವಕಾರಣ ಸ್ಥಳ ಅವೆಲ್ಲ ಅದಾವಲ್ಲ ಜೀವ ಸಂಬೋಧಿನಿ ಸ್ಥಳ ಅದ್ರೊಳಗ ನಿಮ್ಮಲ್ಲಿ ಜ್ಞಾನ ಪ್ರತಿಪಾದನ ಸ್ಥಳ ಇದ್ರ ಸರಿ ಇಲ್ಲಂತಂದ್ರೆ ತಗೋಬೇಕ ಅದ್ರೊಳಗ 31ನೇ ಪದ್ಯ ಅದ ಆ ಬುಕ್ನಾಗ ವಿಶ್ಲೇಷಣೆ ಅದ ತಗೊಂಡು ಹೋದ್ರಿ ಸಾಯಂಕಾಲ ಪಾಠದೊಳಗ ರೂಢಿ ಪಾಠದಾಗ ಓದ್ಬೇಕು ಇಲ್ಲಿ ಬೆಳಗ್ಗೆ ಏನ್ ಹೇಳ್ತೀನಿ ಆ ಪದ್ಯಗಳು ಓದಿ ಅವ್ರದ್ದು ವಿಶ್ಲೇಷಣೆ ಮಾಡ್ಬೇಕು ಅವನು ಇವು ಮಾಡೋದನ್ನು ಮುಖ್ಯ ಅದ ಈ ವಿಶ್ವವನ್ನು ಇಲ್ಲಿ ಇದು ಯಾವ್ದ್ರಾಗಂದ್ರ ಪರಮಾನುಭವ ಬೋಧೆ ಒಳಗ ಪರಮಾನುಭವ ಬೋಧೆ ಒಳಗ ಈ ವಿಶ್ವವನ್ನು ಪ್ರಾಗ್ ಭಾವ ಪ್ರಧ್ವಂಸ ಭಾವ ಇತರೇತರ ಭಾವ ಭಾವ ಕೇಳ ಅತ್ಯಂತ ಅಭಾವವೆಂಬಿ ನಾಲ್ಕು ಅಭಾವಗಳು ಈ ರೀತಿ ಅಭಾವಗಳ ಬಗ್ಗೆ ಹೇಳ್ತಾರೆ ಸ್ವಲ್ಪ ಶಾಸ್ತ್ರೀಯವಾಗಿ ಪರಮಾನುಭವ ಬೋಧೆ ಒಳಗೆ ಹೇಳ್ತಾರೆ ಯಾಜ್ಞವಲ್ಕರು 3.11 3.11 ವಿಷಯಾಂಕ ಈ ವಿಶ್ವವನ್ನು ಪ್ರಾಗ್ಭಾವ ಹಿಂಗ ಹೇಳಿದ ಸಾಲ ತಗೊಂಡು ನೀವು ಇದು ಶಾಸ್ತ್ರ ಕಲ್ಕೋಬಹುದು ಅದನ್ನೆಲ್ಲ ಇಲ್ಲಿ ಕನ್ನಡದಾಗ ಹೇಳ್ತಾರ ನೀವು ಸ್ವಂತ ಒಂದ್ ಸ್ವಲ್ಪ ಶಾಸ್ತ್ರ ಇಟ್ಕೊಂಡು ಕುಂತು ಇವೇನ್ ರೆಫರೆನ್ಸ್ ಹೇಳ್ತೀನಿ ಇವತ್ತು ನೋಡ್ಕೊಂಡು ಓದ್ಕೊಳ್ಳೋದು ಕಲ್ಕೋಬೇಕು ಶ್ರುತಿ ದೃಷ್ಟಿಯಿಂದ ನೋಡಿದಲ್ಲಿ ಇದೇನದ ಸ್ಯಾಂಪಲ್ ಇದು ಯಾವಾಗ ಸ್ವೀಟ್ ಅಂಗಡಿಗೆ ಹೋದ್ರೆ ಅಂತಂದ್ರ ಅದ ಹೆಂಗದ ಒಂದ್ ಸ್ವಲ್ಪ ನೋಡಿ ತಗೋಬೇಕು ಫ್ರೆಶ್ ಅದೋ ಹೆಂಗದೋ ತಿಂದು ತಗೋಬೇಕಂತೇಳಿ ಹೆಂಗ ನೀವು ಒಂದಿಟ್ಟು ಸ್ಯಾಂಪಲ್ ತಿಂತೀರಿ ಆ ರೀತಿ ಇದು ಸ್ಯಾಂಪಲ್ ಅಷ್ಟೇ ನಿಜಗುಣ ಬೋಧಾಮೃತ ಗ್ರಂಥ ಏನದ ಇದು ಸ್ಯಾಂಪಲ್ ಇದ್ದಂಗ ಟೋಟಲ್ ಸ್ಟಡಿ ಮಾಡ್ಬೇಕಾದ್ರ ಇಲ್ಲೇನ್ ನಾವು ರೆಫರೆನ್ಸ್ ಗಳು ಕೊಡ್ತೀವಿ ಆ ರೆಫರೆನ್ಸ್ ತಕ್ಕಂತೆ ಆತ್ಮನಲ್ಲಿ ಜಗತ್ತು ಅತ್ಯಂತ ಅಭಾವವಾಗಿದೆ ಅಂತ ಹೇಳಿ ಈ ರೀತಿ ವಿಷಯವನ್ನ ಕುರಿತು ಚರ್ಚೆ ಮಾಡ್ಬೇಕು. ಇನ್ನು ಮುಂದ ನಾವೇನ್ ಮಾಡ್ತೀವಿ ಈ ರೆಫರೆನ್ಸ್ ಅನ್ ಕೊಟ್ಟಿರ್ತೀವಲ್ಲ ಈ ರೆಫರೆನ್ಸ್ ಇವೇನ್ ಹೆಡ್ಡಿಂಗ್ ಅದಾವಲ್ಲ ವಿಷಯಾಂಕಗಳದಾವಲ್ಲ ಈ ವಿಷಯಾಂಕಗಳನ್ನ ನಾವು ವಿಷಯಗಳಾಗಿ ಕೊಡ್ತೀವಿ ಅವಕ್ ತಕ್ಕಂತೆ ನೀವು ತಯಾರು ಮಾಡ್ಕೊಂಡು
ಮಾತಾಡಕ್ಕ ಸ್ಟಾರ್ಟ್ ಮಾಡ್ಬೇಕಿನ್ನ ವಿಷಯಗಳು ಕೊಟ್ಟ ಅಲ್ಲ ಈಗ ಏನ್ ಮಾಡ್ಲಕತ್ತೀರಿ? ಸುಮ್ ಏನೋ ಓದ್ಕೊಂಡು ಏನೋ ಹೇಳ್ತೀರಿ, ಯಾವಾದಾರೆ ಓದ್ಕೋತೀರಿ, ಯಾವಾದಾರೆ ಹೇಳ್ತೀರಿ, ಯಾವ್ದಕ್ ಹೇಳಕತ್ತೀರಿ, ಯಾಕೆ ಹೇಳಕತ್ತೀರಿ, ರೂಢಿ ಮಾಡ್ಕೊಳಕತ್ತೀರಿ ಅಷ್ಟೇ. ಮುಂದಿನ ಚಾಲೆಂಜ್ ನಿಮ್ ಮುಂದೆ ಏನಿರ್ತದಪ್ಪ ಅಂದ್ರ, ಯಾವಾದಾರೆ ಇದ್ರೊಳಗ ಎಷ್ಟದವ 160 ಒಂದು 97 ನೀತಿ ಬೋಧ ಅಮೃತ ಅದಾವ, ಮತ್ತೆ 81 ತತ್ವಬೋಧ ಅಮೃತ ಅದಾವ. 178 ವಿಷಯಗಳು ಅದಾವ ಹೆಡಿಂಗ್ ಅದಾವ ಇದ್ರಾಗ. 100 ವಿಷಯಗಳನ್ನ ನಾವು ಯಾವಾಗ ಬೇಕಾವಾಗ ಒಂದ್ ವಾರ ಟೈಮ್ ಕೊಟ್ಟಿರ್ತೀವಿ ನಾವು ಏನನ್ನ ರೆಫರ್ ಮಾಡ್ಬೇಕನ್ನೋದನ್ನ ಹೇಳಿರ್ತೀವಿ. ಅದನ್ನ ರೆಫರ್ ಮಾಡಿ ಒಂದು ಸಂಡೇ ಹೇಳಂತ ಕೆಲಸ ಮಾಡ್ಬೇಕು. ಈ ಧರ್ಮ ಪ್ರೇಮಿ ಹಾಗು ಅದರಿಂದ ಈಯಪರಗಳಲ್ಲಿ ಹಿತಪ್ರಾಪ್ತಿ, ಧರ್ಮ ಪ್ರೇಮಿ ಹಾಗು ಅನ್ನೋ ವಿಷಯದಲ್ಲಿ ಮಾತಾಡ್ರಪ್ಪ, ಮತ್ತ ಅದಕ್ಕೆ ರೆಫರೆನ್ಸ್ ಕೊಡ್ತೀವಿ. ಕೈವಲ್ಯ ಪದ್ಧತಿ ನೀತಿ ಕ್ರಿಯಾಚರಣ ಸ್ಥಳ 14 ಪದ್ಯ ಅಂತ ಹೇಳಿ ನೀವೇನ್ ನೋಡ್ಬೇಕು, ಆ ಕೈವಲ್ಯ ಪದ್ಧತಿ ಮತ್ತೆ ಅನುಭವ ಸಾರ ಮತ್ತೆ ಪರಮಾನುಭವ ಬೋಧೆ ಮತ್ತೆ ಇನ್ನೇನ್ ತಗೋಬೇಕು, ವಿವೇಕ ಚಿಂತಾಮಣಿ ಇದ್ರೊಳಗ ಏನೇನು ಗ್ರಂಥಗಳು ಹೇಳ್ತಾರ ಆ ಗ್ರಂಥಗಳನ್ನ ನೀವು ಸಂಗ್ರಹ ಮಾಡಿ ಇಟ್ಕೋಬೇಕು. ಯಾರು ಸಂಗ್ರಹ ಮಾಡಿ ಇಟ್ಕೊಂಡಿರ್ತೀರಿ ಅವ್ರಿಗೆ ಅದಕ್ಕೆ ಸಂಬಂಧಪಟ್ಟಂತೆ ಪದ್ಯನೂ ಇರ್ತದ, ಅದ್ರೊಳಗ ವಿಶ್ಲೇಷಣೆನೂ ಇರ್ತದ. ಆ ವಿಶ್ಲೇಷಣೆ ತಿಳ್ಕೊಂಡು ಪ್ಲಸ್ ನಿಮ್ಮ ವಿಚಾರ ಚಂದ್ರೋದಯದ ಅನುಭವವನ್ನ ಬಳಸ್ಕೊಂಡು ಎಲ್ಲ ಸೇರಿಸಿ ಹೇಳಂತ ಒಂದು ಯೋಗ್ಯತೆ ಬರ್ಬೇಕು ನಿಮ್ಮೊಳಗೆ. ಇನ್ನೊಂದು ಸ್ವಲ್ಪ ದಿವಸ ಹೋಗ್ಲಿ, ಇದ 6ನೇ ಕಲಾ ಮುಗಿದ್ಮೇಲೆ ಮತ್ತೆ ನಿಮ್ಮ ಚಿಂತನಕ್ಕೊಂದು ಚೌಕಟ್ಟು ಹಾಕ್ತೀವಿ. ಮೊದಲು ಯಾವ್ದಾವ್ದೋ ಮಾತಾಡ್ತಿದ್ರಿ, ಬರೀ ವಿಚಾರ ಚಂದ್ರೋದಯದ ಪಾಠಗಳನ್ನಷ್ಟೇ ಮಾತಾಡ್ರಿ ಅಂದೇವು. ಈ ವಿಚಾರ ಚಂದ್ರೋದಯ ಪಾಠನೇ ಕೇಳಿ ಹೇಳಿ ಮಾಡೋದಕ್ಕ ಹೆಂಗ ಅನ್ನೋದು ಗೊತ್ತಾಯ್ತು. ಬರೇ ಅದೇ ಮಾಡ್ಕೊತ ಕುಂದ್ರದಲ್ಲ, ಎಲ್ಲೇರೆ ಹೋದತ್ನಾಗ ಏನ್ ಮಾಡ್ತಾರ, ಪ್ರತಿಯೊಂದು ಕಡೆ ಹಿಂಗ್ ಏನ್ ಬೇಕಾದ್ ಮಾತಾಡ್ತೀನಿ ಅನ್ನಂಗಿಲ್ಲ, ಅಲ್ಲಿ ಒಂದೇನೋ ಮಾತಾಡ್ಲಿಕ್ಕೆ ಹಚ್ಚತಿರ್ತಾರ. ಅದು ಮಾತಾಡ್ಲಿಕ್ಕೆ ಹಚ್ಚಿದ ಹೊತ್ನಾಗ ನಮ್ಮ ಮಾತುಗಳು ಆ ವಿಷಯಕ್ಕೆ ಸಂಬಂಧಪಟ್ಟಂತೆ, ಎಲ್ಲರೂ ಸೇರಿ ಅದೇ ವಿಷಯ ಮಾತಾಡೋರು ಇರ್ತಾರ, ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಮಾತುಗಳು ಬರ್ಬೇಕಾದ್ರ ನಮಗೆಲ್ಲ ಸಮಗ್ರವಾಗಿ ಗೊತ್ತಿರ್ಬೇಕು. ಹಂಗ ನಾವೇನ್ ಮಾಡ್ಬೇಕು, ಮುಂದೆ ವಿಷಯಗಳನ್ನ ಕೊಟ್ಟು ಮಾತಾಡ್ಲಿಕ್ಕೆ ಹಚ್ತೀವಿ, ನೀವು ಅದಕ್ಕೆ ತಕ್ಕಂತೆ ತಯಾರಿ ಮಾಡ್ಬೇಕು. ಅದಕ್ಕೆ ತಕ್ಕಂತೆ ತಯಾರಿ ಮಾಡ್ಬೇಕಾದ್ರೆ ನಿಮ್ಮ ಹತ್ರ ಗ್ರಂಥಗಳು ಇರ್ಬೇಕಂತ. ಆತ್ಮನಲ್ಲಿ ಜಗತ್ತು ಅತ್ಯಂತ ಅಭಾವವಾಗಿದೆ, ಅಂದ್ರೆ ಜಗತ್ತು ಯಾವ ಕಾಲಕ್ಕೂ ಇಲ್ಲ, ಮೊದಲು ಇಲ್ಲ, ಈಗೂ ಇಲ್ಲ, ಎಂದೂ ಇಲ್ಲ, ಇಲ್ಲದ್ದು. ಯಾಕಂದ್ರೆ ಆಭರಣ ಬ್ರಹ್ಮಜ್ಞಾನಿಯ ದೃಷ್ಟಿಗೆ ಹೇಳಿದ ಮಾತಿದು, ಅಜ್ಞಾನಿಯ ದೃಷ್ಟಿಗೆ ಜಗತ್ತು ಇದೆ, ಅಜ್ಞಾನಿಯ ದೃಷ್ಟಿಗೆ ಜಗತ್ತದ, ಜ್ಞಾನಿಯ ದೃಷ್ಟಿಗೆ ಜಗತ್ ಇಲ್ಲ, ಆತ್ಮನೇ ಆದ. ಶ್ರುತಿ ದೃಷ್ಟಿಯಿಂದ ನೋಡಿದಲ್ಲಿ ಹೇಗೆ ಘಟವು ಮಣ್ಣಿನಿಂದ ಅತ್ಯಂತ ಅಭಾವವಾಗಿರುವುದೋ ಹಾಗೆ ಜಗತ್ತು ಆತ್ಮನಲ್ಲಿ ಅತ್ಯಂತ ಅಭಾವವಾಗಿದೆ. ಘಟವು ಮಣ್ಣಿನಲ್ಲಿ ಪ್ರಾಗಭಾವ ಅಭಾವ, 4 ರೀತಿ ಅಭಾವ ಚತುಷ್ಟಯ, ಪ್ರಾಗಭಾವ, ಪ್ರಧ್ವಂಸ ಅಭಾವ, ಅನ್ಯೋನ್ಯ ಅಭಾವ, ಅತ್ಯಂತ ಅಭಾವ. ಈ 4 ಅಭಾವಗಳು ಶಾಸ್ತ್ರೀಯವಾಗಿ ಹೇಳಕ್ ಬರ್ಬೇಕು ನಿಮಗೆ. ಏನೇನಪ್ಪ ಅಂದ್ರೆ 4 ಅಭಾವಗಳದ್ದಾಗಿದೆ. ಅಭಾವ ಅಂದ್ರೆ ಇಲ್ಲದ್ದು, ಇಲ್ಲ ಅಂತ. ಯಥಾರ್ಥವಾಗಿರುವುದು ಮಣ್ಣೊಂದೇ, ಅದರಂತೆ ಆತ್ಮನೇ ಜಗತ್ತಿನ ಆತ್ಮನಲ್ಲಿ ಜಗತ್ತು ಪ್ರಾಗಭಾವ, ಪ್ರಧ್ವಂಸ ಅಭಾವ, ಅನ್ಯೋನ್ಯ ಅಭಾವ, ಅತ್ಯಂತ ಅಭಾವ ಎಂಬ 4 ಅಭಾವಗಳನ್ನು ಉಳ್ಳದ್ದಾಗಿದೆ. ಯಥಾರ್ಥವಾಗಿ ಇರುವುದು ಏಕಂ ಏವಂ ಅದ್ವಿತೀಯ ಆತ್ಮ ಒಂದೇ. ಮಣ್ಣಿನಲ್ಲಿ ಘಟವು ಭಾವನೆಯಿಂದ ತೋರುವಂತೆ ಅಥವಾ ಬಂಗಾರದಲ್ಲಿ ಆಭರಣಗಳು ಭಾವನೆಯಿಂದ ತೋರುವಂತೆ ಜಗತ್ತು ಭಾವನೆಯಿಂದ ತೋರುತ್ತಿದೆ. ಈ ರೀತಿ
ಆತ್ಮದೃಷ್ಟಿಯಿಂದ ಜಗತ್ತು ಅತ್ಯಂತ ಅಭಾವವಾಗಿದೆ. ಜಗತ್ತು ಅತ್ಯಂತ ಅಭಾವವಾಗಿದೆ. ಇದು ಉತ್ತಮ ಅಧಿಕಾರಿಗೆ ವೇದಾಂತ ಶಾಸ್ತ್ರವು ಬೋಧಿಸುವ ಅಜಾತವಾದವಾಗಿದೆ. ಈ ಅಭಾವ ಏನದ ಅಂದ್ರ ಉತ್ತಮ ಅಧಿಕಾರಿಗೆ ಹೇಳುವಂತ ಅಜಾತವಾದ. ಇದು ಬರ್ಕೊಂಡಿಟ್ಕೊಳ್ರಿ, ಇದು ಅಜಾತವಾದ. ಎದ್ರಾಗ ಬರ್ತದ ಈ ಅತ್ಯಂತ ಅಭಾವ ಇರೋಂಥದ್ದು ಏನದ ಅಜಾತವಾದ ಅನ್ನೋದ. ಅಜಾತ ಅಂದ್ರ ಜಗತ್ತು ಹುಟ್ಟೇ ಇಲ್ಲ ಅಂತ ಹೇಳ್ತಾರ. ಹುಟ್ಟೇ ಇಲ್ಲ, ಆದನ ಸಮಸ್ಯೆನೇ ಇಲ್ಲ, ಅದನ್ನ ನಿವೃತ್ತಿ ಮಾಡ್ಕೋಬೇಕನ್ನೋದು ಇಲ್ಲವೇ ಇಲ್ಲ ಅನ್ನೋಂಥದ್ದು ಒಂದಿದು ಅಜಾತವಾದ. ಬರೇ ಭಾವದಿಂದ ಅದು ತೋರ್ತಾ ಇದೆ. ಜಗತ್ತು ಮಿಥ್ಯಾ, ಬ್ರಹ್ಮ ಸತ್ಯವೆಂಬ ಸಿದ್ಧಾಂತ ತಿಳಿದುಕೊಳ್ಳಬೇಕು. ಈ ನಾಲ್ಕು ಅಭಾವಗಳು ಮೊದಲು ಹೇಳಿವಿ, ಮತ್ತೆ ಮುಂದೇನು ಹೇಳವರದಿವಿ. ಈಗ ಸದ್ಯ ನಾಲ್ಕು ಅಭಾವಗಳ ಬಗ್ಗೆ ಇಲ್ಲೇನು ಅವರು ವಿಶ್ಲೇಷಣೆ ಮಾಡಿಲ್ಲ. ನಾನು ಹೇಳ್ತೀನಿ, ಮತ್ತೆ ಈಗ ಅದು ಹೇಳೋದ್ ಬೇಡ, ಇನ್ನೊಂದ್ ಸ್ವಲ್ಪ ಟೈಮ್ ತಗೊಂಡು ಹೇಳೋಣ. ಇದು ನಾಲ್ಕು ಅಭಾವಗಳು ಬರ್ಕೊಡ್ರಿ. ಯಾವುದು? ಪ್ರಾಗ ಅಭಾವ, ಪ್ರಧ್ವಂಸ ಅಭಾವ, ಅನ್ಯೋನ್ಯ ಅಭಾವ, ಅತ್ಯಂತ ಅಭಾವ ಅಂತೇಳಿ ಈ ನಾಲ್ಕು ಅಭಾವಗಳ ಬಗ್ಗೆ ಈಗ ಹೇಳಲ್ಲ ನಾನು. ಪ್ರಾಗ ಅಂದ್ರ ಈ ಗಡಿಗೆ ತಯಾರಾಗೋದಕ್ಕಿಂತ ಮೊದಲು ಇದ್ದಿದ್ದಿಲ್ಲ. ಪ್ರಧ್ವಂಸ ಅಂತಂದ್ರ ಗಡಿಗೆ ಒಡೆದು ಹೋದ ಮೇಲೂ ಇಲ್ಲ. ಈ ರೀತಿ ಇದ್ರ ಚಿಂತನೆಗಳು ಬರ್ತಾವ. ಅನ್ಯೋನ್ಯ ಅತ್ಯಂತ ಅನ್ನೋದು ಇವೆಲ್ಲಾನು ಸರಿಯಾಗಿ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಮೊದಲು ಒಂದ್ಸಾರಿ ಮಾಡ್ಯಾಗದ, ಇನ್ನೂ ಒಂದ್ಸಾರಿ ಮಾಡ್ತೀನಿ. ಇದು ಸುಮ್ ಸ್ಯಾಂಪಲ್ ಕೊಟ್ಟಾರ. ಆತ್ಮನಲ್ಲಿ ಜಗತ್ತು ಅತ್ಯಂತ ಅಭಾವವಾಗಿದೆ ಅನ್ನೋದಿಷ್ಟೇ ತಿಳ್ಕೊಳ್ರಿ. ಅದರೊಳಗೆ ಈ ಅಭಾವಗಳನ್ನು ಬಳಸಿಕೊಂಡು ಮತ್ತು ಅಜಾತವಾದವನ್ನ ಹೇಳ್ಯಾರ. ಅಜಾತ ಅಂದ್ರ ಅದು ಹುಟ್ಟೇ ಇಲ್ಲ, ಜಗತ್ತು ಅನ್ನೋದು ಹುಟ್ಟೇ ಇಲ್ಲ, ಮಣ್ಣೇ ಅದ, ಆವರಣ ಅನ್ನೋದು ಹುಟ್ಟೇ ಇಲ್ಲ, ಅಲ್ಲಿ ಚಿನ್ನನೇ ಅದ, ಗಡಿಗೆಯ ಹುಟ್ಟೇ ಇಲ್ಲ, ಮಣ್ಣೇ ಅದ ಅನ್ನಂಗ ಹೇಳಿದ ಮಾತದು. ಇದು ಸ್ವಲ್ಪ ಇದಿಷ್ಟೇ ಸಿಂಪಲ್ ಆಗಿ ಮುಗಿಸೋಣ. ನಾವು ವಿಚಾರ ಚಂದ್ರೋದಯಕ್ಕೆ ಹೋಗ್ಬೇಕಾಗ್ಯದ ಮೇನ್, ಆ ಗಾಡಿ ಓಡಿಸ್ಬೇಕಾಗ್ಯದ ನಾವು. ಈಗ ಅಭಾವ ತಿಳಿದ್ಬಿಟ್ನೆ ಅಂತಂದ್ರೆ ಇವತ್ತು ಇಲ್ಲೇ ಕುಂದ್ರು. ಶ್ರೀ ವಿಚಾರ ಚಂದ್ರೋದಯ ಪಂಡಿತ್ ಪೀತಾಂಬರ್ಜಿಯವರ ಗ್ರಂಥ, ಆರನೇ ಕಲಾ ಪ್ರಪಂಚ ಮಿಥ್ಯತ್ವ ವರ್ಣನ. ಏನ್ ಪ್ರಶ್ನೆ ನಡೆದ ಅಂತಂದ್ರೆ 132ನೇ ಪ್ರಶ್ನೆ, ರಜ್ಜು ಸರ್ಪ ದೃಷ್ಟಾಂತದಿಂದ ರಜ್ಜು ಸರ್ಪ ದೃಷ್ಟಾಂತದಿಂದ ವಿಕಾರ ಭ್ರಾಂತಿ ನಿವೃತ್ತಿ. ಹೆಂಗಾಗ್ತದ ರಜ್ಜು ಸರ್ಪ ದೃಷ್ಟ ಅಂತಂದ್ರೆ ವಿಕಾರ ಭ್ರಾಂತಿ ನಿವೃತ್ತಿ ಹೆಂಗಾಗ್ತದ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ. ವಿಕಾರ ಅಂದ್ರೆ ಏನಂತ ತಿಳ್ಕೋಬೇಕು, ವಿವರ್ತ ಅಂದ್ರೆ ಏನಂತ ತಿಳ್ಕೋಬೇಕು. ಇಲ್ಲಿ ವಿಕಾರ ಆಗವ ಯಾವು? ಹಾಲು ಹೋಗಿ ಮೊಸರು ಆಗ್ತದ, ಮೊಸರು ಹೋಗಿ ಮಜ್ಜಿಗೆ ಬೆಣ್ಣೆ ಏನೆಲ್ಲ ಆಗ್ತದ, ಏನೆಲ್ಲ ಆದ್ರೂ ಸಹಿತ ಅದ್ರೊಳಗಿನ ಒಂದು ವಸ್ತು ಏನದಲ್ಲ ಅದಕ್ಕೇನೂ ವ್ಯತ್ಯಾಸ ಆಗಲ್ಲ. ಹಾಲು ಹೋಗಿ ಮೊಸರಾದ್ರ ಹಾಲಿನ ತುಪ್ಪ ಅದ ಅಲ್ರಿ, ಹಾಲಿನೊಳಗೆ ತುಪ್ಪ ಆದ, ಆ ತುಪ್ಪಕ್ಕೇನಾರ ವ್ಯತ್ಯಾಸ ಆಗ್ತದೇನು?
ಹಾಲಿನೊಳಗ ತುಪ್ಪ ಅದ, ಹಾಲು ಹೋಗಿ ಮೊಸರಾದ್ರೆ ತುಪ್ಪಕ್ಕೆ ಏನಾರ ತೊಂದರೆ ಅದ ಏನು, ಮತ್ತ ತುಪ್ಪ ಮೊಸರು ಹೋಗಿ ಮಜ್ಜಿಗೆ ಬೆಣ್ಣೆ ಏನೆಲ್ಲ ಆದ್ರೂ ಸಹಿತ ತುಪ್ಪಕ್ಕೆ ಏನಾರ ತೊಂದರೆ ಅದ ಏನು, ಹಾಲು ಮೊಸರು ಇತ್ಯಾದಿ ಪ್ರೋಸೆಸ್ ಏನ್ ನಡೆದದ ಇದೆಲ್ಲ ವಿಕಾರಿ, ಆದರೆ ನಿರ್ವಿಕಾರಿ ಆಗಿದ್ದವದ ಅದ್ರಾಗ ತುಪ್ಪ ತುಪ್ಪ ತುಪ್ಪ, ಆ ತುಪ್ಪಕ್ಕೆ ಏನ್ ತೊಂದರೆ ಇಲ್ಲ. ಹಿಂಗ್ ತಿಳ್ಕೊಬೇಕು, ಸರ್ಪ ಬರ್ತದ ಸರ್ಪ ಹೋಗ್ತದ, ಈ ಸರ್ಪ ಇದ್ದಂಗ ಒಂದಿಷ್ಟು ಇಲ್ಲದಂಗ ಒಂದ್, ಆಗಮ ಪಾಯನ ಬಂದ ತೋರ್ತದ ತೋರ್ತದ ಅಡಕ್ತದ ಬರ್ತದ ಹೋಗ್ತದ ಅನ್ನೋ ಶಬ್ದ ಬಳಸೋದಕ್ಕಿಂತ ಏನ್ ಮಾಡ್ಬೇಕು, ಸರ್ಪ ತೋರುತ್ತದೆ ಅಡಗುತ್ತದೆ. ಅವನ್ ತೋರ್ತದ ಅವನ್ ಅಡಗ ಸರ್ಪ, ಸರ್ಪ ತೋರ್ತದ ಅಡಗ್ತದ, ಇದಕ್ಕ ಪರಿಣಾಮಿ ವಿಕಾರಿ, ಇದ ಚೇಂಜಸ್ ಆಗ್ತದ. ನಿರ್ವಿಕಾರವಾಗಿರೋದು ಯಾವುದು? ಹಾವು ಬಂದು ಬಂದು ಹಾವು ತೋರಿದಂಗಾಯ್ತು ಅಡಗಿದಂಗಾಯ್ತು, ಅಜ್ಞಾನದಾಗ ತೋರ್ತು, ಜ್ಞಾನ ಬಂದ ಮೇಲೆ ಹೋಯ್ತು. ಆದ್ರೆ ಅದ್ರ ನಿರ್ವಿಕಾರವಾಗಿರೋದು ವಿವರ್ತವಾಗಿರೋದು ಯಾವುದು? ಹಗ್ಗ. ಹಗ್ಗ ಮತ್ತ ಅನಾದಿ ಪ್ರಕೃತಿ ಅಂತಂದದ ಎಲ್ಲದ? ಬ್ರಹ್ಮನೊಳಗ ಆಧ್ಯಾತ್ಮ ಭಾವದಿಂದ ಅನಾದಿ ಬ್ರಹ್ಮನೊಳಗದ. ಈ ಅನಾದಿ ಪ್ರಕೃತಿ ಏನಾಗ್ತದ, ಲೀಲೆ ಮಾಡ್ಬೇಕಂದತ್ಮಗ ಈ ಅನಾದಿ ಪ್ರಕೃತಿಯಲ್ಲಿ ಕ್ಷೋಭೆ ಉಂಟಾಗಿ ಅದೇ ಏನಾಗ್ತದ, ಸತ್ವ ರಜ ತಮಗಳಾಗಿ ಈಶ್ವರ ಮಾಯೆಯರಾಗಿ ಜೀವ ಅವಿದ್ಯೆಯರಾಗಿ ಮತ್ತೆ ಅದು ತಮೋಗುಣ ಪ್ರಕೃತಿಯಾಗಿ ಇದು ಅನಾದಿ ಪ್ರಕೃತಿ ಒಳಗ ವ್ಯತ್ಯಾಸ ಆಗ್ತದೆ ಹೊರತು ಅನಾದಿ ಬ್ರಹ್ಮನೊಳಗೆ ಏನಾರ ವ್ಯತ್ಯಾಸ ಆಗ್ತದೇನು? ಅನಾದಿ ಬ್ರಹ್ಮ ತಾನು ನಿರ್ವಿಕಾರಿಯಾಗಿ ಈ ಪ್ರಕೃತಿಗೆ ಅವಕಾಶ ಕೊಡ್ತಾನ, ಅವನು ಏನೆಲ್ಲ ಆಗದಕ್ಕ ಪರಿಣಾಮ ಹೊಂದದಕ್ಕ ಪ್ರಕೃತಿಗೆ ಅವಕಾಶ ಕೊಡ್ತಾನ. ಅನಾದಿ ಬ್ರಹ್ಮನ ಪ್ರಕೃತಿ ಇದು, ಇದು ಪ್ರಕೃತಿ ಏನದ ಪರಿಣಾಮಿ ವಿಕಾರಿ ವಿವರ್ತ ಅಂದ್ರೆ ಏನದ, ಬ್ರಹ್ಮ ತಾನು ಇದ್ದಂಗೆ ಇದ್ದು ತನ್ನ ಆಕಾರದೊಳಗೆ ಏನೂ ಚೇಂಜ್ ಮಾಡ್ಕೊಳಾರ್ದೆ, ತನ್ನ ಅಸ್ತಿತ್ವದಲ್ಲಿ ಏನೂ ಚೇಂಜ್ ಮಾಡ್ಕೊಳಾರ್ದೆ ಚೇಂಜ್ ಆಗಂತ ವಸ್ತುವಿಗೆ ಏನ್ ಮಾಡ್ತಾನೆ ಅವಕಾಶ ಕೊಡ್ತಾನೆ. ನೆಕ್ಸ್ಟ್, ಬ್ರಹ್ಮಾಂಡದಲ್ಲಿ ಎಲ್ಲ ಚೇಂಜ್ ಆಗ್ತದ, ಸೃಷ್ಟಿ ಆಗ್ತದ, ಸ್ಥಿತಿ ಆಗ್ತದ, ಲಯ ಆಗ್ತದ, ಎಷ್ಟೋ ಬ್ರಹ್ಮಾಂಡಗಳು ಹುಟ್ಟುತ್ತಿರ್ತಾವ, ಎಷ್ಟೋ ಬ್ರಹ್ಮಾಂಡಗಳು ನಾಶ ಆಗ್ತಿರ್ತಾವ. ಈ ಬ್ರಹ್ಮಾಂಡದೊಳಗ ಒಂದು ವಸ್ತು ಅದ, ಅದು ಯಾವದು? ಚೇಂಜ್ ಆಗ್ಲಾರ್ದು ಬ್ರಹ್ಮನೇ ಈಶ್ವರ, ಬ್ರಹ್ಮನೇ ಈಶ್ವರ ಆಗ್ಯಾನವ್. ಬ್ರಹ್ಮಾಂಡದೊಳಗೆ ಚೇಂಜ್ ಮಾಡ್ಕೋತಿರ್ತಾನ, ಹಂಗೆ ಏನೇನೋ ಮಾಡ್ತಿರ್ತಾನ, ಏನೋ ಇಡ್ತಿರ್ತಾನ, ಏನೋ ತೆಗಿತಿರ್ತಾನ, ಏನೋ ಆಕಾರ ಚೇಂಜ್ ಮಾಡ್ತಿರ್ತಾನ, ಬಣ್ಣ ಚೇಂಜ್ ಮಾಡ್ತಿರ್ತಾನ, ಏನೇನೋ ಮಾಡ್ಕೊತಿರ್ತಾನ ಈಶ್ವರ. ಅದಕ್ಕೆ ಬ್ರಹ್ಮಾಂಡದಲ್ಲಿ ವ್ಯತ್ಯಾಸಗಳಾದ್ರೂ ಈಶ್ವರನಲ್ಲಿ ಯಾವ ವ್ಯತ್ಯಾಸಗಳು ಆಗಂಗಿಲ್ಲ. ಅದೇ ರೀತಿ ಪಿಂಡಾಂಡದೊಳಗೆ ವ್ಯತ್ಯಾಸ ಆದರೆ ಈಶ್ವರನಲ್ಲಿ ಅಂತಂದ್ರೇನು, ಈಶ್ವರನೇ ಪಿಂಡಾಂಡದೊಳಗನು ಅದಾನ, ಅವನಿಗೇನಂತಾರ ಆತ್ಮ ಅಂತಾರೆ ಅಥವಾ ಜೀವ ಅಂತಾರೆ. ಜೀವ ಅಂದ್ರು ಒಂದೇ, ಆತ್ಮ ಅಂದ್ರು ಒಂದೇ, ಬ್ರಹ್ಮ ಅಂದ್ರು ಒಂದೇ, ಈಶ್ವರ ಅಂದ್ರು ಒಂದೇ. ಅದೇನು ಬ್ರಹ್ಮನೇ ಆ ಬ್ರಹ್ಮಾಂಡದ ಬಗ್ಗೆ ಕಾಳಜಿ ಮಾಡಿ ಕೇರ್ ಟೇಕರ್ ಆದಾಗ ಈಶ್ವರ ಅನಿಸ್ಬೋತಾನ, ಅವನು ತನ್ನ ಪಾಡಿಗೆ ತಾನಿದ್ದಾಗ ಬ್ರಹ್ಮ ಅನಿಸ್ಬೋತಾನ. ಜೀವ ಆ ಪಿಂಡಾಂಡದ ಬಗ್ಗೆ ಕಾಳಜಿ ಮಾಡಿದಾಗ ಒಂದೇ ವಸ್ತು ಪಿಂಡಾಂಡದ ಅಭಿಮಾನಿ ಆದಾಗ ಜೀವ ಅನಿಸ್ಬೋತಾನ, ಮತ್ತೆ ಪಿಂಡಾಂಡದ ಅಭಿಮಾನ ಬಿಟ್ಟು ನಿರಭಿಮಾನಿ ಆದಾಗ ಆತ್ಮ ಅನಿಸ್ಬೋತಾನ ಅಷ್ಟೇ. ಇಲ್ಲೇನಾಯ್ತು, ಪಿಂಡಾಂಡದೊಳಗ ವ್ಯತ್ಯಾಸ, ಬ್ರಹ್ಮಾಂಡ ಪಿಂಡಾಂಡಗಳಲ್ಲಿ ವಿಕಾರ ಪರಿಣಾಮಗಳಾಗ್ತವ. ಈ ಬ್ರಹ್ಮ ಈಶ್ವರ ಜೀವ ಆತ್ಮದಾಗ ಏನೇನು ವ್ಯತ್ಯಾಸ ಆಗಂಗಿಲ್ಲ, ಇವು ನಿರ್ವಿಕಾರಿ, ಇವು ವಿವರ್ತ, ಇವು ತಾವ ಹೆಂಗಿರ್ಬೇಕು ಹಂಗೇ ಇದ್ದು ಏನಾಗ್ತದ, ಬ್ರಹ್ಮಾಂಡ ಪಿಂಡಾಂಡಗಳಲ್ಲಿ ವ್ಯತ್ಯಾಸ ಆಗ್ತಿರ್ತವ.
ಮತ್ತೆ ಅದೇ ರೀತಿ ಪರಿಣಾಮಿ ವಿಕಾರಿಗಳು ಯಾವ ಅಂದ್ರ ಈ ತೆರೆಗಳು ವಿಕಾರ ಆಗ್ಲಾರ್ದೇವದು, ತೆರೆಗಳು ವಿಕಾರ ಆಗ್ತಾವ, ವಿಕಾರ ಆಗ್ಲಾರ್ದೇವದು. ಸಮುದ್ರ ಸಾಗರ, ಸಮುದ್ರ ವಿವರ್ತ, ಸಮುದ್ರ ತಾನ ಹೆಂಗಿರ್ಬೇಕು ಹಂಗೇ ಇರ್ತದ, ಅದ್ರೊಳಗೇನೂ ವ್ಯತ್ಯಾಸ ಆಗಂಗಿಲ್ಲ. ತೆರೆಗಳು ದೊಡ್ಡ ಬರ್ತಾವ, ಸಣ್ಣ ಬರ್ತಾವ, ಕೆಲವೊಂದು ನಿಧಾನ ಬರ್ತಿರ್ತಾವ, ಕೆಲವೊಂದು ವೇಗವಾಗಿ ಬರ್ತಿರ್ತಾವ, ಏನೋ ವಿಚಿತ್ರ ವಿಚಿತ್ರ ತೆರೆಗಳು ಬರ್ತಿರ್ತಾವ. ಆದರೆ ಸಾಗರ ಹೆಂಗಿರ್ಬೇಕು ಹಂಗೇ ಇರ್ತದ, ನಿರ್ವಿಕಾರಿ ಆಗಿರ್ತದೆ. ಪ್ರಕಾಶದಲ್ಲಿ ಹೆಚ್ಚು ಕಡಿಮೆ ಆಗ್ತದ, ಪ್ರಕಾಶ ಬೆಳಕಿನಾಗ ಹೆಚ್ಚು ಕಡಿಮೆ ಆಗ್ತದ. ಹೆಚ್ಚು ಕಡಿಮೆ ಆಗ್ಲಾರದಂತದ್ ಒಂದದ ಅಲ್ಲ ಏನದು, ಬೆಳಕ ಹೆಚ್ಚಿರ್ಬೇಕು, ಬೆಳಕ ಕಡಿಮೆ ಇರ್ಬೇಕು, ಬೆಳಕ ಇದ್ದಂಗಿರ್ಬೇಕು, ಬೆಳಕ್ ಇಲ್ಲದಂಗಿರ್ಬೇಕು, ಮಂದವಾಗಿರ್ಬೋದು, ತೇಜವಾಗಿರ್ಬೋದು, ಏನೆಲ್ಲ ಆಗಿರ್ಬೋದು. ಆದರೆ ಚೇಂಜ್ ಆಗ್ಲಾರದಂತ ತತ್ವ ಯಾವುದು? ಆತ್ಮತತ್ವ, ತೇಜ ತತ್ವ, ಅಗ್ನಿ ತತ್ವ, ಅಗ್ನಿ ತತ್ವ, ತೇಜ ತತ್ವ. ಇದ್ರೊಳಗೆ ಏನೂ ವ್ಯತ್ಯಾಸ ಆಗಂಗಿಲ್ಲ. ತೇಜ ಪೃಥ್ವಿ ಅಪ್ಪು ತೇಜ ಅಂತಿರಲ್ಲ, ಪೃಥ್ವಿ ಪೃಥ್ವಿ ಮೇಲೆ ಎಲ್ಲಾ ವಸ್ತು ಪ್ರಪಂಚ ತಗೊಂಡು ನೀವು ಏ ವಸ್ತುಗಳು ಮಾಡಿದ್ರು ಪೃಥ್ವಿ ಒಳಗೆ ಏನಾರ ಚೇಂಜ್ ಆಗ್ತದೆ ಅನ್ನೋದು? ಮಣ್ಣು ಹೇಗಿರ್ಬೇಕು ಅಟ್ಟೆ ಇರ್ತದೆ, ಹೆಂಗಿರ್ಬೇಕು ಹಂಗೆ. ಹಂಗೆ ಇಲ್ಲಿ ತೇಜ ತತ್ವ, ಸುಮ್ಮನೆ ಟ್ವಿಸ್ಟ್ ಪಟ್ಟಿರ್ತೀನಿ ಒಂದ್ ಸ್ವಲ್ಪ ತಿಳ್ಕೊಳ್ಳಿ. ತೇಜ ಅಗ್ನಿ ತತ್ವದೊಳಗೆ ಏನೂ ವ್ಯತ್ಯಾಸ ಆಗಂಗಿಲ್ಲ. ಪ್ರಕಾಶ ಹೆಚ್ಚು ಕಡಿಮೆ ಆಗ್ಬೋದು, ಆಗದೆ ಇರಬಹುದು ಬೆಳಕಿನೊಳಗ. ಆಮೇಲೆ ಶಾಖದೊಳಗ ಬೆಳಕು ಮತ್ತು ಶಾಖ ಇವು ಹೆಚ್ಚು ಕಡಿಮೆ ಆಗ್ತಾವ. ಆದ್ರೆ ತೇಜ ತತ್ವದೊಳಗೇನು ಹೆಚ್ಚು ಕಡಿಮೆ ಆಗಲ್ಲ, ಅದು ಹ್ಯಾಂಗಿರ್ಬೇಕು ಹಂಗೆ ಆಗಿರ್ತದ. ಆಮೇಲೆ ಕಾಯ ತತ್ವ, ಕಾಯತ್ರಯಗಳದಾವ. ಕಾಯತ್ರಯಗಳು ಯಾವ? ಸ್ಥೂಲ ಸೂಕ್ಷ್ಮ ಕಾರಣ. ಈ ರೀತಿ ಶರೀರಗಳೇನದಾವ ಇದ್ರೊಳಗ ಬಾಲ್ಯ ಯೌವನ ಮುಪ್ಪು ಇವೆಲ್ಲ ಚೇಂಜಸ್ ಆಗ್ತಿರ್ತಾವ ಇದ್ರೊಳಗ. ಆದರೆ ಅದ್ರೊಳಗಿರುವ ಜೀವಕ್ಕೇನಾರೇ ಚೇಂಜ್ ಆಗ್ತದೇನು? ದೇಹದಲ್ಲಿ ಚೇಂಜ್ ಆದ್ರೆ ದೇಹಿ ಒಳಗೆ ಏನಾರೇ ಚೇಂಜಸ್ ಆಗ್ತವೇನು? ದೇಹದೊಳಗೆ ಚೇಂಜ್ ಆಗ್ತಾವ ಬಾಲ್ಯ ಯೌವನ ಮುಪ್ಪು ಮತ್ತೆ ಯಾವ ಸ್ಥೂಲ ಸೂಕ್ಷ್ಮ ಕಾರಣ ಅಂತೇಳಿ ಈ ರೀತಿ ಮೂರು ರೀತಿ ಶರೀರ ಅದಾವ, ಮೂರು ರೀತಿ ಅವಸ್ಥೆಗಳದಾವ, ಮತ್ತೇನದಾವ ಜನನ ಮರಣಗಳದಾವ. ಇವೆಲ್ಲ ಚೇಂಜಸ್ ಆದ್ರ ಜೀವನಲ್ಲಿ ದೇಹಿಯಲ್ಲಿ ಏನಾರ ಚೇಂಜ್ ಆಗ್ತದೇನು? ಹಾಗಾಗಿ ಅವಸ್ಥೆಗಳು ಜಾಗೃತಾವಸ್ಥೆ, ಸ್ವಪ್ನಾವಸ್ಥೆ, ಸುಷುಪ್ತಾವಸ್ಥೆ, ಈ ಅವಸ್ಥೆಗಳಲ್ಲಿ ಚೇಂಜಸ್ ಆಗ್ತಿರ್ತಾವ. ಆದರೆ ಆ ಮೂರು ಅವಸ್ಥೆಗಳಿಗೆ ಸಪೋರ್ಟ್ ಆಗಿ ನಿಂತ ಜೀವ ಅಥವಾ ಆತ್ಮನಲ್ಲಿ ಏನಾರ ಚೇಂಜಸ್ ಅದವೇನು? ಜೀವನಲ್ಲಿ ಮತ್ತೆ ಎಂತ ಜೀವಗಳ ಮಾಡ್ಯಾರಲ್ಲಿ, ಒಂದು ವಿಶ್ವ ಜೀವ, ಒಂದ್ ತೇಜಸ್ ಜೀವ, ಒಂದ್ ಪ್ರಾಜ್ಞೆ ಜೀವ ಅಂತೇಳಿ ಜೀವಗಳಲ್ಲಿ ವ್ಯತ್ಯಾಸ ಮಾಡಿದ್ರೆ ಆತ್ಮನಲ್ಲಿ ಏನಾರ ಚೇಂಜ್ ಆಗಿದೇನು? ಏನಾಗ್ತದೆ? ಆಮೇಲೆ ಅವಿದ್ಯೆ ಒಳಗೆ ಚೇಂಜ್ ಆಗ್ತದೆ, ಅವಿದ್ಯೆನೆ ವಿಕಾರ ಆಗಿ ಇವೆಲ್ಲ ನಡೆದವು. ಆದ್ರೆ ಇದ್ರೊಳಗೆ ಜೀವ ಅಥವಾ ಆತ್ಮನೊಳಗೆ ಏನಾರ ಚೇಂಜಸ್ ಆಗ್ತದೇನು? ಅಥವಾ ಅನಾತ್ಮಗಳಲ್ಲಿ ವಿಕಾರಿ ಆದ್ರೆ ಚೇಂಜ್ ಆಗ್ಲಾರ್ದ ಆತ್ಮ ಏನದಲ್ಲ, ಇದೇನದ ಚೇಂಜ್ ಆಗ್ಲಾರ್ದ ಏನದ, ಇದು ವಿವರ್ತ. ವಿವರ್ತ ಇದೇ ವಿವರ್ತ, ತಾನ್ ಹ್ಯಾಂಗಿರ್ಬೇಕು ಹಂಗಿದ್ದು ಇಲ್ಲಿ ಚೇಂಜ್ ಆಗದೇನದ, ಆ ಚೇಂಜ್ ಆಗೋದಕ್ಕೆ ಅವಕಾಶ ಕೊಡ್ಲಿಕ್ಕಂತದ. ಮತ್ತೆ ಅಧಿಷ್ಠಾನ ಬ್ರಹ್ಮ, ಆ ಬ್ರಹ್ಮ ಅಧಿಷ್ಠಾನ ಅದನ್ನ ಈ ಚೇಂಜ್ ಆಗೋದು, ಚೇಂಜ್ ಆಗಿ ಆಗಿ ಒಂದ್ ದಿನ ನಾಶ ಆಗಿ ಹೋಗಂತದ ಏನದ ಈ ಜಗತ್ತು ಅಥವಾ ಮಾಯೆ ಏನದಲ್ಲ, ಈ ಮಾಯೆಗೆ ಅವಕಾಶ ಕೊಟ್ಟನ. ಚೇಂಜ್ ಆಗಿ ಏನಾಗ್ತದಂದ್ರೆ ಈ ಪರಿಣಾಮಿ ವಿಕಾರಿ ಏನದಲ್ಲ ಇದು ಏನಾಗ್ತದಂದ್ರೆ ಖರ್ಚಾಗಿ ಕೊಡ್ತಿರ್ತದ್ರಿ, ಇದು ಖರ್ಚಾಗ್ತದ, ಖರ್ಚಾಗಿ ಖಾಲಿ ಆಗ್ತದ, ಇದು ವ್ಯಯ ಆಗ್ತದ, ವ್ಯಯ ಖರ್ಚಾಗ ಖರ್ಚಾಗ ಕಡಿಗೆ ಒಂದ್ ಸಾರಿ ಖಾಲಿ ಆಗ್ತದ, ಇಲ್ಲದಂಗ ಆಗ್ತದ. ಅದು ಇವ ಪರಮಾತ್ಮ ಹೆಂಗದ, ವಿವರ್ತ ನಿರ್ವಿಕಾರಿ
ಹೆಂಗದನ ತಾನ್ ಖರ್ಚಾಗ್ಲಾರ್ದಂಗ ಅದನ್ನ ಅವ್ಯಯ ಅವ್ಯಯ ಅದನ ಅವನ್ ಏನಾದ್ರೂ ಖರ್ಚಾಗಂಗಿಲ್ಲ ಅವನು ಖಾಲಿ ಆಗಲ್ಲ ಅವನು ಇವು ಈ ಕಡೆ ಏನು ವಿಕಾರಿ ತೋರ್ಸಕತ್ತೀವ ಅಲ್ಲಿ ಇವೆಲ್ಲ ಖರ್ಚಾಗಿ ಖಾಲಿ ಆಗ ವ್ಯಯ ಅವ್ಯಯ ಅರ್ಥ ಆಯ್ತಾ ಇದು ವ್ಯಯ ಆಗಿ ಹೋಗೋದಂದ್ರೇನು ಒಂದು ದಿನ ಖಾಲಿ ಆಗಿ ಹೋಗೋದು ಖರ್ಚಾಗಿ ಖರ್ಚಾಗಿ ಸೌಂದು ಸಣ್ಣ ಆಗಿ ಹೋದ್ಬಿಡೋದು ಇವಕ್ ನಾವು ನಮ್ ಭಾಷೆದೊಳಗೆ ಇಂಜಿನಿಯರಿಂಗ್ ಭಾಷೆದೊಳಗೆ ಏನ್ ಬಳಸ್ತೀವಿ ಅಂದ್ರೆ ಕನ್ಸ್ಯೂಮೇಬಲ್ಸ್ ನಾನ್ ಕನ್ಸ್ಯೂಮೇಬಲ್ಸ್ ಕನ್ಸ್ಯೂಮೇಬಲ್ ನಾನ್ ಕನ್ಸ್ಯೂಮೇಬಲ್ ಹೇಗಪ್ಪ ಅಂದ್ರೆ ನಿಮ್ಮದು ಗಾಡಿ ಅದ ಅದಕ್ಕ ಪೆಟ್ರೋಲ್ ಹಾಕ್ತಿರ್ತೀರಿ ಗಾಡಿ ಏನ್ ದಿನ ದಿನ ತೋತಿರ್ತೀರಿ ನೀವು ಗಾಡಿ ಒಂದೇ ಸಲ ತೊಳದ್ರಿ ಗಾಡಿ ನಾನ್ ಕನ್ಸ್ಯೂಮೇಬಲ್ ಅವರು ಅದಕ್ಕೇನಂತಾರ ಡೆಡ್ ಸ್ಟಾಕ್ ಅಂತಾರ ಡೆಡ್ ಸ್ಟಾಕ್ ಇದು ಕನ್ಸ್ಯೂಮೇಬಲ್ ಅಂದ್ರೆ ಪೆಟ್ರೋಲ್ ಹಂಗೆ ಖರ್ಚಾಗ್ತಿರ್ತದ ಹಾಕೋತಿರ್ತೀರಿ ಅಷ್ಟೇ ಅದೇ ರೀತಿ ನಿಮ್ ಬಾಡಿ ಬಾಡಿ ಅದ ನಿಮ್ ಶರೀರ ಅದ ಅದೇನ್ ದಿನ ಹುಟ್ಟುತ್ತದೇನದು ಅದು ಒಂದು ಡೆಡ್ ಸ್ಟಾಕ್ ಅದು ನಾನ್ ಕನ್ಸ್ಯೂಮೇಬಲ್ ನಿಮ್ ಶರೀರ ಅದಕ್ಕ ಫುಡ್ ಹಾಕ್ತಿರಲ್ಲ ಫುಡ್ ಏನಾಗ್ತಿರ್ತದ ಆಹಾರ ಹಾಕ್ತಿರಲ್ಲ ಆಹಾರ ಶರೀರ ಬಾಡಿ ಅಂಡ್ ಫುಡ್ ವೆಹಿಕಲ್ ಅಂಡ್ ಅದಕ್ಕೆ ಹಾಕುವ ಇಂಧನ ಗಾಡಿಗೆ ಹಾಕ ಇಂಧನ ಏನ್ ದಿನ ಹುಡ್ತದೆ ನೀ ಶರೀರ ಒಂದ್ ಸಾರಿ ಹುಟ್ಟದ ಅಷ್ಟೇ ಆದ್ರ ಹುಟ್ಟರ್ ದಿನ ಮೂರತ್ತು ಖರ್ಚಾಗ್ತದಲ್ಲ ಅದಕ್ಕೆ ಹಾಕಿದ್ದು ಫುಡ್ ಫುಡ್ ಈಸ್ ಕನ್ಸ್ಯೂಮಬಲ್ ಬಾಡಿ ಈಸ್ ನಾನ್ ಕನ್ಸ್ಯೂಮಬಲ್ ದಟ್ ಈಸ್ ಡೆಡ್ ಸ್ಟಾಕ್ ಸ್ಟಾಕ್ ಇರ್ತದ ಬಾ ಹುಟ್ಟಿ ಬರ್ತದ್ರ ಒಂದು 100 ವರ್ಷ ಇರ್ತದ ನಿಮ್ ಸಂಗಡ ಅದಕ್ಕೆ ಹಂಗೆ ಫುಡ್ ಹಾಕೋತಿರ್ತೀರಿ ಅದಕ್ಕೆ ಇವು ವಿಕಾರಿ ಅನ್ನೋದು ನಿಮಗೆ ತಿಳಿಸಿ ಹೇಳಕ್ ಹಿಂಗೆಲ್ಲ ಹೇಳಕತ್ತೀನಿ ನಾನು ಪರಿಣಾಮಿ ವಿಕಾರಿ ಈಗ ಮಷೀನ್ಗಳು ಅದಾವ ಮಷೀನ್ ಏನಾತಾವ ಸವಿತ ಸವಿತಿರ್ತಾವ ಕೆಲಸ ಮಾಡ್ತಾವ ತಿರುಗ್ತಾವ ಸವಿತಾವ ಮಷೀನ್ಗಳು ವಿಯರ್ ಅಂಡ್ ಟೇರ್ ಆಗ್ತಾವ ಅದ್ರ ಯಾವ ವಸ್ತು ಯಾವ ಭಾಗಗಳು ತಿರುಗ್ತಾವ ಯಾವ ಭಾಗಗಳು ಕೆಲಸ ಮಾಡ್ತಾವ ಅವು ಸೌದ್ ಓದ್ತಿರ್ತಾವ ಮತ್ತ ಹೊಸ ಹೊಸ ಪಾರ್ಟ್ಗಳು ತಂದು ಹಾಕ್ಬೇಕಾಗ್ತದ ಅದು ವಿಕಾರ ಆಗ್ತಿರ್ತದ ಆದ್ರೆ ಆ ಮಷೀನಿಗೆ ರಿಪೇರಿ ಮಾಡಂತ ಟೂಲ್ಸ್ ಏನದವಲ್ಲ ಕಟಿಂಗ್ ಪ್ಲೇಯರ್ ಸ್ಕ್ರೂ ಡ್ರೈವರ್ ಅಂತವೆಲ್ಲ ಇರ್ತಾವಲ್ಲ ಟೂಲ್ಸ್ ಸುತ್ತಿಗೆ ಹ್ಯಾಮರ್ ಅವೇನ್ ಸವಿತಿರ್ತಾವೇನು ಇಲ್ಲ ಟೂಲ್ಸ್ ಸವಿಯಂಗಿಲ್ಲ ಟೂಲ್ಸ್ ಸವಿಯಂಗಿಲ್ಲ ಮಷಿನರೀಸ್ ಸವಿತಿರ್ತಾವ ಅದಕ್ಕೆ ಈ ಹೆಣ್ಣು ಮಕ್ಕಳಿಗೆ ಗಂಡಸು ಮಕ್ಕಳಿಗೆ ಕಂಪೇರ್ ಮಾಡ್ಬೇಕಾದ್ರ ಅಲ್ಲಿ ಈ ತರ ಬಳಸ್ತಿರ್ತಾರ ಅವ್ರು ಲೇಡೀಸ್ ಅಂದ್ರ ಮಷಿನರೀಸ್ ಇದ್ದಂಗ ಸವಿತಿರ್ತಾರ ಅವ್ರು ಮಕ್ಕಳ ಆಡದು ಏನೇನೋ ಗದ್ದಲ ಗದ್ದಲ ಮಾಡ್ಕೊಂಡು ಅವ್ರು ಸವೆತ ಇರ್ತದ ಅವ್ರ ಬಾಡಿ ಒಳಗ ಅದಕ್ಕೆ ಅವ್ರಿಗೆ ಕ್ಯಾಲ್ಸಿಯಂ ಮೆಡಿಸಿನ್ ಜಗ್ಗಿ ಕೊಡ್ತಿರ್ತಾರ ಡಾಕ್ಟರ್ಗಳು ಎಲ್ಲ ಸವಿತಿರ್ತಾವ ಎಲ್ಲ ಸವಿತಿರ್ತಾವ ಹೆಣ್ಮಕ್ಳು ಮಷಿನರೀಸ್ ಇದ್ದಂಗ ಅಂತ ಈ ಗಣಮಗ ಹೆಂಗದನಂದ್ರ ಈ ಕಟಿಂಗ್ ಪ್ಲೇಯರ್ ಸ್ಕ್ರೂ ಡ್ರೈವರ್ ಇದ್ದಂಗ ಇದ್ದಿರ್ತಾನಂತೀವ ಆಟೆ ಇವನೊಳಗೆ ಏನು ಸವೆತ ಆಗಲ್ಲ ಏನಿದೆ ಇವ್ ಹೆಂಗಿರ್ಬೇಕು ಹಂಗೆ ಇರ್ತಾನ ಅವ್ರೊಳಗೆ ಚೇಂಜಸ್ ಬಹಳ ಆಗ್ತಿರ್ತಾವ ನಾವ್ ಹೆಂಗಿರ್ಬೇಕು ಹಂಗೆ ಇರ್ತೀವಿ ಆಲ್ಮೋಸ್ಟ್ ಚೇಂಜ್ ಆಗಂಗಿಲ್ಲ ಅವ್ರೊಳಗ ಬಾಡಿ ಬಹಳ ಕಷ್ಟ ಮೇಂಟೈನ್ ಮಾಡೋದು ಅದು ವಿಚಿತ್ರ ವಿಚಿತ್ರ ಅದ ಮಾತು ಅವ್ರ ಬಾಡಿ ಮೇಂಟೈನ್ ಮಾಡಿ ಅವ್ರ ಹೆಂಗಿರ್ಬೇಕು ಮತ್ತು ಆಟೆಲ್ಲ ಕಷ್ಟಪಟ್ಟು ಏನೆಲ್ಲ ಮತ್ತೆಲ್ಲ ಮುಂದೆ ಚಂದ ಆಗಿರ್ಬೇಕು ಅಂತ ಸಮಸ್ಯೆ ಅದ ನಮ್ದು ಏನ್ ಹಂಗಿಲ್ಲ ಹೆಂಗ್ ಹೆಂಗ್ ಬೇಕು ಹಂಗೆ ಇರ್ತೀವಿ ನಾವು ಹೆಂಗಿದ್ರು ಏನ್ ಕಟಿಂಗ್ ಪ್ಲೇಯರ್ ಸ್ಕ್ರೂ ಡ್ರೈವರ್ ಟೂಲ್ಸ್ ಇದ್ದಂಗ ನಾವು ಎಲ್ಲರೆ ಹೋಗಮ್ ನಡ್ರಿ ಅಂದ್ರೆ ಅವ್ರ ಪಟ್ಟ ತಯಾರ ಆಗಂಗ ಇಲ್ಲ ಏ ಆಗಲ್ ಬಿಡ್ರಿ ವಲ್ಲ ನೀವೇ ಹೋಗಿ ಬರ್ರಿ ಯಾಕೆ ವಲ್ಲ ಅಂತಾರ ಅಂದ್ರ ಅವ್ರಿಗೆ ತಯಾರಲ್ಲ ಟೈಮ್ ಬೇಕ ನಂಬಲ್ಲಿ ಹಂಗಿಲ್ಲ ನಾವು ಲುಂಗಿ ಮೇಲೆ ಕೂತೀವಿ ಅಂತಂದ್ರು ಎರಡ್ ಹವಾಯಿ ಚಪ್ಪಲ್ ಸಿಕ್ಕರ್ ಸಾಕ ನಡ್ರಿ ಹೋಗಮ್ ಅಂತ ಹೊಂಟೆ ಬಿಡ್ತೀವಿ ಹಂಗಿಲ್ಲ ಅವ್ರು ತಯಾರಾಗಿ ಹೋಗವ್ರು ಇರ್ಲಿ ಇಲ್ಲೇನು ವಿಕಾರಿ ನಿರ್ವಿಕಾರಿ ಹೇಳಕತ್ತೀವಿ ನಾವಿಲ್ಲಿ ಇಲ್ಲಿ ಶಕ್ತಿ ಏನದ ಚೇಂಜಸ್ ಆಗ್ತಿರ್ತದ ಪರಿಣಾಮಿ ವಿಕಾರಿ ಮತ್ತ ವಿವರ್ತ ಯಾವ್ದ ಅಂತಂದ್ರ ಶಿವ ಆ ಶಕ್ತಿಗೆ ಸಪೋರ್ಟ್ ಮಾಡ್ತಾನ ವಿಕಾರ ಆಗಂತ ವಸ್ತುವಿಗೆ ಸಪೋರ್ಟ್ ಮಾಡ್ತಾನ
ಆ ಶಕ್ತಿ ಶಿವನ ಜೊತೆಗೆ ಇರ್ತದ. ಶಿವ ಏನಿರ್ತಾನ, ತಾನ ಆಕಾರ ಕಳ್ಕೊಳ್ಳಾರ್ದೆ ಆ ಶಕ್ತಿ ವಿಕಾರ ಆಗುವಂತ ಶಕ್ತಿಗೆ ಸಪೋರ್ಟ್ ಕೊಡ್ತಾನ. ಅದು ವಿಕಾರ ಆಗದಂದ್ರೇನು, ಡೆವಲಪ್ ಆಗೋದು, ಚೇಂಜಸ್ ಆಗೋದು. ಮತ್ತೇನು ವಿಕಾರ ಅಂದ್ರೆ ಕೆಟ್ಟ ಹಾಳಾಗಿ ಹೋಗೋದಲ್ಲ, ಡೆವಲಪ್ ಆಗೋದು. ಮತ್ತೀಗ ಒಂದು ವೀಲ್ ಅದ, ವೀಲ್ ಯಾವುದೇ ವೀಲ್ ತಗೋರಿ, ಆ ವೀಲಿನ ಸೆಂಟರ್ನಾಗ ಒಂದೇನ್ ಪಾರ್ಟ್ ಅದಾವ ಅದಕ್ಕೆ ಎಕ್ಸೆಲ್ ಅಂತಾರೆ. ಎಕ್ಸೆಲ್ ಆ ಬಂಡಿ ಗಾಲಿ ಒಳಗ ಸೆಂಟರ್ನಾಗ ಇರ್ತದ ನೋಡ್ರಿ ರಾಡ್, ಅದು ಎಕ್ಸೆಲ್. ಅದು ಅದು ತಿರುಗಂಗಿಲ್ಲ, ಅದು ಏನದ ವಿವರ್ತ ಅದ. ತಾನು ತಿರುಗಲಾರ್ದೆ ತಿರುಗುವ ಎಲ್ಲಾ ವೀಲಿನ ಭಾಗಗಳಿಗೆ ಅದು ಸಪೋರ್ಟ್ ಆಗಿ ನಿಂತದ. ವೀಲ್ ಎಕ್ಸೆಲ್ ಇಲ್ಲೇ ತಿಳ್ಕೋಬೇಕು ನೀವು. ವಿಕಾರಿ ನಿರ್ವಿಕಾರಿ, ಪರಿಣಾಮಿ ವಿವರ್ತ. ವಿಕಾರಿ ವಿವರ್ತ ಗೊತ್ತಾಗತ್ತದಲ್ಲ, ಒಂದು ಭಾಗ ತಿರುಗ್ತಿರ್ತದ, ಇನ್ನೊಂದು ಭಾಗ ಸಪೋರ್ಟ್ ಆಗಿ ನಿಂತಿರ್ತದ. ಯಾವಾಗ ಸಪೋರ್ಟ್ ಆಗಿ ನಿಂತದ ಅದು ಏನಾಗ್ತದ, ಚೇಂಜ್ ಆಗಲ್ಲ, ಅಳ್ಳಾಡಂಗಿಲ್ಲ, ತಿರುಗಂಗಿಲ್ಲ, ಅಳ್ಳಾಡಂಗಿಲ್ಲ, ಏನು ಅದ್ರೊಳಗ ವಿಕಾರ ಆಗಂಗಿಲ್ಲ. ಸಪೋರ್ಟರ್ ಅದು, ಇದು ಉಳಿದಿದ್ದೆಲ್ಲ ಸಪೋರ್ಟ್. ಅದಕ್ಕೆ ತನಗೆ ಯಾವ ಸಪೋರ್ಟ್ ಇಲ್ಲ ಅಲ್ಲಿ ಪರಮಾತ್ಮನಿಗೆ, ತನಗೆ ಯಾವ ಸಪೋರ್ಟ್ ಇಲ್ಲ. ಸಪೋರ್ಟ್ಲೆಸ್ ಸಪೋರ್ಟರ್ ಆಫ್ ದಿ ಯೂನಿವರ್ಸ್. ತನಗೆ ಯಾವ ಸಪೋರ್ಟ್ ಇರ್ಲಾರ್ದೆ ತಾನೇ ಎಲ್ಲದಕ್ಕೂ ಸಪೋರ್ಟಿವ್ ಆಗಿರ್ತ, ಆಧಾರ ರಹಿತ ಆಧಾರವಾಗಿರುವನು ಪರಮಾತ್ಮ ಅಂತೇಳಿ. ಈ ರೀತಿ ನಿರ್ವಿಕಾರಿಯು ಏನ್ ಮಾಡ್ಬೇಕು, ವಿಕಾರವನ್ನ ವಿಕಾರದಿಂದ ಭಿನ್ನವಾಗಿ ವೀಕ್ಷಿಸ್ಬೇಕು. ಈಗ ಅರ್ಥ ಆಯ್ತಾ? ಮೊದಲ ವಿಕಾರ ಯಾವುದು, ನಿರ್ವಿಕಾರ ಯಾವುದು, ಅಂದ್ರೆ ಪರಿಣಾಮ ಯಾವುದು, ಇದು ವಿವರ್ತ ಯಾವುದು. ವಿವರ್ತ ಅಂದ್ರೆ ಚೇಂಜ್ ಆಗ್ಲಾರ್ದಂಗಿರೋದು, ನಿರ್ವಿಕಾರಿ ಚೇಂಜ್ ಆಗ್ಲಾರ್ದಂಗ ಇರಂತದು ಏನದ, ಅದಕ್ಕ ವಿವರ್ತ ಅಂತಾರೆ. ತಾನು ಚೇಂಜ್ ಆಗ್ಲಾರ್ದೆ ಯಾವ್ದು ಇನ್ನ ಒಂದು ಭಾಗ ಚೇಂಜ್ ಆಗ್ತದಲ್ಲ ಆ ಭಾಗವನ್ನ ಅದು ಸಪೋರ್ಟ್ ಮಾಡಿರ್ತದ, ಚೇಂಜ್ ಮಾಡ್ಲಿಕ್ಕೆ ಸಪೋರ್ಟ್, ಡೆವಲಪ್ ಆಗು ನೀನು ಅಂತ ಅದಕ್ಕ ಆಶೀರ್ವಾದ ಮಾಡಿಬಿಟ್ಟಿರ್ತದ. ಅದು ಡೆವಲಪ್ ಆಗೋತಿರ್ತದ. ಅದು ಎದ್ರ ಸಪೋರ್ಟ್ ಮೇಲೆ ಆಗಿರ್ತದ, ಆ ವಿವರ್ತ ವಸ್ತು ಇಲ್ಲ ಸಪೋರ್ಟ್ ನಾಗ ಇರ್ತದ. ಈಗ ಬಂಗಾರ ಆಭರಣಕ್ಕೆ ಆಶೀರ್ವಾದ ಮಾಡಿಬಿಡ್ತು, ಆಯ್ತು ನೀವು ಡೆವಲಪ್ ಆಗು, ನಾನು ಹೆಂಗಿರ್ಬೇಕು ಹಂಗೆ ಇರ್ತೀನಿ. ಆಭರಣ ಹಾಗೇ ಆಗ್ತದ. ಆಭರಣ ಎದ್ರ ಆಕಾರ ಎದ್ರ ಆಧಾರದ ಮೇಲೆ ಆಗ್ಲಿಕ್ಕತ್ತದ. ಆಭರಣಕ್ಕೆ ಆಧಾರ ಯಾವುದು, ಬಂಗಾರ. ಬಂಗಾರ ಬಂಗಾರ ಅಂದ್ರೆ ವಿವರ್ತ ಚಿನ್ನ, ಆಭರಣ ವಿಕಾರಿ. ಆಭರಣ ಹಂಗೆ ಚೇಂಜ್ ಆಗ್ಕೊತ ಹೋಗ್ತದ, ನೀವು ಎಷ್ಟರ ಚೇಂಜ್ ಮಾಡಿ ಚೇಂಜ್ ಆಗ್ತದ. ಬಂಗಾರ ತಾನೆ ಹೆಂಗಿರ್ಬೇಕು ಹಂಗೇ ಇರ್ತದ. ಹಂಗೆ ಇವೆಲ್ಲ ಶಿವ, ಎಕ್ಸೆಲ್, ಚಿನ್ನ, ಮತ್ತೆ ಟೂಲ್ಸ್, ಡೆಡ್ ಸ್ಟಾಕ್, ಅವ್ಯಯ, ಅಧಿಷ್ಠಾನ, ಆತ್ಮ, ಮತ್ತೇನದ ಸಾಗರ, ತೇಜ, ಮತ್ತೆ ಈಶ್ವರ, ಜೀವ, ಅನಾದಿ, ಬ್ರಹ್ಮ, ರಜ್ಜು, ತುಪ್ಪ, ಇವೆಲ್ಲ ಏನದವ ವಿವರ್ತ. ಎಲ್ಲೇ ಯಾವುದೇ ವಸ್ತುವಿನ ಜಗತ್ತಿನ ತುಂಬ ಇದನ್ನ ನೀವು ನೋಡ್ಬೋದು. ಬ್ರಹ್ಮ ಅನ್ನೋದು ಒಂದು ಅಧಿಷ್ಠಾನ ವಸ್ತು ಏನದಲ್ಲ ಅದಕ್ಕೆ ಬ್ರಹ್ಮ ಬ್ರಹ್ಮ ಅಂತಾರ. ಅಲ್ಲಿ ಚೇಂಜಸ್ ಆಗಂತ ಅದರ ಜೊತೆಗೆ ಇನ್ನ ಒಂದು ಚೇಂಜ್ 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 ಆಗ್ತದೆ. ಆ ಚೇಂಜ್ ಆಗದ ಯಾವುದು, ವಿಕಾರಿ ಅಂತಾರ, ಅದಕ್ಕ ಪರಿಣಾಮಿ ಅಂತಾರ. ಹಾಲು ಮೊಸರು ಮತ್ತ ತೋರುವ ಅಡುಗೋ ವಸ್ತುಗಳು ಸರ್ಪ ಅಂತಾರೆ, ಪ್ರಕೃತಿ ಅಂತಾರೆ, ಬ್ರಹ್ಮಾಂಡ ಅಂತಾರೆ, ಪಿಂಡಾಂಡ ಅಂತಾರೆ, ತೆರೆಗಳು ಅಂತಾರೆ, ಮತ್ತೆ ಪ್ರಕಾಶ ಮತ್ತು ಶಾಖ, ಮತ್ತೆ ಕಾಯತ್ರಯಗಳು, ಬಾಲ್ಯ ಯೌವನ ಮುಪ್ಪು ಹುಟ್ಟು ಸಾವು, ಅವಸ್ಥಾತ್ರಯಗಳು, ಜಾಗ್ರ ಸ್ವಪ್ನ ಸುಶುಕ್ತಿಗಳು, ಮತ್ತೆ ಅವಿದ್ಯೆ ಅಂತಂದ್ರ ತಿಳಿಲಾರ್ದಂಗಿರೋದು ಅಜ್ಞಾನ. ಆ ಅಜ್ಞಾನನೇ ಹಿಂಗೆಲ್ಲ ಮಾಡ್ತಿರ್ತದ. ಅನಾತ್ಮ, ಮತ್ತೆ ಜಗತ್ತು, ಮಾಯೆ, ವ್ಯಯ, ಕನ್ಸ್ಯೂಮೇಬಲ್, ಆಹಾರ, ಮತ್ತೆ ಯಂತ್ರ, ಮತ್ತೆ ಶಕ್ತಿ, ಮತ್ತು ಗಾಳಿ, ಆಭರಣ, ಇವೆಲ್ಲ ಏನದವ, ಇವು ಪರಿಣಾಮಿಗಳು, ವಿಕಾರಿಗಳದವ. ವಿಕಾರಿ ಕೂಡ ಆ ನಿರ್ವಿಕಾರಿಯ ಒಂದು ಭಾಗವೇ ಆಗಿರುತ್ತದೆ. ವಿವರ್ತದ ಒಂದು ಭಾಗ. ವಿವರ್ತ ತಾನು ಹೇಗಿರಬೇಕು ಹಾಗೆ ಇದ್ದು ಆ ಒಂದು ವಿಕಾರಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾನ, ವಿಕಾರಕ್ಕೆ ಆಧಾರವಾಗಿರ್ತಾನ, ವಿಕಾರಕ್ಕೆ ಆಶ್ರಯವಾಗಿರುತ್ತಾನೆ ಬ್ರಹ್ಮ.
ಈ ರೀತಿ ತಿಳ್ಕೊಂಡು ಕೊಡಿಗೆ ನಮಗ ವಿಕಾರ ಆದೋ ನಿರ್ವಿಕಾರ ಆದೋ ತಗೊಂಡು ನಾವೇನು ಮಾಡ್ಬೇಕಾಗ್ಯದ, ಇಲ್ಲಿ ನಮಗ ಸ್ವರೂಪ ಸಾಧನೆ ಮಾಡ್ಬೇಕಾಗ್ಯದ. ಅದು ಬ್ರಹ್ಮ ಮಾಯೆ ವಿಕಾರ ನಿರ್ವಿಕಾರ ಇದು ಶಾಸ್ತ್ರೀಯವಾಗಿ ತಿಳ್ಕೊಳಕ್ ಸಪೋರ್ಟ್ ಅಷ್ಟೇ ಹೊರತು ಇಲ್ಲಿ ತಿಳ್ಕೋಬೇಕಾಗಿದ್ದು ಮೇನ್ ಡೈಲಾಗ್ ಇದು ಬರ್ಬೇಕು. ಪ್ರತಿಯೊಂದು ಚಿಂತನ ಮಾಡಿದ ಮೇಲೆ ನನ್ನ ಪಾತ್ರ ಅದ್ರಾಗ ಏನದ ಅನ್ನೋದು ಬರ್ಬೇಕು. ನಾನು ವಿಕಾರಿಯಲ್ಲ ನಿಶ್ಚಯ ಜ್ಞಾನ ಮಾಡ್ಕೋಬೇಕು. ನಂದೇನಿದು ಪಾತ್ರ, ನಾ ವಿಕಾರಿನೋ ನಿರ್ವಿಕಾರಿನೋ ಅಂತಂದ್ರೆ ಉದ್ಗಾರ ಬರ್ಬೇಕು ನಿಮ್ಮೊಳಗ. ನಾನು ವಿಕಾರಿ ಅಲ್ಲ, ನಾನು ವಿಕಾರಿ ಅಲ್ಲ. ಮತ್ ಏನದಿಯಪ್ಪ ನೀನು, ನೀನ್ ಏನ್ ಅಲ್ಲ ಅಂತ ಹೇಳ್ದಿ, ಮತ್ ಏನದಿ? ನಾನು ನಿರ್ವಿಕಾರಿ ವಿವರ್ತ, ನಾನು ವಿವರ್ತನಿದ್ದೇನೆ, ನಾನು ನಿರ್ವಿಕಾರಿ ಆಗಿದ್ದೇನೆ. ಮತ್ತ ವಿಕಾರಿ ಅಲ್ಲ ಅಂತಂದ್ರೆ ಮತ್ತ ನಾನ್ ಯಾರು ಅಂತಂದ್ರೆ ದೃಷ್ಟಾಂತದ ಮೂಲಕ ಹೇಳಪ್ಪ ಅಂದ್ರೆ ಹಾಲಿನೊಳಗಣ ತುಪ್ಪದಂತೆ ನಾನು ಹೆಂಗದಿನಿ, ಶರೀರದೊಳಗೆ ಆತ್ಮನಾಗಿದ್ದೇನೆ, ಬ್ರಹ್ಮಾಂಡದೊಳಗೆ ಬ್ರಹ್ಮನಾಗಿದ್ದೇನೆ. ಬ್ರಹ್ಮನು ಬ್ರಹ್ಮಾಂಡದ ಬಗ್ಗೆ ಅಭಿಮಾನ ಪಟ್ಟ ಈಶ್ವರನಾಗಿದ್ದೇನೆ. ಆತ್ಮನು ಪಿಂಡಾಂಡದ ಬಗ್ಗೆ ಅಭಿಮಾನ ಪಟ್ಟ ಜೀವವಾಗಿದ್ದೇನೆ. ಮತ್ತೆ ವಿಕಾರ ಯಾವಾಗ ಆಗ್ತಂದ್ರೆ ಅನಾತ್ಮ ವಸ್ತುಗಳು ನನ್ನನ್ನು ಹೊರತುಪಡಿಸಿ ಮತ್ತಿನ್ನೇನು ದೇಹಾದಿಗಳು ಏನದವ, ಜಗತ್ತಿನ ಪಂಚಭೂತಾದಿಗಳೇನದವ, ಅವೆಲ್ಲ ವಿಕಾರ ಆಗ್ತವ, ಅವೆಲ್ಲ ಅನಾತ್ಮಗಳು. ನಾನು ಈ ಅನಾತ್ಮಗಳನ್ನು ಅರಿಯುವ, ಈ ವಿಕಾರಗಳನ್ನು ಅರಿಯುವ ನೀವ ವಿವರ್ತ, ನಾನು ವಿಕಾರಗಳನ್ನು ಅರಿಯುವ ವಿವರ್ತನಾಗಿದ್ದೇನೆ, ನಾನು ವಿಕಾರಗಳನ್ನು ಅರಿಯುವ ಆತ್ಮನಾಗಿದ್ದೇನೆ. ಆ ವಿಕಾರಗಳೆಲ್ಲ ನನ್ನಿಂದ ಅರಿಸಿಕೊಳ್ಳುವ ಅನಾತ್ಮ ವಸ್ತುಗಳಾಗಿವೆ. ವಿಕಾರಿಗಳೇ ಬೇರೆ, ನಾನೇ ಬೇರೆ, ಇದು ನಿಶ್ಚಯ ಜ್ಞಾನ ಬರಬೇಕು. ವಿಕಾರಿಗಳೇ ಬೇರೆ, ನಾನೇ ಬೇರೆ, ನಾನು ನಿರ್ವಿಕಾರಿ. ಈ ವಿಕಾರಿಗಳೆಲ್ಲ ಏನದ ಅಂದ್ರ ಇವೆಲ್ಲ ನನ್ನ ಉಪಾಧಿಗಳು, ಅವು ನನ್ನ ಉಪಾಧಿಗಳು. ಅವಕ್ಕ ನಿನಗ ಏನ್ ಸಂಬಂಧ, ವಿಕಾರಕ್ಕ ನಿನಗ ಏನ್ ಸಂಬಂಧಪ್ಪ ಅಂತಂದ್ರೆ ವಿಕಾರಿಗಳೆಲ್ಲ ನನ್ನ ಉಪಾಧಿಗಳು. ಮತ್ತೆ ನೀನೇನ್ ಸಂಬಂಧ ಪಡ್ತೀಯ ಅವಕ್ಕಂದ್ರ ನಾನು ಆ ವಿಕಾರಗಳ ಸಾಕ್ಷಿಯಾಗಿದ್ದೇನೆ. ಏನೇನ್ ವಿಕಾರ ಆತಿ ಆಗು ಅಂತ ನೋಡ್ತಾ ಇದ್ದೇನೆ. ಉಪಾಧಿ ಸಾಕ್ಷಿ. ನೆಕ್ಸ್ಟ್ ನನ್ನಿಂದ ಅರಿಸಿಕೊಳ್ಳುವ ಅನಾತ್ಮಗಳು, ನಾನು ಅವುಗಳನ್ನು ಅರಿಯುವ ಆತ್ಮನಾಗಿದ್ದೇನೆ. ಘಟದೃಷ್ಟ, ಘಟವನ್ನು ಘಟದಿಂದ ಭಿನ್ನವಾಗಿ ಘಟವನ್ನು ವೀಕ್ಷಿಸುವಂತೆ ನಾನು ನಿರ್ವಿಕಾರಿಯು. ವಿಕಾರಿಗಳನ್ನ ವಿಕಾರದಿಂದ ಭಿನ್ನವಾಗಿ ಆ ವಿಕಾರಗಳನ್ನು ವೀಕ್ಷಿಸುತ್ತಿರುತ್ತೇನೆ. ಇದು ಆಗ್ಬೇಕಾಗ್ಯದ. ವಿಕಾರ ಭ್ರಾಂತಿ ನಿರಸನ ಹೇಗೆ ಮಾಡ್ಕೋಬೇಕಂದ್ರ ಈ ರೀತಿ ಮಾಡ್ಕೋಬೇಕು. ಪ್ರತಿಯೊಂದು ಭ್ರಾಂತಿ ಮುಗಿದ್ಮೇಲೆ ಈ ತರ ಡೈಲಾಗ್ಗಳು ಬರಿಬೇಕು. ನಾನು ನಿರ್ವಿಕಾರಿ, ವಿಕಾರದಿಂದ ಭಿನ್ನವಾಗಿ ವಿಕಾರಿಯನ್ನು ವೀಕ್ಷಿಸುತ್ತಿರುತ್ತೇನೆ. ಅದಕ್ಕೆ ಬಸವಣ್ಣ ರಚನೆ ಬರ್ದಾರ, ಎನ್ನ ಮಾನ ಅಪಮಾನ, ನಾನು ನಿರ್ವಿಕಾರಿ ಅದೀನಿ, ಅದಕ್ಕ ಮಾನ ಅಪಮಾನ ಏನಾಗ್ತದ, ಅದ ನಂದಲ್ಲಪ್ಪ ಅಂತ. ಎನ್ನ ಮಾನ ಅಪಮಾನ ನನ್ನದಲ್ಲ, ನಿಂದ ಅಂದ್ಬಿಡ್ತಾರ. ಅದೆಲ್ಲ ನೀನೇ ಹಚ್ಚಿಟ್ಟದ, ಏನೋ ಒಂದ್ ಗದ್ದಲ ಇಟ್ಟಿದಿ, ಅದು ನಿಂದಪ್ಪ ನಂದ ಅಂದಿದ್ದು. ಎನ್ನ ಆರೋಗ್ಯ ಅನಾರೋಗ್ಯ ವಾಮಕ್ಷೇಮ ನನ್ನದಲ್ಲ. ಎನ್ನ ಲಾಭ ಹಾನಿ ನನ್ನದಲ್ಲ. ಮತ್ತಿನ್ನೇನ್ ಬರ್ಕೋತೀರಿ, ಬರ್ಕೊಳ್ರಿ. ಒಂದ್ ಕಡೆ ಯಾರ್ಯಾರೇ ಕರೆಸಿ ಒಂದ್ ಶಾಲ್ ಹಚ್ಚಿಬಿಟ್ರು ಅಂತಂದ್ರ ಇಷ್ಟು ದಪ್ಪ ಉಗ್ಗು ಬಿಟ್ಟಿರ್ತೀರಿ ಒಳಗ. ಯಾರೇ ಯಾಕಲೆ ಮಗನೇ ಹಿಂಗದಿ ಅಂತ ಬೈದ್ರಂದ್ರ ಮಾರಿ ಸಾಂಗ್ ಮಾಡ್ಕೊಂಡಿರ್ತೀರಿ. ಅವೆರಡು ನಾನಲ್ಲ ನನ್ನದಲ್ಲ, ಮಾನ ಅಪಮಾನ ನನ್ನ.
ಲಾಸ್ ಆಯ್ತು ಪ್ರಾಫಿಟ್ ಆಯ್ತು ಅವು ನನ್ನೂ ಅಲ್ಲ ನನ್ನೂ ಅಲ್ಲ. ನೀವು ಅಚ್ಚುಗಳಾರ್ದಂಗಿದ್ರೆ ವಿಕಾರ ಭ್ರಾಂತಿ ಅಪ್ಪ ನಿಮಗ ಮಾತಾಡಿದ್ರ ಸಿಟ್ಟು ಬಂತಂದ್ರೆ ವಿಕಾರ ಭ್ರಾಂತಿ ಒಳಗ ಅದಿರಿ ಅಂತ. ನಿರಸನ ಮಾಡ್ಕೊಂಡಿದ್ರಿ ವಿಕಾರ ಭ್ರಾಂತಿ ಹೇಗೆ ನಷ್ಟವಾಗುತ್ತದೆ ಅಂತೇಳಿ ಇಷ್ಟೆಲ್ಲ ತಿಳ್ಕೊಂಡ ಮೇಲೆ ವಿಕಾರ ಭ್ರಾಂತಿ ಕಳ್ಕೋಬೇಕಾ ನಂಗೆ ಇಟ್ಕೋಬೇಕ? ಏನು ಪರಕ್ ಬೀಳಂಗಿಲ್ಲ, ಏನೇನು ಪರಕ್ ಬೀಳಂಗಿಲ್ಲ, ಏನು ಗಾಬರಿ ಬೇಡ್ರಿ ಬಿಟ್ರಿ ಏನ್ ಸಾಯ್ತೀವಿ ಅನ್ನಂಗ ಆಗಿರ್ತದ ಭ್ರಾಂತಿ. ಏನೇನು ಆಗಂಗಿಲ್ಲ, ಅನಂತವಾಗಿರ್ತೀರಿ. ಇನ್ನ ಇಷ್ಟು ಇನ್ನ ಇಷ್ಟು ಆನಂದ ಹೆಚ್ಚಾಗ್ತದೆ ವಿಕಾರ ಭ್ರಾಂತಿ ಬಿಟ್ಟಂಗೆಲ್ಲ ಆನಂದ ಹೆಚ್ಚಾಗ್ತದೆ. ಲಾಭ ಆದಾಗ ನಷ್ಟ ಆದಾಗ ನಂದಲ್ಲಪ್ಪ ನಿಂದು. ನಷ್ಟ ಮಾಡಿದವ್ರು ಏನಾದ್ರ ನಿಮ್ಗೆ ನಷ್ಟ ಮಾಡಿದವ್ರು ಬೈಕೋತ್ ಕುಂದಿರ್ಬೇಡ್ರಿ. ನಷ್ಟ ಮಾಡಿ ಮಜಾ ಮಾಡಿದವ್ರು ಅವ್ರು ಅವ್ರು ಕರ್ಮ ಕಟ್ಕೊಂಡಿರ್ತಾರ. ಅವ್ರಿಗೆ ಬೈದ್ರಿ ಅಂದ್ರ ಅವ್ರ ಕರ್ಮ ನಿಮಗ್ ಬಂದ್ಬಿಡ್ತದ ಬಿಡ್ರಿ. ಅವ್ರಿಗೆ ನಷ್ಟ ಮಾಡಿದವ್ರ ಬಿಡ್ರಿ. ಅವ್ರಿಗೆ ಮುಂದೇನಾತಾರ ಅಂತ ಅವ್ರು ಬರ್ದಿನಲ್ಲ ಒಂದ್ ಕಡೆ ಕರ್ಮ ಸಿದ್ಧಾಂತದ ಕವನ ಓದಿರಿಲ್ಲ ಮುಂದೇನಾತಾರ? ಓದಿಲ್ಲ ನೀವು ವಾಟ್ಸಪ್ ನೋಡಿಲ್ಲ ಯಾವ್ದಾರ್ದಾರು ವಾಟ್ಸಪ್ ನೋಡ್ರಿ ಬಿಡ್ರಿ. ನಾವು ಆಟ ವಾಟ್ಸಪ್ ಅಂತೂ ನೋಡೇಬೇಕು. ನೋಡಿದ್ರೆ ಇವೆಲ್ಲ ಜನರಲ್ ನಾಲೆಜ್ ಬರ್ತದೆ. ಬರೇ ಶಾಸ್ತ್ರ ಜ್ಞಾನ ತಗೊಂಡು ಏನ್ ಮಾಡ್ಬೇಕು? ಜನರಲ್ ನಾಲೆಜ್ ಪರ್ಪಸ್ ನಾವ್ ಅದ ಹೇಳ್ತಿರ್ತೀವಿ ವಾಟ್ಸಪ್ ನಾಗ. ಏನಂತಾರ ಈಗ ನಾನು ಒಬ್ಬರಿಗೆ ಯಾರಿಗೋ ನಷ್ಟ ಮಾಡಿದೆ, ನಾನು ಒಬ್ಬರಿಗೆ ನಷ್ಟ ಮಾಡಿದ್ನಿ ಅಂತಂದ್ರ ಮುಂದೇನಾಗ್ಬೇಕಾಗ್ತದ? ಅವ್ರ ಮನೆಯಾಗ ಕಷ್ಟಪಟ್ಟು ಆಳಾಗಿ ದುಡಿಬೇಕಂತ. ಮುಂದೆ ನಮಗ ಸೇವಕರಾಗಿ ಸುಮ್ನೆ ಯಾರು ಬರಂಗಿಲ್ಲ. ಅವ್ರ ಹಿಂದಿನ ಜನ್ಮದಾಗ ನೀವು ನಷ್ಟ ಮಾಡಿದವ್ರೆ ನಿಮಗ್ ಸೇವಕರಾಗಿ ಬಂದು ನಿಮ್ ಮನೆಯಾಗ ದುಡಿತಾರೆ. ಸುಮ್ನೆ ದುಡಿ ಅಂದ್ರೆ ಯಾರು ದುಡಿತಾರ? ಹುಡುಕಾಡ್ತಿರ್ತೀರಿ ನೀವು ಸೇವಕರು ಸರ್ವಿಸ್ನವ್ರು ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ. ಕೆಲವೊಬ್ಬರಿಗೆ ಜಗ್ಗಿ ಸಿಕ್ಬಿಡ್ತಾರೆ ಆರಾಮ್ ಸಿಕ್ಬಿಡ್ತಾರೆ. ಅಂದ್ರೆ ಹಿಂದಿನ ಜನ್ಮ ನಷ್ಟ ಮಾಡಿದ್ರೆ ಅವ್ರು ಬಂದು ಇನ್ ಸೇವಕರಾಗಿರ್ತಾರೆ ಅಷ್ಟೇ. ಮತ್ತಾರ ಸಿಗ್ಬೇಕು? ನಿಮಗ್ ಸಿಕ್ಕಾಪಟ್ಟೆ ಅಪಮಾನ ಮಾಡಿರ್ತಾರ ತಿಳ್ಕೋರಿ, ಇನ್ಸಲ್ಟ್ ಮಾಡಿರ್ತಾರ, ಬಹಳ ಇನ್ಸಲ್ಟ್ ಮಾಡಿ ನಿಮಗ್ ಬಹಳ ಕಷ್ಟ ಕೊಟ್ಟಿರ್ತಾರ ಅನ್ಕೊಳ್ರಿ. ಅವ್ರೇನಂತಾರ ಮುಂದಿನ ಜನ್ಮ? ನಿಮ್ ಚಪ್ಪಲಿಗಳಾಗಿ ಬರ್ತಾರ ಅವ್ರು, ನಿಮ್ ಕಾಲನ್ ಚಪ್ಪಲಿ ಆಗಿ ಬರ್ತಾರ ಅವ್ರು. ಮುಂದೆ ನಿಮಗ್ ಮರ್ಯಾದೆ ಕೊಟ್ಟು ನಿಮ್ಮನ್ ಹೊದ್ಕೊಂಡು ಅಡ್ಡಾಡೋರಾಗಿ ಬರ್ತಾರ. ಕರ್ಮ ಸಿದ್ಧಾಂತ ಏನು ಮಾಡಕ್ಕಾಗಲ್ಲ. ನೀವ್ ಏನ್ ಮಾಡ್ತೀರಿ ಅದೇ ಬೆಳಿತೀರಿ, ಏನ್ ಮಾಡ್ತೀರಿ ಅದೇ ಬೆಳಿತೀರಿ. ನಿಮಗ ಪೂರ ಊಟಕ್ ಸಹಿತ ಕಷ್ಟ ಮಾಡಿದ್ರಪ್ಪ, ಬಹಳ ಕಷ್ಟ ಮಾಡಿದ್ರು. ಅವ್ರೇನಾತಾರ ಗೊತ್ತಾ? ನಿಮ್ ಹೊಲ ಗದ್ದೆಗಳಾಗಿ ಮುಂದಿನ ಜಮದಾಗ ಮಣ್ಣಾಗಿ ಬಂದಿದ್ದು ನಿಮ್ಗೆ ಅನ್ನ ಆಹಾರಗಳನ್ನ ಬೆಳೆದು ಕೊಡ್ತಿರ್ತಾರ. ನಿಮ್ ಹೊಲ್ದನ್ ಮಣ್ಣು ಬೇರೆ ಯಾರು ಅಲ್ಲ, ನಿಮಗ್ ಊಟಕ್ ಸಹಿತ ದ್ರಾಸ್ ಮಾಡಿದವರು ಅವರೇ ಅಲ್ಲಿ ಮಣ್ಣಾಗಿ ಬಂದಾರ ನಿಮ್ಗೆ ಆಹಾರ ಕೊಡ್ಲಿಕ್ಕಂತಾರ. ಕರ್ಮ ಸಿದ್ಧಾಂತ ಬಹಳ ಸೂಕ್ಷ್ಮದ, ಒಟ್ಟ ಗೊತ್ತಾಗಂಗಿಲ್ಲ ನಾವ್ ಏನ್ ಮಾಡ್ತೀವಿ ಅಂತ. ನಮ್ಮದ್ ಬಿಲ್ಡಿಂಗ್ ನಾವೇ ಕಟ್ಕೊಳಕತ್ತೀವಿ, ಮುಂದೆ ಏನಾಗ್ಬೇಕು ಅನ್ನೋದ್ರ ಬಗ್ಗೆ ಪ್ರತಿಯೊಂದು ಕರ್ಮದಿಂದ ಏನಾಗ್ತದ ಅನ್ನೋದು ತಿಳ್ಕೋಬೇಕು ನಾವು. ನಿಮ್ ಯಾರು ಮರ್ಯಾದೆ ತೆಗದಾರ, ಅಪಮಾನ ಮಾಡ್ಯಾರ, ಮಸೀಗೊಳದಾರ, ಆರೋಪ ಹಚ್ಚಾರ, ಅವರೆಲ್ಲ ಮುಂದೆ ಏನಾಗಿ ಬರ್ತಾರ? ನಿಮ್ ಮೈ ಮೇಲೇನ್ ಬಟ್ಟೆ ಆಗಿ ಬರ್ತಾರ. ಅವ್ರ ಬಟ್ಟೆ ಆಗಿ ಬಂದು ನಿಮ್ ಮರ್ಯಾದೆ ಮುಚ್ಚವ್ರಾತಾರ. ಒಂದ್ ಜನ್ಮದಾಗ ನಿಮ್ ಮರ್ಯಾದೆ ತೆಗೆದವರೇ ನಿಮ್ಮ ಮೈ ಮೇಲೆ ಬಟ್ಟೆಯಾಗಿ ಬಂದು ನಿಮ್ ಮರ್ಯಾದೆ ಮುಚ್ತಾರ. ತಪ್ಪ ಗೆಲಪೋ, ನಿನ್ ಮೈ ಮೇಲ ಬಟ್ಟೆಯಾಗಿದ್ ನಿನ್ ಮರ್ಯಾದೆ ಮುಚ್ತೀನಪ್ಪ, ನಿನ್ ಮರ್ಯಾದೆ ತೆಗೆದೀನಿ ಹಿಂದಿನ ಜನ್ಮದಾಗ ಅಂತೇಳಿ ಬಟ್ಟೆಯಾಗಿ ಬರ್ತಾರ. ಅವ್ರ ವಸ್ತ್ರಗಳಾಗಿ ಬಂದು ನಿಮ್ ಮರ್ಯಾದೆ ಮುಚ್ಚವ್ರಾಗ್ತಾರ. ಹಿಂಗೆ ಇದು ಕರ್ಮ ಸಿದ್ಧಾಂತ ಭಾರಿ ಟೇಸ್ಟಿ ಅದು. ಹೇಳ್ಕೊತ್ ಕೇಳ್ಕೊತ್ ಕೂತರು ಇನ್ನ ಏನೇನಾಗ್ಯಾವ ನಂಬಲ್ಲಿ ಏನೇನವ ಅವೆಲ್ಲ ಓಸು ಅನುಕೂಲಗಳು ಏನದವ ಅವು ಬೇರೆ ಏನು ಅಲ್ಲ. ನಿಮ್ ತಂದಿ ತಾಯಿ ಅಣ್ಣ ತಮ್ಮ ಬಂಧು ಬಳಗ, ನಿಮ್ ಮೈ ಮೇಲಿನ ವಸ್ತ್ರ, ನಿಮ್ ಶರೀರದ ಆಕಾರ ಬಣ್ಣ ಆರೋಗ್ಯ, ನಿಮ್ ಊರ ಕೇರಿ, ನಿಮ್ ಮನೆಯಾಗಿನ ಎಮ್ಮಿ ಎತ್ತು ಏನದವ ಹೊಲ ಮನಿ ಎಲ್ಲ ಒಟ್ಟು ನಿಮ್ ಕರ್ಮಗಳೇ ಬಂದ ಅಲ್ಲಿ ನಿಮಗೆ ಸಪೋರ್ಟ್ ಮಾಡ್ಲಿಕ್ಕತ್ತವ. ನಿಮ್ ಕರ್ಮಗಳೇ ನಿಮ್ ಜೀವ ತಿಲ್ಲಕತ್ತವ. ನಿಮ್ ಕರ್ಮಗಳೇ ನಿಮಗ್ ಸಂಕಟ ಪಡಿಸ್ಬೇಕು ಅಷ್ಟೇ. ನಿಮ್ ಕರ್ಮಗಳೇ ನಿಮಗ್ ಸುಖ ಕೊಡ್ಲಿಕ್ಕೆ ಎಲ್ಲಾನು ನಿಮ್ ಮೈ ಮೇಲೆ ಒಂದು ವಸ್ತ್ರ ಸಹಿತ ನಿಮ್ ಕರ್ಮನೇ ಅದು. ಎಂತ ಕರ್ಮ ಇಂತ ಕರ್ಮ ಅಂತ ಗೊತ್ತಿಲ್ಲ, ನಮ್ಮಂತವ್ರು ಹೇಳಿದ್ರೆ ಗೊತ್ತಾಗ್ತದೆ.
ಬಜಾರ್ ತುಂಬಾ ಸರಿ ಬೇಕಾದಷ್ಟು ಬಟ್ಟೆ ಅದಾವ, ಇವೇ ಬಟ್ಟೆ ನೀವು ತಗೊಂಡು ಇಂಥದೇ ಹೊಲಸು ಗೊತ್ತಿರಲ್ಲ, ಅವು ನಿಮ್ ಕರ್ಮ ಆಗಿ ಅಲ್ಲಿ ಕೈಕೊಂಡು ಕೂತಿರ್ತಾವ ಭೋಗ ಕೊಡ್ಲಿಕ್ಕೆ. ಅದಕ್ಕೆ ಈ ವಿಕಾರ ಭ್ರಾಂತಿ ಕಳೆದುಕೊಳ್ಳಲಕ್ಕ ಏನ್ ಮಾಡ್ಬೇಕು? ಸ್ಥೂಲ ಅವಿದ್ಯೆ ಮತ್ತು ಮೂಲ ಅವಿದ್ಯೆ ಎರಡನ್ನ ಕಳ್ಕೋಬೇಕು, ಎರಡು ನಷ್ಟ ಮಾಡ್ಕೋಬೇಕು. ಮೂಲ ಅವಿದ್ಯೆ ಅಂತಂದ್ರ ನಾನು ಬ್ರಹ್ಮ ಅಂತ ಏನ್ ಅಸತ್ಯ ಅದಲ್ಲ, ಆ ಸತ್ಯ ನನಗೆ ವಿಸ್ಮೃತಿ ಆಗ್ಯದ, ನನ್ನ ಬ್ರಹ್ಮತ್ವ ನನಗೆ ಸ್ಮೃತಿಗೆ ತಗೊಂಡು ಬಂದು ನನ್ನ ಮೂಲ ಅವಿದ್ಯೆ ಕಳೆದುಕೊಳ್ಳುವುದಕ್ಕ ಇಂಥ ಸತ್ಸಂಗ ಅಟೆಂಡ್ ಆಗ್ಬೇಕು. ಮತ್ತೆ ನನ್ನಿಂದ ಭಿನ್ನವಾದ ಮತ್ತಿನ್ನೇನದ ಎಲ್ಲವನ್ನ ನಾನು ಬ್ರಹ್ಮವನ್ನಾಗಿ ಕಾಣ್ಬೇಕಲ್ಲ, ಬರೇ ನಾನು ಒಬ್ನೇ ಬ್ರಹ್ಮ ಅಂತ ಕೂತ್ರ ಹೆಂಗಾಗ್ತದ? ಅಲ್ಲಿ ಏನಾಗ್ತದ? ದುರಹಂಕಾರ ಬರ್ತದ. ನೀವೊಬ್ರೇ ಬ್ರಹ್ಮ ಯಾಕಾಗ್ತೀರಿ? ಇಡೀ ಬ್ರಹ್ಮಾಂಡವೆಲ್ಲ ಉಳಿದದ್ದೆಲ್ಲ ಏನದ ನಿಮ್ಮಿಂದ ಭಿನ್ನವಾಗಿ ಏನೇನದ? ನೀವ್ ಏನಂತ ತಿಳ್ಕೊಂಡಿರಿ? ನೀವು ಬ್ರಹ್ಮ, ನಿಮ್ಮಿಂದ ಭಿನ್ನವಾಗಿ ಮತ್ತಿನ್ನೇನದ? ಏನ್ ಜಗತ್ನಾಗ ನೀವ್ ಒಬ್ರೇ ಇದೀರಾ? ಇನ್ನ ಉಳಿದ ಬೇಕಾದಷ್ಟು ಜೀವರಾಶಿಗಳದವ, ವಸ್ತು ಪ್ರಪಂಚ ಅದ, ಅದೆಲ್ಲ ಓಟು ಬ್ರಹ್ಮ ಅಂತ ತಿಳ್ಕೊಬೇಕು. ಆ ಬ್ರಹ್ಮ ಅಂತ ತಿಳ್ಕೊಳಕ ಏನು ಯಾವ ಅವಿದ್ಯೆ ನಿಮ್ಗೆ ಅಡ್ಡಿಯಾಗಿ ಕುಂತದ ಆ ಅವಿದ್ಯೆಯನ್ನ ಕಳ್ಕೋಬೇಕು. ಆ ಅವಿದ್ಯೆಗೆ ಏನಂತಾರ? ತೂಲ ಅವಿದ್ಯೆ. ನಾನು ಬ್ರಹ್ಮ ಮತ್ತು ನನ್ನಿಂದ ಅನ್ಯವಿರುವುದೆಲ್ಲವೂ ಬ್ರಹ್ಮ. ಇವುಗಳಿಗೆ ಅಡ್ಡಿಯಾದ ತೂಲ ಅವಿದ್ಯೆ ಮತ್ತು ಮೂಲ ಅವಿದ್ಯೆಗಳನ್ನ ಕಳ್ಕೊಂಡಾಗ ಸರ್ವತ್ರ ಬ್ರಹ್ಮ ದರ್ಶನ, ಸರ್ವತ್ರ ಬ್ರಹ್ಮಾನುಭವ ಆದಾಗ ಈ ವಿಕಾರ ಭ್ರಾಂತಿ ನಷ್ಟ ಆಗ್ತದೆ. ಅವಿದ್ಯೆಯ ಪರಿಣಾಮ ವಿಕಾರ ಪ್ಲಸ್ ಅಧಿಷ್ಠಾನದ ವಿವರ್ತ ಏನೈತಿ? ಇವೆರಡು ಕೂಡಿ ಫಾರ್ಮುಲಾ ಕೊಟ್ಟರು ಅವರು. ಅವಿದ್ಯೆ ವಿಕಾರವಾಗಿ, ಅಧಿಷ್ಠಾನವೇ ವಿವರ್ತವಾಗಿ ಏನು ಹುಟ್ಟಿದೆ? ಅವಿದ್ಯೆಯೇ ವಿಕಾರವಾಗಿ ಅಂಡ್ ಅಧಿಷ್ಠಾನವೇ ವಿವರ್ತವಾಗಿ ಬ್ರಹ್ಮ ಜಗತ್ತು ಹುಟ್ಟಿದೆ. ಜಗತ್ತು ಜಗತ್ತು ಪ್ರೊಡಕ್ಷನ್, ಅವಿದ್ಯೆ ಮತ್ತು ಅಧಿಷ್ಠಾನದ ಪ್ರೊಡಕ್ಷನ್ ಇದು ಜಗತ್ತು. ಜಗತ್ತು ಬರೀ ಅಧಿಷ್ಠಾನದಿಂದ ಹುಟ್ಟಿಲ್ಲ, ಜಗತ್ತು ಬರೇ ಅವಿದ್ಯೆಯಿಂದ ಹುಟ್ಟಿಲ್ಲ, ಮಾಯೆಯಿಂದ ಹುಟ್ಟಿಲ್ಲ. ಮಾಯೆ ಏನಾಗ್ಯದ? ವಿಕಾರವಾಗಿದೆ. ಅಧಿಷ್ಠಾನ ಬ್ರಹ್ಮ ಏನಾಗ್ಯನ? ವಿವರ್ತವಾಗಿದ್ದಾನೆ. ತನ್ನೊಳಗಿನ ಯಾವ ಅಸ್ತಿತ್ವದಲ್ಲಿ ವ್ಯತ್ಯಾಸ ಮಾಡಿಕೊಳ್ಳದೆ ಎಲ್ಲ ರೀತಿಯಿಂದ ವ್ಯತ್ಯಾಸವಾಗುವಂತ ವಿಕಾರವಾಗುವಂತ ಅವಿದ್ಯೆಗೆ ಸಪೋರ್ಟ್ ಆಗಿ ನಿಂತಾನ. ಶಿವ ಮತ್ತು ಶಕ್ತಿ ಅಂದಂಗಿದು. ಶಿವ ಅಂದ್ರೆ ಅಧಿಷ್ಠಾನ, ಶಕ್ತಿ ಅಂತಂದ್ರೆ ಮಾಯೆ ಅವಿದ್ಯೆ. ಮಾಯೆ ಅವಿದ್ಯೆಗಳು ಏನಾಗ್ಯವ? ಇವು ವಿಕಾರ ಆಗ್ಯವ. ಶಿವ ಏನಾಗ್ಯನ? ಅಧಿಷ್ಠಾನ ಆಗ್ಯನ. ಇವೆರಡೂ ಕೂಡಿ ಏನಾಗ್ಯದ? ಜಗತ್ತಾಗ್ಯದ. ಈ ಜಗತ್ತಿನೊಳಗ ವಿಕಾರ ಆಗುವ ಒಂದು ಭಾಗ ಕಾಣ್ತದ, ವಿಚಾರ ಮಾಡಿ ನೋಡಿದಾಗ ನಿರ್ವಿಕಾರಿಯಾದಂತ ಇನ್ನೊಂದು ಭಾಗ ಕಾಣ್ತದ. ಅವಿದ್ಯೆಯ ಪರಿಣಾಮ ವಿಕಾರ ಅಂದ್ರೆ ಮೂಲ ರೂಪ ಪರಿತ್ಯಾಗ, ಅನ್ಯ ರೂಪ ಧಾರಣ. ಅವಿದ್ಯೆಯ ಪರಿಣಾಮ ಅಥವಾ ವಿಕಾರ ಅಂತಂದ್ರೇನು? ಇದು ಹೇಳಕ್ ಬರ್ಬೇಕು. ಮೂಲ ರೂಪ ಪರಿತ್ಯಾಗ, ಅನ್ಯ ರೂಪ ಧಾರಣ. ಮತ್ತ ಅಧಿಷ್ಠಾನದ ವಿವರ್ತ ಅಂದ್ರೇನು? ತಾನು ಕೆಡದೆ ಕೆಡುವ ವಸ್ತುವಿಗೆ ಆಶ್ರಯವಾದದ್ದು, ತಾನು ಕೆಡದೆ ಕೆಡುವ ವಸ್ತುವಿಗೆ ಆಶ್ರಯವಾದದ್ದು, ಅದು ಅಧಿಷ್ಠಾನ. ವಿಕಾರ ಮತ್ತು ವಿವರ್ತ ಅಂತ ಗೊತ್ತಾಯ್ತಾ? ಅಧಿಷ್ಠಾನದ ವಿವರ್ತ ಅಂದ್ರೇನು? ತಾನು ಕೆಡದೆ ಕೆಡುವ ವಸ್ತುವಿಗೆ ಆಶ್ರಯವಾದದ್ದು. ಮತ್ತು ಅವಿದ್ಯೆಗೆ ಪರಿಣಾಮ ವಿಕಾರ ಅಂದ್ರೇನು? ಮೂಲ ರೂಪ ಪರಿತ್ಯಾಗ, ಅನ್ಯ ರೂಪ ಧಾರಣ. ಅಧಿಷ್ಠಾನ ತಾನು ನಿರ್ವಿಕಾರವಾಗಿದ್ದು ಅವಿದ್ಯೆಯ ಕಲ್ಪಿತ ವಿಕಾರಿ
ಪರಿಣಾಮಿ ಕಾರ್ಯಗಳಿಗೆ ಆಶ್ರಯವಾಗದು. ಕಲ್ಪಿತ ಅವಿದ್ಯೆಯ ಕಾರ್ಯಗಳು ಏನದವಲ್ಲ ಅವುಗಳಿಗೆ ಆಶ್ರಯ ಆಗ್ತದ. ಹೆಂಗಪ್ಪ ಇದಂತಂದ್ರೆ ಅಧಿಷ್ಠಾನ ಅಧಿಷ್ಠಾನ ಅಂತೀರಿ, ಒಂದು ಉದಾಹರಣೆ ಕೊಡ್ರಿ. ಮತ್ತೆ ಇದು ವಿಕಾರ ಆಗುವ ವಸ್ತುವಿಗೆ ಒಂದು ಉದಾಹರಣೆ ಕೊಡ್ರಿ ಅಂತ. ಈಗ ಕಮ್ಮಾರನ ಮನೆಯೊಳಗ ಒಂದು ಎನ್ವಿಲ್ ಅಂತೀವಿ, ಎನ್ವಿಲ್ ನಾವು ಇಂಜಿನಿಯರಿಂಗ್ ದಾಗ ಎನ್ವಿಲ್ ENVIL, ಅದ್ರ ಕೆಳಗೊಂದು ಕಬ್ಬಣದು ಒಂದು ಅಡಿ ಇಟ್ಟಿರ್ತಾನ. ಅದಕ್ಕೆ ಅಡಿಗಲ್ಲು ಅಡಿಗಲ್ಲು ಅಂತಾರ. ಅದಕ್ಕೆ ಕಮ್ಮಾರನಲ್ಲಿ ಒಂದು ಅಡಿಗಲ್ಲು ಇಟ್ಟಿರ್ತಾರ. ಅದ ಅಡಿಗಲ್ಲು ಎಷ್ಟಿರ್ತದಂದ್ರ ಅದ್ರ ಮ್ಯಾಲ ಎಷ್ಟು ಕುಣಿದ್ರೇನು ಏನ್ ವಜ್ಜಿ ಹಾಕಿದ್ರೇನೋ ಅದು ಒಟ್ಟ ಅಳ್ಳಾಡಂಗಿಲ್ಲ, ಅಷ್ಟು ಗಟ್ಟಿಮುಟ್ಟಿರ್ತದ. ಬಹಳ ಗಟ್ಟಿಮುಟ್ಟದ ವಸ್ತು ಅದು ಅಡಿಗಲ್ಲು. ಆ ಅಡಿಗಲ್ಲು ಇಟ್ಟಿರ್ತಾನ, ಆ ಅಡಿಗಲ್ಲಿನ ಮ್ಯಾಲ ತಾನು ಒಂದು ಕಬ್ಬಿಣದ ವಸ್ತು ಏನು ತಯಾರು ಮಾಡ್ಬೇಕಂತಾನೆ. ಅದಕ್ಕೆ ನಾವು ಜಾಬ್ ಅಂತೀವಿ. ಜಾಬ್ ಏನು ಜಾಬ್ ಅಂತಂದ್ರೆ ಏನ್ ಕೆಲಸ ಮಾಡ್ಬೇಕಂತ ಮಾಡಿವಿ, ಅದ್ರ ಮ್ಯಾಲ ಏನ್ ತಯಾರು ಮಾಡ್ಬೇಕಂತೀವಿ. ಒಂದು ಕಬ್ಬಿಣದ ತುಂಡಿಟ್ಟಿರ್ತಾನೆ. ಆ ತುಂಡಿಟ್ಟು ಅದನ್ನ ಕಾಸಿ ಕಾಸಿ ಅದ್ರ ಮ್ಯಾಲ ತಂದಿಡ್ತಾನ. ಇಟ್ಟ ಮೇಲ ಅದ್ರ ಮ್ಯಾಲ ಎದರ್ಲೆ ಹೊಡಿತಾನ, ಸುತ್ತಿಗೆಲೆ ಸುತ್ತಿಗೆಲೆ ಹ್ಯಾಮರ್ ಹ್ಯಾಮರ್ ಕೋಲ್ ಹ್ಯಾಮರ್. ಅಲ್ಲಿ ಚೇಂಜ್ ಆಗದ ಯಾವುದು? ಜಾಬ್, ಕಬ್ಬಿಣದ ವಸ್ತು. ಅದ್ ಯಾವ ಪದಾರ್ಥ ತಯಾರು ಮಾಡ್ಬೇಕಲ್ಲಕತ್ತಾನ, ಒಂದು ಕಬ್ಬಿಣದ ತುಂಡು ತಗೊಂಡು ಅದಕ್ಕೆ ಏಟ್ ಹಾಕ್ಲಕತ್ತಾನ, ಅದಕ್ಕೊಂದು ಆಕಾರ ಕೊಡ್ಲಕತ್ತಾನ, ಅದಕ್ಕೊಂದು ಕಾಸ್ಲಕತ್ತಾನ. ಅದಕ್ಕೊಂದು ಏಟ್ ಹಾಕಿ ಹಾಕಿ ಆಕಾರ ಕೊಡ್ಲಕತ್ತಾನ. ಅಲ್ಲಿ ವಿಕಾರ ಯಾವ್ದಾಗ್ಲಿಕ್ಕತ್ತದ? ವಸ್ತು ರೀ, ವಸ್ತು ವಸ್ತು. ಜಾಬ್ ಚೇಂಜ್ ಆಗ್ಲಿಕ್ಕತ್ತದ, ಶೇಪ್ ಚೇಂಜ್ ಆಗ್ಲಿಕ್ಕತ್ತದ, ಜಾಬಿಂಗು ಆಕಾರ ಚೇಂಜ್ ಆಗ್ಲಿಕ್ಕ. ಆದ್ರ ಅದ್ರ ತೆಳಗ ಕುತ್ತದಲ್ಲ ಅಡಿಗಲ್ಲು, ಅಡಿಗಲ್ಲು ಅದಕ್ಕೆ ಎಷ್ಟು ಜೋರ್ ಏಟ್ ಹಾಕಿದ್ರ ಅದೇನ್ರ ಚೇಂಜ್ ಆಗ್ಲಿಕ್ಕತ್ತದ? ಏನದು ಆಗಂಗಿಲ್ಲ, ವಿಕಾರ ಅದೇನು ಒಡೆಯಂಗಿಲ್ಲ, ಮುರಿಯಂಗಿಲ್ಲ, ಪುಡಿ ಆಗಂಗಿಲ್ಲ, ಸಣೆಯಂಗಿಲ್ಲ, ಅಂತ ವಸ್ತು ಅದು. ಹಂಗ ನಿಮ್ಮೊಳಗ ಆತ್ಮ ಅನ್ನೋದು ಒಂದು ಅಡಿಗಲ್ಲಿದ್ದಂಗದ. ಆತ್ಮದ ಮೇಲೆ ಈ ಶರೀರ ಅನ್ನೋದೇನದ? ಜಾಬ್, ವಸ್ತು ಅದ. ವಸ್ತು ಆದ್ಮೇಲೆ ಈ ವಸ್ತುವಿಗೆ ಆಕಾರ ಸಿಗ್ಲಕ್ಕ ಏಟ್ ಬೀಳಕತ್ತವಲ್ಲ, ಎದರ್ಲದು ಹ್ಯಾಮರ್ ಇನ್ ಏಟ್ ಬೀಳಕತ್ತವಲ್ಲ, ಎದರ್ ಏಟವು? ಕರ್ಮದ ಏಟು. ನಿಮ್ ಕರ್ಮದೇ ಏಟ್ ಬೀಳಕತ್ತವ್. ಕರ್ಮಗಳು ಬಂದು ಅಪ್ಪಳಿಸ್ಲಕತ್ತವ್ ಆಕಾರ ಕೊಡೋದಕ್ಕೆ. ಕರ್ಮಗಳು ಬಂದು ನಿಮ್ಮ ಮೇಲೆ ಅಪ್ಪಳಿಸಿದಾಗ ನಿಮ್ಮೊಳಗ ಏನ್ ವ್ಯತ್ಯಾಸ ಆಗ್ಲಕತ್ತದ? ದಟ್ ಈಸ್ ಯುವರ್ ಅಂತಃಕರಣ, ನಾಟ್ ಆತ್ಮ. ನಿಮ್ಮ ಅಂತಃಕರಣದೊಳಗ ವಿಕಾರಿ ಆಗ್ಲಕತ್ತದ, ಪರಿಣಾಮಿ ಆಗ್ಲಕತ್ತದ. ನಿಮ್ಮ ಅಂತಃಕರಣಕ್ಕೆ ಏನ್ ವ್ಯತ್ಯಾಸಗಳಾದ್ರೂ ಸಹಿತ ವ್ಯತ್ಯಾಸ ಆಗ್ಲಾರ್ದಂಗ ನಿರ್ವಿಕಾರಿಯಾಗಿ ಅಡಿಗಲ್ಲಿನ ರೂಪದಲ್ಲಿ ಆತ್ಮ ನಿಂತದಲ್ಲಿ ಆತ್ಮ ಸಪೋರ್ಟ್ ಮಾಡ್ಲಿಕ್ಕತ್ತದ. ಕರ್ಮದ ಏಟು ಬೀಳಕತ್ತವ. ಹೆಂಗ ನೋಡ್ರಿ, ಸುತ್ತಿಗೆ ಎದರ್ಲಿಂತ ಮಾಡ್ಯಾರ್ರಿ? ಕಬ್ಬಿಣ ಆ ನಡುವರ್ ಕಿಟ್ಟದ ಪಾರ್ಟ್ ಎದರ್ದದ ನಡುವರ್ ಕಿಟ್ಟಲ್ಲ, ಜಾಬ್ ವಸ್ತು ಅದೇ ಅದರ ಕಬ್ಬಿಣ ತುಂಡರಿ, ಕಬ್ಬಿಣದ್ದೇ ಅದ. ಮತ್ತ ತೆಳಗ ಅದು ಎನ್ವಿಲ್ ಅದಲ್ಲ ಅಡಿಗಲ್ಲ, ಅದೇ ಅದರ್ದ ಅದು ಕಬ್ಬಿಣ. ಎಲ್ಲ ಒಟ್ಟು ಕಬ್ಬಿಣದ ಲೀಲೇನೆ ಹೌದಾ ಇಲ್ಲ? ಹೌದ್ರಿ. ಇದರಿಂದ ಕಬ್ಬಿಣದಿಂದ ಭಿನ್ನವಾದ ವಸ್ತು ಮತ್ತಿನ್ನೇನದ ಅಲ್ಲಿ? ಕಬ್ಬಿಣದ ಹಿಂಗ ಕಬ್ಬಿಣನೇ ಆದ ಈ ಕಬ್ಬಿಣದ ಲೀಲೆ ಏನ್ ನಡೆದದಲ್ಲ, ಈ ಲೀಲೆ ಏನದ? ಎಲ್ಲಾ ಲೀಲೆ ಏನದ ಅಂತಂದ್ರೆ ಯಾವ ರೀತಿ ಕಬ್ಬಿಣದ್ದೇ ಎಲ್ಲ ಲೀಲೆ ಅದಲ್ಲ, ಅದೇ ರೀತಿ
ಬ್ರಹ್ಮನ ಲೀಲೆ. ಬ್ರಹ್ಮನೇ ಅಡಿಗಲ್ಲಾಗ್ಯನ, ಬ್ರಹ್ಮನೇ ವಸ್ತು ಆಗ್ಯನ, ಬ್ರಹ್ಮನೇ ಸುದ್ದಿ ಆಗ್ಯನ. ಬ್ರಹ್ಮನಿಂದ ಭಿನ್ನವಾದ ವಸ್ತು ಮತ್ತಿನ್ಯಾವುದು ಇಲ್ಲ. ಈಗ ವಿಕಾರ ಭ್ರಾಂತಿ ಎಂದರೆ ಏನು ಅಂತಂದ್ರೆ, ಬ್ರಹ್ಮ ನಿರ್ವಿಕಾರಿ ಬ್ರಹ್ಮವನ್ನೇ, ನಿರ್ವಿಕಾರಿ ಬ್ರಹ್ಮವನ್ನೇ ವಿಕಾರಶೀಲ ಜಗತ್ತು ಎಂದು ಭಾವಿಸಿದ್ದೇ ವಿಕಾರ ಭ್ರಾಂತಿ. ನೀವು ಅಡಿಗಲ್ಲು ನೋಡಿದಾಗೂ ಕಬ್ಬಿಣನ ನೋಡ್ರಿ, ನೀವು ಆ ವಸ್ತು ಜಾಬ್ ಜಾಬ್ ಅಂತ ಏನ್ ಹೇಳಿದ್ನಲ್ಲ, ಏನು ವಸ್ತು ತಯಾರು ಮಾಡ್ಲಕತ್ತಾನ, ಅಲ್ಲಿನೂ ನೀವು ಕಬ್ಬಿಣನೇ ನೋಡ್ರಿ. ಮತ್ತಿನ್ನೇನ್ ಮಾಡ್ರಿ, ಅದ ಕಾಸಿದ್ರೇನು, ತಣ್ಣಗಿದ್ದ ನೀರಾಗ ಎದ್ದಿದ್ರೇನು, ಅದ ಕಬ್ಬಿಣನೇ. ಮತ್ತ ಅದ್ರ ಮ್ಯಾಲ ಹೊಡೆತ ಹಾಕ್ಲಕತ್ತಲ್ಲ ಸುತ್ತಿಗೆ, ಅದನ್ನು ಕಬ್ಬಿಣನೇ. ನೀವು ಕಬ್ಬಿಣ ಕಡೆ ಲಕ್ಷ ಕೊಡ್ರಿ. ವಿಕಾರಶೀಲ ಜಗತ್ತು ಅದು ಏಟ್ ಹಾಕ್ಲಕತ್ತದ, ಇದು ಆಧಾರ ಆಗಿ ನಿಂತದ, ಅದು ಆಕಾರ ತಪ್ಪಲಕತ್ತದ. ಈ ಜಗತ್ತಿನ ಕಡೆ ಲಕ್ಷ ಕೊಡಬೇಡ್ರಿ, ಕಬ್ಬಿಣದ ಕಡೆ ಲಕ್ಷ ಕೊಡ್ರಿ. ನಿರ್ವಿಕಾರಿ ಬ್ರಹ್ಮವನ್ನೇ ವಿಕಾರಶೀಲ ಜಗತ್ತು ಎಂದು ಭಾವಿಸಿ ಏನಾಗ್ತದ, ಹಿಂಗ ಭಾವಿಸಿದರೆ ವಿಕಾರ ಭ್ರಾಂತಿ ಆಗುತ್ತದೆ. ಇದು ಭ್ರಮಜ್ಞಾನ. ಅಡಿಗಲ್ಲು ಅನ್ನೋದೊಂದು ಭ್ರಮಜ್ಞಾನ, ಆ ಜಾಬ್ ಅನ್ನೋದೊಂದು ಭ್ರಮಜ್ಞಾನ, ಸುತ್ತಿಗೆ ಅನ್ನೋದೊಂದು ಭ್ರಮಜ್ಞಾನ. ಅಡಿಗಲ್ಲನು ಕಬ್ಬಿಣನೇ, ಜಾಬನು ಕಬ್ಬಿಣನೇ, ಸುತ್ತಿಗೆನು ಕಬ್ಬಿಣನೇ. ಈ ಮೂರೂ ಜಾಗದಾಗ ಕಬ್ಬಿಣವನ್ನೇ ಹೇಗೆ ನೋಡುತ್ತೀರೋ ಹಾಗೆ ಈ ಜಗತ್ತನ್ನ ಬ್ರಹ್ಮವೆಂದು ಭಾವಿಸಬೇಕು. ಅದು 84 ಲಕ್ಷ ಜೀವರಾಶಿ ಇದ್ರು ಅದಕ್ಕ ಬ್ರಹ್ಮನದ ಲೀಲೆ ಅಂತೇಳಿ. ಇಲ್ಲಿ ಮೂರು ಆಕಾರಗಳಲ್ಲಿ ಕಬ್ಬಿಣಗಳ ನೋಡಿದಾಗ ನೀವು ಕಬ್ಬಿಣನೇ ಅಂತ ಹೆಂಗ ಅಂತೀರಿ? ಬಂಗಾರದ ಅಂಗಡಿಯೊಳಗ 100+ ಡಿಸೈನ್ ನೋಡಿದಾಗ ಅಲ್ಲಿ ಬಂಗಾರನೇ ಹೆಂಗ ಅಂತೀರಿ? ಹಂಗ ಈ ಜಗತ್ತಿನೊಳಗಿರ ಎಲ್ಲಾ ಜಾತಿಯ ಜನರನ್ನ, ಎಲ್ಲಾ ವರ್ಗದ ಜನರನ್ನ, ಎಲ್ಲಾ ವರ್ಣದ ಜನರನ್ನ, ಎಲ್ಲಾ ದೇಶದ ಜನರನ್ನ, ಎಲ್ಲಾ ಭಾಷೆಯ ಜನರನ್ನ, ಮತ್ತಿನ್ನೇನ್ ಹೇಳ್ಬೇಕು, ಎಲ್ಲಾ ವಯಸ್ಸಿನ ಜನರನ್ನ, ಜ್ಞಾನದ ಮಟ್ಟದಲ್ಲಿ ಹೆಚ್ಚು ಕಡಿಮೆ ಇರ್ಬೋದು, ಜಾಣರಿರ್ಬೋದು, ದಾಟರಿರ್ಬೋದು, ಎಲ್ಲಾ ಪಂಡಿತ ಪಾಮರ ಭೇದ ಮಾಡ್ಬೇಡ್ರಿ, ಜಾತಿ ಭೇದ ಮಾಡ್ಬೇಡ್ರಿ, ವರ್ಗ ಭೇದ ಮಾಡ್ಬೇಡ್ರಿ, ವರ್ಣ ಭೇದ ಮಾಡ್ಬೇಡ್ರಿ. ಮತ್ತೆ ಜನ್ಮ ಭೇದ, ಪ್ರಾಣಿ ಪಶು ಪಕ್ಷಿ ಅನ್ನದ ಜನ್ಮ ಭೇದ, ಏನೇನು ಭೇದ ಭಾವಗಳದಾವ ಎಲ್ಲ ಭೇದ ಭಾವಗಳ ಕಳ್ಕೊಂಡು ಕೇವಲ ಒಂದೇ ಒಂದು ವಸ್ತುವಿನ ದರ್ಶನ ಮಾಡ್ಕೋಬೇಕು ಎಲ್ಲದ್ರಾಗ. ಅಖಂಡ ಬ್ರಹ್ಮನ ದರ್ಶನ ಮಾಡ್ಕೋಬೇಕು. ಏನೇನ್ ಭೇದ ಭಾವ ಮಾಡ್ತೀರಿ? ಲಿಂಗ ಭೇದ, ಮತ್ತೆ ಹೆಣ್ಣು ಗಂಡು, ಮತ್ತೆ ಜಾತಿ ಭೇದ, ವರ್ಣ ಭೇದ, ದೇಶ ಭೇದ, ಕಾಲ ಭೇದ, ವರ್ಣಾಶ್ರಮಗಳು, ವರ್ಣ ಭೇದ, ಆಶ್ರಮ ಭೇದ, ವರ್ಗ ಭೇದ, ಲಿಂಗ ಭೇದ ಗಂಡು ಹೆಣ್ಣು, ಜಾತಿ ಭೇದ, ಜನ್ಮ ಭೇದ, 84 ಲಕ್ಷ ಜೀವರಾಶಿಗಳು, ಜನ್ಮ ಭೇದ, ಅದರೊಳಗ ಭೇದ ಲಿಂಗ ಗಂಡು ಹೆಣ್ಣು, ಮತ್ತೆ ಜಾತಿ, ಜಾತಿ ಅಂತ ಹೇಳೋದೇ ಬೇಕಾಗಿಲ್ಲ, ಮತ್ತೆ ಧರ್ಮ ಭೇದ, ಆ ಧರ್ಮದವ್ರು ಈ ಧರ್ಮದವ್ರು, ಮತ್ತೆ ದೈವ ಭೇದ, ನಾವು ಆ ದೇವ್ರಿಗೆ ನಡ್ಕೋತೀವಿ, ಈ ದೈವ ಈ ದೇವ್ರಿಗೆ ನಡ್ಕೋತೀವಿ, ದೈವ ಭೇದ, ಮತ್ತೇನದ ಗುರು ಭೇದ, ಮತ್ತಿನ್ನ ಎಂತ ಭೇದಗಳು, ಲಿಂಗ ಭೇದ, ಜಾತಿ ಭೇದ, ವರ್ಣ ಭೇದ ಅಂದ್ರೆ ಯಾವು, ಯಾವ ವರ್ಣ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಮತ್ತೆ ವರ್ಗ ಭೇದ, ಶ್ರೀಮಂತ, ಬಡವ, ಅಧಿಕಾರಿ, ಜವಾನ, ಹಿಂಗೆಲ್ಲ ವರ್ಗಗಳು ಕ್ಯಾಟಗರಿ ಮಾಡ್ಯಾರ. ಮತ್ತ ಆಶ್ರಮ ಭೇದ ಅಂದ್ರ
ಬ್ರಹ್ಮಚಾರಿ ಗೃಹಸ್ಥ ಮತ್ತೆವದು ವಾನಪ್ರಸ್ಥ ಸನ್ಯಾಸಿ ಯಾರು ದೊಡ್ಡವರಲ್ಲ ಯಾರು ಸಣ್ಣವರಲ್ಲ ಅವರವ್ರ ಇಷ್ಟಕ್ಕೆ ಏನ್ ಬೇಕು ಅದು ಸಾಧನೆ ಮಾಡ್ಲಿಕ್ಕಂತಾರ ಈ ಭೇದ ಭಾವಗಳು ತಿಳ್ಕೊಂಡು ಅವ್ರು ದೊಡ್ಡವರು ಇವ್ರು ಸಣ್ಣವರು ಏನಿಲ್ಲ ಜನ್ಮ ಭೇದ ಅಂದ್ರೆ 84 ಲಕ್ಷ ಜೀವರಾಶಿಗಳು ಮತ್ತೆ ಧರ್ಮ ಭೇದ ಭಾಷಾ ಭೇದ ದೇಶ ಭೇದ ಧರ್ಮ ಭೇದ ಅದವಲ್ಲ ಧರ್ಮಗಳು ಏನ್ ಧರ್ಮಗಳದವ ಆ ಎಲ್ಲ ಧರ್ಮಗಳನ್ನೆಲ್ಲ ಸುಳ್ಳಿಸುತ್ತೆ ಬಿಸಾಕ್ರ ಕಟ್ಟಿ ಯಾವ ಧರ್ಮ ಬೇಡ ಏನು ಬೇಡ ದೈವ ಭೇದ ಆ ದೇವರು ಈ ದೇವರು 108 ಕಟ್ಟುಗಳು ಕತ್ತಿರ್ಲ ಆ ಎಲ್ಲ ದೇವರುಗಳನ್ನ ಕಟ್ಟಿ ಬಿಸಾಕ್ರ ಕಡೆ ಎಲ್ಲಾರ ಹಾಳ ಭಾವೆ ಗುರು ಭೇದ ಈ ಗುರು ಗುರು ಅಂತೇಳಿ ಗುರುಗಳು ಅಂತೇಳಿ ಮಾಡ್ಕೊಳಕ್ ಗೊತ್ತಿರಿ ನೋಡ್ ಅವ್ರು ನಮ್ ಗುರುಗಳು ಇವ್ರು ನಮ್ ಗುರುಗಳು ಎಲ್ಲ ಗುರುಗಳಿಗೆ ಕಟ್ಟಿ ಬಿಸಾಕ್ರ ಕಡೆ ಕಳ್ಸರ ಕಡೆ ಹೊರಗೆ ನೀವ್ ಬೇಡ ಬೇಡ ನಾವು ಗುರುಗಳೇ ಬೇಕಾಗಿಲ್ಲ ಭೇದ ಮಾಡಂತ ಗುರುಗಳು ಬೇಕಾಗಿಲ್ಲ ಕೇವಲ ಅಖಂಡ ಆತ್ಮ ದರ್ಶನಕ್ಕೆ ಅನುಕೂಲ ಮಾಡಂತ ಗುರು ಒಬ್ಬನೇ ಒಬ್ಬ ಸದ್ಗುರು ಅಂತ ಒಬ್ಬ ಗುರು ಸಿಕ್ಕರ್ ಸಾಕು ಉಳಿದಿದ್ದೆಲ್ಲ ಓಸು ಗುರುಗಳು ಏನದವ 108 ಗುರುಗಳು ಆ ಗುರುಗಳು ಬೇಡ ಅಂತ ಆ ಗುರುಗಳಿಗೆ ನೀವು ಏಸ್ವರ್ಸ್ ಕರ್ಸಿರಿ ಏಸ್ವರ್ಸ್ ಸನ್ಮಾನ ಮಾಡಿರಿ ಏಸ್ವರ್ಸ್ ನೀವು ಅವ್ರಿಗೆ ಏನೆಲ್ಲ ಡೊಗ್ಗಿ ನಡ್ಕೊಂಡಿರಿ ಅವ್ರಲಿಂತ ನೀವ್ ಏನಾಗಿರಿ ಮತ್ತ ನಿಮ್ಮ ಆತ್ಮ ದರ್ಶನ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಏನಾರ ಸುಖ ಸಿಕ್ಕದ ಈ ಗುರು ಗುರು ಅಂತ ಹೇಳಿ 108 ಗುರುಗಳು ಮಾಡ್ಕೊಂಡು ಅಡ್ಡಾಡ್ತಿರಲ್ಲ ಆ ಗುರುಗಳು ನಿಂತ ಏನಾರ ಉಪಯೋಗ ಆಗ್ಯದ ನೋಡ್ಕೊಳ್ಳಿ ಯಾರಿಂದ ಉಪಯೋಗ ಆಗ್ಯದ ನೋಡ್ಕೊಳ್ಳಿ ನಿಮ್ಮ ಆತ್ಮನೇ ನಿಮ್ಮ ಗುರು ನಿಮ್ಮ ಅರಿವೇ ನಿಮ್ಮ ಗುರು ಅರಿವಿನ ಬೆನ್ನ ಹತ್ತದ ಕಲಿರು ಒಂದ್ ಸಾವಿರ ಅರಿವು ಜಾಗ್ರತ ಮಾಡ್ಕೊಂಡಿಗೆ ಒಂದು ಗುರು ಮಾಡ್ಕೊಂಡು ಆ ಅರಿವಿನ ಕಡೆ ಲಕ್ಷ್ಯ ಕೊಡ್ಲಿಲ್ಲ ಅಂತ ಅಂದ್ರೆ ಹೊರಗಿನ ಗುರುಗಳ ಸಂಗಟ ನೀವು ಏಟ್ ಬೆನ್ ಎತ್ತಿದ್ರು ವೇಸ್ಟ್ ಆಫ್ ಎನರ್ಜಿ ವೇಸ್ಟ್ ಆಫ್ ಜಾಬ್ ವೇಸ್ಟ್ ಆಫ್ ಟೈಮ್ ನಿಮ್ ಅರಿವನ್ನಗೆ ಬೆನ್ನ ಹತ್ಬೇಕು ಯಾರಿಗೆ ಬೆನ್ನ ಹತ್ಬೇಕು ಯಾರ ಕಡೆ ಲಕ್ಷ್ಯ ಕೊಡ್ಬೇಕು ನಮ್ಮ ಅರಿವಿನ ಯಾರಿಗ್ ಡೊಗ್ಬೇಕು ನಿಮ್ ಅರಿವಿಗೆ ಡೊಗ್ರಿ ನಿಮ್ಮ ಅರಿವಿಗೆ ಶರಣಾಗತ್ತರಾಗ್ರಿ ಅದನ್ ಬಿಟ್ಟು ಎಲ್ಲೆಲ್ಲೋ ಹೋಗಿ ಏನೇನೋ ಮಾಡ್ತೀರಿ ಗದ್ದ ಗದ್ದ ಬಹಳ ದೊಡ್ಡ ಗುರುಗಳು ಬಹಳ ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಾರ ಆ ಕಾರ್ಯಕ್ರಮಕ್ಕೆ ನಾವು ದೊಡ್ಡ ದಾನಿಗಳಾಗಿ ದೊಡ್ಡ ಸೌಕರ್ಯಗಳು ಹೋಗಿ ರೊಕ್ಕ ಕೊಟ್ಟು ಅವ್ರ ಬಲ್ಲಿ ಶಾಲ ಆಹಾರ ಹಚ್ಕೊಂಡು ಇವರು ಧನ್ಯರಾಗಿರಂತಾರ ಅವ್ರ ಆಶೀರ್ವಾದ ಮಾಡ್ಯಾರ ಇವೆಲ್ಲ ಊಟ ಟೀಕೆಗಳು ಬೇಡ ಇದರಿಂದ ಏನೇನು ಉದ್ದಾರ ಆಗಲ್ಲ ನೀವೆಲ್ಲಿರ್ತೀರಿ ಅಲ್ಲೇ ಇರ್ತೀರಿ ಅವ್ರೆಲ್ಲಿರ್ಬೇಕು ಅಲ್ಲೇ ಇರ್ತಾರ ಕಡಿಗೆ ಮತ್ತೆ ಮತ್ತೆ ಸಾಯ್ತಿರ್ತಾರ ಮತ್ತೆ ಮತ್ತೆ ಕೂಡ್ತಿರ್ತಾರ ಇಂಥ ವ್ಯವಸ್ಥೆ ಒಳಗಿದ್ದವರು ಮೋಕ್ಷ ಬೇಕಾಗಿತ್ತಂತಂದ್ರೆ ನಿಮ್ಮ ಅರಿವೆಂಬ ಗುರುವಿಗೆ ಶರಣಾಗತರಾಗ್ರಿ ಸರೆಂಡರ್ ಟು ಯುವರ್ ಕಾನ್ಸಿಯಸ್ ಅದೊಂದೇ ನಾವು ಹೇಳೋದು ಸಾಯುವ ಕೆಡುವ ಗಂಡನನ್ನು ಒಯ್ದು ಒಲೆಯೊಳಗಿಕ್ಕು ಅಂತ ಹೇಳೋದ ಅಕ್ಕಮಹಾದೇವಿ ಅದೇ ರೀತಿ ಈ ಒಂದು ಸಾಯುವ ಕೆಡುವ ಗುರುಗಳನ್ನು ಒಯ್ದು ಒಲೆಯೊಳಗಿಕ್ಕು ಬಿಡ್ರ ಕಟ್ಟಿ ಸಾಯ್ಲಾರದಂತ ಕೆಡಲಾರದಂತ ಗುರುಗಳಿಗೆ ನೋಡ್ರಿ ಒಂದ್ ಸ್ವಲ್ಪ ಅಕ್ಕಿ ಗಂಡ ಅಂತ ಹೇಳ ಇಲ್ಲಿ ಗುರುಗಳು ಹೇಳಕತ್ತೀನಿ ನಾನು ನಿಮ್ ಒಳಗೆ ನಿಂತು 24 ತಾಸು ನಿಮ್ ಜೊತೆಗೆ ಇದ್ದು ನಿಮ್ ಜೊತೆಗೆ ಒಳಗೆ ಅಂತರ್ಬೋಧೆ ಮಾಡ್ತಾನೆ ಅದನ್ನ ನಿಮ್ ಗುರು ಆ ಗುರು ಎಂದೂ ಸತ್ತಿಲ್ಲ ಅವನು ನಿರ್ವಿಕಾರಿ ಅದನ ವಿವರ್ತ ಅದನ ಅವನು ನಿಮ್ಮ ಎಲ್ಲಾ ಲೀಲೆಗಳಿಗೆ ಸಪೋರ್ಟ್ ಮಾಡ್ಕೊಂಡು ನಿಂತಾನ ಅವನ ಕಡೆ ಲಕ್ಷ್ಯ ಕೊಡ್ರಿ ಶ್ರುತಿಗಳು ಅಂತಂದ್ರ ಅವನ ಕಡೆ ಲಕ್ಷ್ಯ ಕೊಟ್ಟು ಕೇಳಿದ ಮಾತುಗಳು ಅವನೇನು ಬಾಯಿಲಿ ಅಂತ ಹೇಳಂಗಿಲ್ಲ ಅವನ ಮಾತು ಕೇಳಕ್ ನಿಮಗೆ ಕಿವಿಗಳೇನ್ ಬೇಕಾಗಿಲ್ಲ ಈ ಕಿವಿಗಳು ಬೇಕಾಗಿಲ್ಲ ನಿಮ್ಮ ಅನುಭವಕ್ಕೆ ಬರ್ತಾನವ ನಾನು ಯಾರೋ ಕೇಳಕತ್ತಿದ್ರ ಯಾವ ಕಣ್ಣಲ್ಲಿಂತ ನೋಡ್ಬೇಕು ಇಟ್ಟೆಲ್ಲ ಹೇಳಕತ್ತೀರಿ ಯಾವ ಕಣ್ಣಲ್ಲಿಂತ ನೋಡ್ಬೇಕು ಅನುಭವದ ಕಣ್ಣಲ್ಲಿಂತ ನೋಡ್ಬೇಕು ನಿಮ್ಮ ಅನುಭವಕ್ಕೆ ಬರ್ತಾನವ ಶ್ರುತಿಗಳು ಅದಕ್ಕೆ ವಿಕಾರ ಭ್ರಾಂತಿ ಕಳ್ಕೊಂಡ ಒಂದ್ ಲಕ್ಷಣಗಳು ಏನದಾವ ಅಂದ್ರೆ ಈ ಎಲ್ಲ ಲಿಂಗ ಭೇದ ಜಾತಿ ಭೇದ ವರ್ಣ ಭೇದ ವರ್ಗ ಭೇದ ಆಶ್ರಮ ಭೇದ ಜನ್ಮ ಭೇದ ಧರ್ಮ ಭೇದ ದೈವ ಭೇದ ಗುರು ಭೇದ ಭಾಷಾ ಭೇದ ದೇಶ ಭೇದ ಇನ್ನ ಏನೇನ್ ಕಂತ್ರಾಟ್ ಭೇದಗಳದಾವ ನಿಮ್ಮಲ್ಲಿ ಆ ಭೇದಗಳ ಎಲ್ಲ ಲೀಸ್ಟ್ ಮಾಡ್ರಿ ಇವೆಲ್ಲ ಓಸು ಏನದಾವ ಅಂತಂದ್ರೆ ವಿಕಾರಿಗಳದಾವ
ಇವೆಲ್ಲ ವಿಕಾರಿಗಳದವ, ಮತ್ತೇನದವ ಪರಿಣಾಮಿಗಳದವ, ಮತ್ತೇನದವ ವಿನಾಶಿಗಳದವ, ಇವು ನಾಶ ಹೋಗ್ತವೆ, ಇವು ಇರಂಗಿಲ್ಲವು, ಇದ್ದಂಗೆ ಇರಂಗಿಲ್ಲವು. ಇವುಗಳನ್ನ ನೀವೇನ್ ಮಾಡ್ಬೇಕು, ಇವು ನಾನಲ್ಲ, ನಾನು ಅವಿನಾಶಿ, ನಾನು ನಿಷ್ಪರಿಣಾಮಿ, ನನಗೆ ಯಾವ ಪರಿಣಾಮಗಳಾಗಂಗಿಲ್ಲ, ನಾನು ನಿರ್ವಿಕಾರಿ ಸದ್ರೂಪ ಬ್ರಹ್ಮ ಅಂತೇನ್ ಸತ್ತಂದಿರದ ಇದೆ ನೋಡಿ. ಸದ್ರೂಪ ನಿರ್ವಿಕಾರಿ ಅಂದ್ರೆ ಸದ್ರೂಪ, ನಾನು ವಿವರ್ತ ಈ ರೀತಿ ತಿಳ್ಕೊಂಡು ಅದೇ ಬೇರೆ ನಾನೇ ಬೇರೆ ಅಂತ ಈಗ ತಿಳ್ಕೊಂಡು ನೀವು ಗಟ್ಟಿಯಾಗಿದ್ರಿ, ವಿಕಾರ ಭ್ರಾಂತಿ ನಿರಸನ ಮಾಡ್ಕೊಂಡ್ರಿ, ಬ್ರಹ್ಮಜ್ಞಾನಿಗಳು ಆಗ್ತೀರಿ, ಬ್ರಹ್ಮನೇ ನೀವಾಗ್ತೀರಿ, ಬ್ರಹ್ಮಾನುಭವಿಗಳಾಗಿ ಬ್ರಹ್ಮನೇ ನೀವಾಗ್ತೀರಿ. ಈ ರೀತಿಯಾಗಿ ವಿಕಾರ ಭ್ರಾಂತಿ ನಿರಸನ ಮಾಡ್ಕೋಬೇಕು. ಎದರಿಂದ ಮಾಡ್ಕೋಬೇಕು? ಸರ್ಪ ರಜ್ಜು ಅಂತೇಳಿ ಏನ್ ದೃಷ್ಟಾಂತ ಕೊಟ್ಟಲ್ಲ, ಅದರಿಂದ ಮಾಡ್ಕೋಬೇಕು ಅಂತ ಅವ್ರೇನ್ ದೃಷ್ಟಾಂತ ಕೊಟ್ಟಿದ್ರು. ಸರ್ಪರಜ್ಜು ಒಂದೇ ಆಯ್ತಾ, ಇನ್ನ ಎಲ್ಲ ಬಹಳ ತಿಳ್ಕೊಂಡ್ರಿ, ಇಡೀ ಟೋಟಲ್ ಅರ್ಥ ಆಯ್ತಾ ಇಲ್ಲ ಇದ? ಬರೇ ಸರ್ಪರಜ್ಜು ಒಂದೇ ಹೇಳ್ಕೊಂಡು ಕುಂತೀವ ನಾವು, ವಿವರಣೆ ಬಹಳ ಆತಾಡ್ರಿ. ಸರ್ಪರಜ್ಜು ಒಳಗೆ ಸರ್ಪ ವಿಕಾರ ಹೊಂದುತ್ತದೆ, ರಜ್ಜು ವಿಕಾರ ಹೊಂದುವುದಿಲ್ಲ. ಹಿಂಗಾಗಿ ರಜ್ಜು ವಿವರ್ತ, ಸರ್ಪ ಏನದು ವಿಕಾರಿ, ಇಷ್ಟ ಹೇಳಿ ಮುಂದೋಗ್ಬಿಡ. ಅದರಿಂದ ಮುಂದೆ ನಾವೇನಾಗ್ಬೇಕು, ನಮ್ಗೇನು ಉಪಯೋಗ ಅದು ಅಂತಂದ್ರೆ ಇದೆಲ್ಲ ತಿಳ್ಕೋಬೇಕು. ನಾನು ನಿರ್ವಿಕಾರಿ, ನಾನು ವಿಕಾರಿ ಅಲ್ಲ, ಅದು ಅನಾತ್ಮ ವಿಕಾರ ಆಗದು, ನಾನು ಆತ್ಮ, ಅದು ನನ್ನಿಂದ ಅರಿಸಿಕೊಳ್ಳುವಂತಹದ್ದು, ನಾನು ಅವುಗಳನ್ನು ಅರಿಯುವಂತವನು, ಅವೇ ಬೇರೆ ನಾನೇ ಬೇರೆ. ಘಟ ದೃಷ್ಟ ಘಟವನ್ನು ಘಟದಿಂದ ಭಿನ್ನವಾಗಿ ವೀಕ್ಷಿಸುವಂತೆ ನಾನು ನಿರ್ವಿಕಾರಿ ವಿವರ್ತನಾಗಿದ್ದು, ಆ ಎಲ್ಲ ವಿಕಾರಗಳನ್ನ ನಾನು ವೀಕ್ಷಿಸುವವನಾಗಿದ್ದೇನೆ. ಹುಟ್ಟುತ್ತವ ಹುಟ್ಲಿ, ಸಾಯ್ತವ ಸಾಯ್ಲಿ, ನಿಮ್ ಶರೀರನು ಹುಟ್ಟುತ್ತದೆ, ನಿಮ್ ಶರೀರನು ಸಾಯ್ತದೆ. ನಿಮ್ ಶರೀರ ಹೆಂಗ್ ನೋಡ್ತೀರಿ, ಇತರ ಶರೀರಗಳು ಹಂಗೆ ನೋಡ್ಬೇಕು. ಎಲ್ಲಾ ಶರೀರಗಳು ಹುಡ್ತಿರ್ತಾವ, ಎಲ್ಲಾ ಶರೀರಗಳು ಬೆಳಿತಿರ್ತಾವ, ಎಲ್ಲಾ ಶರೀರಗಳು ಬಾಲ್ಯದಿಂದ ಯೌವನ, ಯೌವನದಿಂದ ಮುಪ್ಪು, ಒಂದಿನ ಸತ್ತೋತಿರ್ತಾವ. ಶರೀರವನ್ನು ಶರೀರವನ್ನಾಗಿ ನೋಡ್ಬೇಕೆ ಹೊರ್ತು ಅದ್ರೊಳಗ ನಾನಾಗಿ ಹೋಗ್ಬಾರ್ದು. ನಾನು ಅದು ಅಲ್ಲ, ಅದಂಗೆ ಚೇಂಜ್ ಆಗ್ತಿರ್ತಾವ, ತೆರೆಗಳು ಬರ್ತಿರ್ತಾವ, ನನ್ನೊಳಗೇನು ವ್ಯತ್ಯಾಸ ಆಗ್ಲಾರ್ದಂಗ ಎಂತ ಕರ್ಮದ ಏಟ್ ಬಿದ್ದರು ಅದು ಅಂತಃಕರಣ ಮಾಡಿದ ಕರ್ಮಕ್ಕೆ ತಕ್ಕಂತೆ ಅದಕ್ಕೆ ಏಟ್ ಬೀಳುತ್ತಿರ್ತದ, ಅದು ಏಟ್ ನನಗೆ ಸಂಬಂಧ ಇಲ್ಲ. ಸುತ್ತಿಗೆ ಏಟುಗಳು ಬಿದ್ದಂಗೆಲ್ಲ ಅವು ನನಗೆ ಬಿದ್ದವಂತ ತಿಳ್ಕೊಂಡು ಗಾಬರಿ ಆದರೆ ಅದು ಅಜ್ಞಾನದ ದೃಷ್ಟಿ, ವಿಕಾರ ಭ್ರಾಂತಿ ಉಳ್ಳವನ ದೃಷ್ಟಿ, ಬ್ರಹ್ಮಜ್ಞಾನಿಯ ಲಕ್ಷಣ ಅಲ್ಲ. ಏಟು ಎದಕ್ಕೆ ಹಾಕ್ಲಕತ್ತ ನನ್ಗೆ ಕಾಣಿಸ್ತದ ನಿಮ್ಗಲ್ಲಿ? ಅದು ಅಡಿಗಲ್ಲಿಗೆ ಏಟು ಬೀಳಂಗ್ ಕಾಣಿಸ್ತಿರ್ತದ. ಆಕ್ಚುಲ್ ಅಡಿಗಲ್ಲಿನ ಮೇಲೆ ಒಂದೇನೋ ವಸ್ತು ಇಟ್ಟಿರ್ತಾನೆ, ಅಡಿಗಲ್ಲಿಗೆ ಏಟು ಯಾರಾದ್ರೂ ಹಾಕ್ತಾರೆ, ಸುಮ್ ಸುಮ್ಮನೆ ಅಲ್ಲಿ ಏನು ಇಡ್ಲಾರ್ದೆ ಬಡಿಲಕ್ಕೆ ಯಾರು ಯಾರಿಗೆ ಹುಚ್ಚಿಡದಿರ್ತದೆ. ನಾನು ಅಲ್ಲಿ ಒಂದೇನೋ ಸಣ್ಣ ವಸ್ತು ಇಟ್ಟು ಬಡಿತಿರ್ತಾನ, ಆ ವಸ್ತು ಏಟ್ ಬೀಳುತ್ತೆ. ಅದು ಯಾವ್ದು ಸೂಕ್ಷ್ಮ ಶರೀರ, ನಿಮ್ಮಲ್ಲಿರುವ ಅಂತಃಕರಣಕ್ಕೆ ಏಟು ಬೀಳುತ್ತೆ. ಸರಿ ಹೋಯ್ತಾ? ಸರ್ಪ ರಜ್ಜು ದೃಷ್ಟಾಂತದಿಂದ ವಿಕಾರ ಭ್ರಾಂತಿ ನಿವೃತ್ತಿ ಹೇಗೆ ಮಾಡಿಕೊಳ್ಳುತ್ತೀರಿ? ನನ್ನ ಪ್ರಶ್ನೆಗೆ ಉತ್ತರ ಸಿಗ್ತಾ? ಸಿಗ್ತದೆ.
ಏನಾದ್ರೆ ಕಳ್ಕೊಳ್ಳಕ್ ದಾರಿ ಸಿಗ್ತಾ ಇಲ್ಲ. ವಿಕಾರ ಆಗುವ ವಸ್ತುಗಳು ನಾನಲ್ಲ, ನಾನು ನಿರ್ವಿಕಾರಿ ಇದ್ದೀನಿ. ಅದು ಶರೀರ ಇರ್ಬೋದು, ಸ್ಥೂಲ ಶರೀರ ಇರ್ಬೋದು, ಸೂಕ್ಷ್ಮ ಶರೀರ ಇರ್ಬೋದು, ಕಾರಣ ಶರೀರ ಇರ್ಬೋದು, ಹೊರಗ್ ಬ್ರಹ್ಮಾಂಡದೊಳಗಿರುವ ವಸ್ತುಗಳು ಇರ್ಬೋದು, ಬ್ರಹ್ಮಾಂಡ ಇರ್ಬೋದು, ಅದು ನಾನಲ್ಲ. ಈಗ ಬಿಜಾಪುರದಾಗ ಭೂಕಂಪ ಆಗ್ಲಕತ್ತ, ದಿನ ಎರಡ್ ಸಾರಿ ಮೂರ್ ಸಾರಿ ಆಗ್ಲಕತ್ತದ, ತಂದಲಕತ್ತಾರ, ಬರ್ಲಕತ್ತದ. ಅಲ್ಲಿ ಬ್ರಹ್ಮಜ್ಞಾನಿ ಇದ್ದನಂತಂದ್ರ ಹೆಂಗಿರ್ತಾನವ? ಭೂಮಿ ಒಳಗ ವಿಕಾರ ಆಗ್ಲಕತ್ತದ. ಆ ಭೂಮಿ ಒಳಗಿನ ವಿಕಾರಕ್ಕ ನನಗ ಸಾಮಾನ್ಯ ಇಲ್ಲ. ಭೂಮಿ ಎಟ್ ವಿಕಾರ ಆದ್ರೇನು, ಅದು ಆಗಲು ಬಾಯಿ ತೆರೆದ್ರೇನು, ತೆಗ್ದು ಬಿದ್ರೇನು, ಓಸು ಒಳಗ ಹಾಕೊಂಡು ಮುಚ್ಕೊಂಡ್ರೇನು, ಒಂದಿಷ್ಟು ಇನ್ನೊಂದಿಷ್ಟು ಒಳಗಿಂದ ಏನಾರು ಹೊರಗ್ ತೆಗೆದು ಕೊಟ್ರೇನು, ನನಗೇನ್ ಪರಕ್ ಬೀಳ್ತದ? ಬ್ರಹ್ಮಜ್ಞಾನಿ ಹೆಂಗಿರ್ತಾನ? ಆನಂದವಾಗಿರ್ತಾನ. ಬ್ರಹ್ಮಜ್ಞಾನ ಇರ್ಲಾರ್ದವ್ರು ಹೆಂಗಿರ್ತಾರ? ಒಂದಿನ ಶರೀರ ಹೋಗೋದಿದು, ಇದ್ರಾಗೆ ಹೋಗೋದಿಂದ ಅದ್ರ ಕರ್ಮ ಇತ್ತಂದ್ರೆ ಯಾರೇನ್ ಮಾಡ್ಲಕ್ಕ? ಆ ಶರೀರ ಹೋಗೋದಕ್ ಯಾರೇನ್ ಮಾಡ್ರಿ? ಅದ್ರಾಗೆ ಹೋಗದೇ ಅದ್ರದಿತ್ತಪ್ಪ, ಏನು ಮಾಡಕ್ಕ? ಓದ್ತಿರ್ ಅಷ್ಟೇ, ಓದ್ತದ ಮತ್ ಬರ್ತದ. ಅಲ್ಲಿದ್ರೆ ಗೊತ್ತಾಗ್ತದೆ ನಿಮ್ಗೆ, ಇಲ್ಲಿ ಕೂತ್ ಪ್ರವಚನ ಹೇಳಕ್ ಏನ್ ಅರ್ಥ ಆಗ್ತದೆ. ಹಿಂಗೆ ಅಲ್ಲಿದ್ದಾಗ ನಿಮ್ಗೆ ಅಂಜಿಕೆ ಬರಲಿಲ್ಲ ಅಂತಂದ್ರೆ ಅವಾಗ ನಿಮಗ್ ಬ್ರಹ್ಮಜ್ಞಾನಿ ಅಂತೀವಿ. ರೈಚೂರ ಕೂತ್ ಪ್ರವಚನ ಹೇಳಿದ್ರೆ ಬ್ರಹ್ಮಜ್ಞಾನಿ ಹೆಂಗ ಆಗ್ತೀರಿ ಅಂತಿರ್ತಾರೆ ಎಲ್ಲರು. ಇಲ್ಲಿ ಸತ್ಯದ ಮೆಲುಕು ಹಾಕ್ಲಕತ್ತೀವಿ ನಾವು. ಅಲ್ಲಿ ವಿಜಯಪುರದಾಗ ಇದ್ದಾಗ ಅಂಜಿಕೆ ಬಂತಪ್ಪ, ಯಾರಿಗ ಅಂಜಿಕೆ ಬರ್ತಿರ್ತದ? ಅದು ಇದು ತಿಳ್ಕೊರಿ ಮೊದಲು. ನಿಮ್ ಅಂತಃಕರಣಕ್ಕೆ ಅಂಜಿಕೆ ಬರ್ತಿರ್ತದ? ಆತ್ಮಕ್ಕೆ ಅಂಜಿಕೆ ಬರ್ತಿರ್ತದೇನ್ರಿ? ಎಲ್ಲಾರ ಆತ್ಮಕ್ ಬರಂಗಿಲ್ರಿ. ಅಂಜದೇವದು ಶರೀರ, ಆಹಾರ, ನಿದ್ರೆ, ಭಯ, ಮೈಥುನ. ನಿಮ್ಮ ಭಯ ಎಲ್ಲಿ ಬರ್ಲಿಕ್ಕತ್ತದ ಅಂದ್ರೆ ನಿಮ್ ಶರೀರಕ್ಕೆ ಬರ್ಲಿಕ್ಕತ್ತದ. ಸ್ಥೂಲ ಶರೀರಕ್ಕೆ ಬರ್ಬೋದು, ಸೂಕ್ಷ್ಮ ಶರೀರಕ್ಕೆ ಬರ್ಬೋದು, ಕಾರಣ ಶರೀರಕ್ಕೆ ಬರ್ಬೋದು. ಆತ್ಮ ಕಂಜಿಕಿ ಇಲ್ಲವೇ ಇಲ್ಲ. ಆತ್ಮ ಗಂಭೀರವಾಗಿ ಶಂಭುಲಿಂಗನ ಸುಖದೊಳಗಿರ್ತದ. ಅದು ಆ ಪ್ಲಾಟ್ಫಾರ್ಮ್ ಯಾರು ಹೋಗ್ತೀರಿ, ಅಲ್ಲಿ ನೀವು ಶಂಭುಲಿಂಗ ಆಗಿರ್ತೀರಿ. ಅಲ್ಲಿ ನೋಡಿದ್ರ ಅಂಜತನ್ ನೋಡಪ್ಪ, ಬಿಜಾಪುರಕ್ಕೂ ಹೋದ್ರ ಸಾಹಿತ್ಯನೇ ತಂಜತನ, ಇಲ್ಲಿ ಕೂತ್ ಪ್ರವಚನ ಹೇಳ ಗೆಟ್ಟ ಧೈರ್ಯ ಅದ ಅಂತಂದ್ರ ಅಲ್ಲಿ ಅಂಜಿ ದೇವರು ನಿಮ್ಮ ಅಂತಃಕರಣ. ಆ ಭಯಪಟ್ಟ ಅಂತಃಕರಣವೇ ಬೇರೆ, ಭಯಪಡದ ಆತ್ಮವೇ ಬೇರೆ. ನಾನು ಆತ್ಮ, ಭಯಗ್ರಸ್ತ ಅಂತಃಕರಣವೇ ಬೇರೆ, ಅದು ನಾನಲ್ಲ. ಬ್ರಹ್ಮಜ್ಞಾನಿ ಸ್ವಚ್ಛ, ಅವನಿಗೆ ನಿಶ್ಚಯ ಜ್ಞಾನ ಇರ್ತದ. ಇಲ್ಲಿ ಭಯ ಆಗ್ಲಕತ್ತದ ಅಂತಂದ್ರೆ ನಿಮ್ಮ ಅಂತಃಕರಣಕ್ಕೆ ಆಗ್ತಿರ್ತದ. ಆ ಭಯಗ್ರಸ್ತ ಅಂತಃಕರಣವೇ ಬೇರೆ, ನಾನೇ ಬೇರೆ. ಅದು ಅಂಜಲಿಲ್ಲ ಅಂತಂದ್ರೆ ಅದಕ್ಕೆ ಯಾಕೆ ಅಂತಃಕರಣ ಅನ್ಬೇಕು? ಅದಕ್ಕೆ ಆತ್ಮ ಅಂತಿದ್ರು. ಅವೆರಡರ ಮಧ್ಯೆ ಅಂಜಿಕೆ ಪಡದ್ ಒಂದದ, ಅಂಜಿಕೆ ಪಡಲಾರದಂತದ್ ಒಂದದಲ್ಲ, ಅವೆರಡರ ಮಧ್ಯೆ ಒಂದು ಆಟ ಆಡ್ತದ ನೋಡು, ಅದಕ್ಕೆ ಜೀವ ಅಂತಾರ. ಅದಕ್ಕೆ ಜೀವ ಆ ಕಡೆ ದೇಹದ ಅಭಿಮಾನಿನೂ ಅದ, ಈ ಕಡೆ ಆತ್ಮದ ಅಭಿಮಾನಿನೂ ಅದ. ಜೀವ ಈ ಕಡೆ ತಿಳ್ಕೊತು, ಏ ಆತ್ಮ ಅಂದ್ರ ಇದೇನು ಹೋಗದ ಅಲ್ಲಿ ಬಿಡಪ್ಪ, ಅಂಜ್ಕೊಳ್ಳೋದು ಬೇಡ ಅಂತೇಳಿ ನಿಮ್ಮ ಚಿದಾಭಾಸನಿಗೆ ಧೈರ್ಯ ಬರ್ತದ. ಇಲ್ಲ, ಚಿದಾಭಾಸನಿಗೆ ಈ ಬ್ರಹ್ಮಜ್ಞಾನದ ಸಪೋರ್ಟ್ ಇರ್ಲಿಲ್ಲ ಅಂತಂದ್ರೆ ಏನಾಗ್ಬಿಡ್ತದ? ಭಯಂಕರ ಭಯ ಹುಟ್ಟಿಸಿ ಅವನ್ ಗೋಳಾಡಿಸ್ಲಕ್ಕತ್ತಿ ಬಿಡ್ತಾನ. ಚಿದಾಭಾಸನಿಗೆ ಧೈರ್ಯ ಬಂತು ಅಂದ್ರೆ ನಿಶ್ಚಿಂತ ಆಗ್ತದೆ, ಅಷ್ಟೊಂದು ಕಷ್ಟ ಇರಂಗ. ಹಿಂಗೆ ಭಯ ಆಗ್ಲಕತ್ತದ. ಬ್ರಹ್ಮಜ್ಞಾನ ಅಂದ ಕೂಡ್ಲೇನೆ, ಬ್ರಹ್ಮಜ್ಞಾನ ಅನ್ನ ಎಲ್ಲ ಹಣ್ಣು ಹೆಣ್ಣು ಮಣ್ಣು ಎಲ್ಲ ಬಿಟ್ಟು ಲಂಗುಟಿ ಹಾಕೊಂಡು ಅಡವೆಗೆ ಹೋಗಿ ಕುಂದ್ರದಕ್ಕೆ ಅದಕ್ಕೆ ಬ್ರಹ್ಮಜ್ಞಾನ ಅಂತ ಯಾರೋ ಮಾಡಿಟ್ಟಾರ. ಆ ರೀತಿ ಇರೋದಕ್ಕೆ ಬ್ರಹ್ಮಜ್ಞಾನ. ಅದೆಂತ ಬ್ರಹ್ಮಜ್ಞಾನ? ಅದು ಬ್ರಹ್ಮಜ್ಞಾನಕ್ಕ ಈ ಶರೀರ ಪೋಷಣೆಗಾಗಿ ಮಾಡಿಕೊಂಡ ವ್ಯವಸ್ಥೆ ಸಂಸಾರಕ್ಕ ಸಂಬಂಧನೇ ಇಲ್ಲ. ಅದಕ್ಕ ಇದಕ್ಕ ಒಯ್ದು ಹಚ್ಚಿಟ್ಬಿಟ್ರ ಬ್ರಹ್ಮಜ್ಞಾನ. ಶರೀರ ಪೋಷಣೆಗಾಗಿ ಒಂದು ವ್ಯವಸ್ಥೆ ಇದೆ ಸಂಸಾರ ಅಂದ್ರೆ. ಎಲ್ಲಾದ್ರೂ ಇದು ನಿಮ್ ಬೆನ್ನತ್ತೆ ಬರ್ತದೆ. ನೀವು ಅಡವೆಗೆ ಹೋದ್ರೇನು, ಅರಣ್ಯದಾಗ ಹೋದ್ರೇನು, ಏನ್ ತಿನ್ನದ್ ಉಣದ್ ಬಿಟ್ಟಿರ? ಅರಣ್ಯಕ್ಕೆ ಹೋದವರು ಗಡ್ಡೆ ಗೆಣಸುಗಳನ್ನು ತಿಂದು ತಪಸ್ಸು ಮಾಡುತ್ತಿದ್ದರು. ತಿನ್ನದ್ ಉಣದಂತೂ ಐತ ಅಲ್ಲ ಕಂಟಿನ್ಯೂಸ್. ಯಾವ್ದು ಬಿಟ್ಟರು?
ನಿಮ್ಗೆ ಒಂದೊಂದೇ ಹೆಂಡ್ರದಾರ. ಹಿಂದಿನ ಕಾಲದ ಋಷಿ ಮುನಿಗಳಿಗೆ ನೂರಾರು ಜನ ಹೆಂಡ್ರ ಮಾಡ್ಕೊಂಡಾರ ಆಗಿನ ಕಾಲದಾಗ ಒಬ್ಬರಿಗೆಲ್ಲ ಎಲ್ಲ ಅವ್ರವ್ರ ಶರೀರ ಪೋಷಣೆಗೆ ಅವ್ರ ಇಷ್ಟಕ್ಕೆ ಏನ್ ಬೇಕು ಹಂಗೆಲ್ಲ ಆರಾಮ್ ಇದ್ದು ಬ್ರಹ್ಮಜ್ಞಾನ ಮಾಡ್ಯಾರು. ಇದ್ ನಡ್ಬರ್ಕ್ ಯಾರ್ ತಂದಿಟ್ಟಾರೇನು? ಸನ್ಯಾಸಿಗಳಾಗಿ ಮಾಡ್ಬೇಕಂತ ಸನ್ಯಾಸಿಗಳಾದ್ರೆ ಬ್ರಹ್ಮಜ್ಞಾನಿಗಳ ಆತರ ಅಂತೇಳಿ ಬ್ರಹ್ಮಜ್ಞಾನ ಹುಟ್ಟಿಸಿ ಸನ್ಯಾಸಿ ಆಗಿ ಅದ ಸನ್ಯಾಸ ಮೈಂಟೈನ್ ಮಾಡ್ಲಕ್ಕ ಕೈಲಾಗ್ಲಾರ್ದು ಸಿಕ್ಕ ಸಿಕ್ಕ ಆರೋಪಗಳಿಗೆ ಉರಿಯಾಗಿ ಒದ್ದಾಡಿ ಹೋಗ್ಲಕತ್ತಾರ. ಅದಕ್ಕೆ ಸರ್ಕಾರ ಬ್ಯಾನ್ ಮಾಡಿ ಬಿಡ್ಬೇಕು. ಇದು ಸನ್ಯಾಸ ಸಿಸ್ಟಮ್ ತೆಗೆದು ಬಿಡ್ಬೇಕು. ಎಲ್ಲರೂ ಮದಿ ಮಾಡ್ಕೊಂಡು ಆರಾಮ್ ಇರ್ರಿ, ಸುಮ್ನೆ ಅಕ್ರಮವಾಗಿ ಗದ್ದಲಕ್ಕೆ ಬೀಳ್ಬೇಡ್ರಿ. ಆ ಸಿಸ್ಟಮ್ ತೆಗಿಬೇಕು, ಗೌರ್ಮೆಂಟ್ ತೆಗೆದಾಕಿ ಬಿಡ್ಬೇಕು. ಯಾರ ಸನ್ಯಾಸಿ ಆಗ್ತಿರಂದ್ರೆ ಒಳಗಾಕ್ಬೇಕು. ಸುಮ್ನೆ ಕೈಲಾಗ್ಲಾರ್ ಮಾಡ್ಕೆ ಯಾಕೆ ಹೈರಾಣ ಬೀಳ್ತೀರಿ? ಎಲ್ಲರೂ ಆರಾಮ್ ಇರ್ರಿ ಅಂತ ಮತ್ತಿನೇನಿಲ್ಲ. ಅವರವ್ರ ಇಷ್ಟ. ನಾವಾಗೆ ಸನ್ಯಾಸಿಗಳ ಯಾರಾಗಿರ್ತಾರ ಸ್ವಯಂ ಸ್ಫೂರ್ತಿಯಿಂದ ಯಾರ ಸನ್ಯಾಸಿಗಳಾಗಿರ್ತಾರ, ಯಾರು ಇಂಟ್ರೆಸ್ಟ್ ಲಿಂತ ಸನ್ಯಾಸಿಗಳಾಗಿರ್ತಾರ ಅವ್ರು ಮಾತ್ರ ಚಂದ ಉಳಿಲಕ್ ಸಾಧ್ಯ ಆದ ಹೊರತು ಊರ್ ಮಂದಿ ಎಲ್ಲರೂ ಕೂಡಿ ಸನ್ಯಾಸಿ ಮಾಡಿರ್ತಾರಲ್ಲ ಅವ್ರದಿಗ ಕಷ್ಟ ಇರ್ತದ. ಎಲ್ಲೋ ಒಂದ್ ಕಡೆ ದುಃಖ ಪಡ್ತಿರ್ತಾರ ಅವ್ರು, ಎಲ್ಲೋ ಒಂದ್ ಕಡೆ ದುಃಖ ಪಡ್ತಿರ್ತಾರ. ಯಾರೋ ಒಬ್ಬ ಆಪ್ತ ಪುರುಷರ ಜೊತೆಗೆ ತಮ್ಮದು ಹೇಳ್ಕೊತಿರ್ತಾರ. ಏನ್ ಹೇಳ್ಕೊತಿರ್ತಾರ? ನಿಮ್ಗೆ ಏನಾರ ಕಷ್ಟ ಆದ್ರೆ ಹೇಳ್ಕೊಳ್ಳಕ್ ಹೆಂಡ್ರ ಮಕ್ಳು ಅದಾರಪ್ಪ, ನಮ್ಗ್ ಯಾರದಾರ ಅಂದ್ರೆ ಇವ್ರು ಸನ್ಯಾಸಿ ತಾವೇ ಆದವರ ಅಲ್ಲ, ಊರ್ ಮಂದಿ ಮಾಡಿದವ್ರ ಲಕ್ಷಣ. ಇಂತ ಮಾತು ಬಾಯಲ್ಲಿ ಬರ್ಲಕತ್ತವ. ಓಪನ್ ಆಗಿ ಪ್ರವಚನದಾಗ್ನು ಅಂದಿರ್ತಾರ, ಕೇಳಿರ್ತೀರಿ ನೀವು ಸನ್ಯಾಸಿಗಳ ಮಾತುಗಳು ಕೇಳಿರ್ತೀರಿ. ನಿಮ್ಗೇನಪ್ಪ ಎಲ್ಲ ಇರ್ತದ, ನಮ್ಗ ಯಾರು ಇರ್ತಾರ? ಇದು ಜಾತ್ರೆ ಉತ್ಸವ ಇಂತವ್ ಇದ್ದಾಗ ಆಟೆ ಬರ್ತೀರಿ, ಆಮೇಲೆ ನಿಮ್ಮದ್ ನೀವು ಹೋಗ್ಬಿಡ್ತೀರಿ. ಇಲ್ಲಿ ಯಾರು ಬರಲ್ಲ, ಯಾರು ನಮಗ್ ನೋಡಲ್ಲ, ನಮ್ಗೆ ಯಾರು ಕೇಳಲ್ಲ, ಯಾರು ಕೇಳಲ್ಲ, ಮಾಡ್ಕೋಬೇಕಪ್ಪ ಒಂದ್ ಕೇಳಂತ ವ್ಯವಸ್ಥೆ ನಿಂದ. ನೀನು ಕೇಳಲಾರ್ದಂಗ ಮಾಡ್ಕೊಂಡ್ಕೆ ನಮ್ಗ ಯಾರು ಕೇಳಲ್ಲಂದ್ರೆ ಏನು ಹಿಂಗಿರ್ತಾವ? ಎಲ್ಲೋ ಒಂದ್ ಕಡೆ ದುಃಖ ಪಡ್ತಿರ್ತಾರ ಊರ್ ಮಂದಿ ಎಲ್ಲಾರ ಕೂಡಿ ಮಾಡಿದ ಸನ್ಯಾಸಿಗಳು, ದುಃಖಿಗಳಿರ್ತಾರ, ಅತೃಪ್ತರಿರ್ತಾರ. ನಾವಾಗೆ ಇಂಟ್ರೆಸ್ಟ್ ನಿಂತ ನಮ್ಗೆ ಬೇಕಾಗಿಲ್ಲಪ್ಪ ಅಂತೇಳಿ ಒಂದ್ ವ್ಯವಸ್ಥೆ, ಸಂಸಾರನೇ ಬ್ಯಾಡ ಅಂತ ವ್ಯವಸ್ಥೆ ಬಿಟ್ಟು ಅವ್ರೇನ್ ವೈರಾಗ್ಯ ಪುರುಷರು ಇರ್ತಾರ ಅವ್ರು ಬೆಳದ ಮ್ಯಾಲ ಬರ್ತಾರ, ಅವ್ರು ಬೆಳಿತಾರ. ಉಳ್ದವ್ರೆಲ್ಲ ಬೆಳಿತಾರ ಅಂದ್ರೆ ಅವ್ ಎಲ್ಲೋ ಒಂದಿರ್ತಾರ ಅಂತ ಅವ್ರು ಕೋಟಿಗೊಬ್ರು. ಉಳ್ದವ್ರೆಲ್ಲ ನಮ್ಗೆ ಸಂಸಾರದಾಗ ಹೆಂಗ್ ದುಃಖ ಇರ್ತದ ಅವರು ಸನ್ಯಾಸದಾಗ ದುಃಖ ಪಡೋರೇ ಇರ್ತಾರ. ಏನ್ ಯಾಕೆ ಮಾಡೋದಕ್ಕೆ ಅವ್ರವ್ರ ಇಷ್ಟಕ್ಕೆ ಅವ್ರು ಏನ್ ಮಾಡ್ಕೊತಾರ ಮಾಡ್ಕೊಳ್ಬಿಟ್ಟು ತಲೆ ಕೆಡಿಸ್ಕೊಳ್ತಾರೆ. ನೆಕ್ಸ್ಟ್ 133ನೇ ಪ್ರಶ್ನೆ. ಕನಕ ಕುಂಡಲ ದೃಷ್ಟಾಂತದಿಂದ ಬ್ರಹ್ಮಕ್ಕೆ ಭಿನ್ನ ಜಗತ್ತಿನಲ್ಲಿ ಸತ್ಯತ್ವ ಭ್ರಾಂತಿ ಆಗುತ್ತದೆ. ಈ ಜಗತ್ತು ಸತ್ಯ ಸತ್ಯ ಅನಿಸ್ತಿರ್ತದಲ್ಲ, ಯಾಕೆ ಅನಿಸ್ತದ ಅನ್ನೋದ್ರ ಬಗ್ಗೆ. ಕನಕ ಕುಂಡಲ ಅಂದ್ರೆ ಏನಲ್ಲ, ಕನಕ ಅಂದ್ರೆ ಬಂಗಾರ, ಕುಂಡಲ ಅಂದ್ರೆ ಆಭರಣ, ಆಭರಣ ಮತ್ತು ಬಂಗಾರ ಇವುಗಳಲ್ಲಿ ಅದು ಆಭರಣನೇ ಸತ್ಯ ಅನಿಸ್ತಿರ್ತದ ಅದು ಜಗತ್ ಅಂತ ಹಿಂಗ ಹೇಳ್ಕೊತ ಹೋಗ್ತಾರ. ಇದು ಕೊನೆಯ ಭ್ರಾಂತಿ, ಅದು ಐದನೇ ಭ್ರಾಂತಿ ಮುಗಿತಿದ್ ಆರನೇ ಭ್ರಾಂತಿ. ಅದು ಐದ ಆರ್ರಿ ಭ್ರಾಂತಿಗಳು ಎಷ್ಟದವ ಅವು? ಐದ್ರಿ ಐದವಲ್ಲ, ನಾಲ್ಕನೇ ಭ್ರಾಂತಿ ಮುಗಿದಿದ್ ಐದನೇ ಭ್ರಾಂತಿ ಕಾಣಿಸ್ತದ. ಲಾಸ್ಟ್ ಭ್ರಾಂತಿ ಈ ಭ್ರಾಂತಿ ಆದ್ಮೇಲೆ ಮತ್ತೆ ಹೊಸ ಭ್ರಾಂತಿ ಚಾಲು ಮಾಡ್ತಾರೆ. ಇರ್ರಿ ಅದು ನಾಳೆ ನಿನ್ ಚಾಲು ಮಾಡೋಣ, ಟೈಮ್ ಆಯ್ತಲ್ಲ, ಏಳುವರೆ ಮೇಲಾಯ್ತು. ಕನಕ ಕುಂಡಲ ದೃಷ್ಟಾಂತದಿಂದ ಬ್ರಹ್ಮಕ್ಕೆ ಭಿನ್ನ ಜಗತ್ತಿನಲ್ಲಿ ಸತ್ಯತ್ವ ಭ್ರಾಂತಿ ಹೇಗೆ ಆಗುತ್ತದೆ ಅಂತ ಹೇಳಿ ಐದನೇ ಭ್ರಾಂತಿಯನ್ನ ಹೇಳ್ತಾ ಇದ್ದಾರೆ. ಏನಾರ ಇವತ್ತಿನ ಪಾಠದ ಬಗ್ಗೆ ಮಾತಾಡ್ಬೇಕ? ಬಹಳ ಚಂದ ವಿಶ್ಲೇಷಣೆ ಆಗಿ ಬಂತ್ರಪ್ಪ ಇವತ್ತಿನ ಪಾಠ. ಯಾಕೆ ವಿಶ್ಲೇಷಣೆ ಆಗಿ ಅಂದ್ರೆ ರೆಸ್ಟ್ ಚಂದಾಗ್ಯದ, ನಿದ್ದೆ ಮಸ್ತ್ ಮಾಡಿ ನೀವು ಅದಕ್ಕೆ ಚಂದ. ಯಾವಾಗ ಯಾವಾಗ ನಿದ್ದೆ ಹೊಡಿತೀವಿ, ಯಾವಾಗ ಯಾವಾಗ ಆರಾಮ್ ಇರ್ತೀವಿ ಅವಾಗ ಚಲೋ ಬರ್ತದ, ಯಾವಾಗ ಯಾವಾಗ ಗಡಬಡನೆ ಇರ್ತೀವಿ ಹಿಂಗೆ ಏನೋ ಅಂತ ಹೇಳಿ ಕಟ್ಟೆ ಬಿಡೋದು.
ನಿನ್ ಮಧ್ಯಾಹ್ನ ಕಾದಲ್ಲಿ ಬಂದ್ ಮಕ್ಕೊಂಡೆ ರಾತ್ರಿ ಎಂಟಕ್ಕೆ ಎಚ್ಚರ ಆಗ್ಯದ ಮುಂಜಾನೆ ಎಂಟಾಗ್ಯದ ಈ ಸತ್ಸಂಗ ಹೋಯ್ತೇನೋ ಅಂತ ಗಾಬರಿ ಬಿಟ್ಟಿದ್ದ ರಾತ್ರಿ ಎಂಟಕ್ಕೆ ಮುಂಜಾನೆ ಎಂಟ ತಿಳ್ಕೊಂಡು ನಾ ಪರಿ ನಿದ್ದೆ ಮತ್ತೆ ಮುಂಜಾನೆನು ನಿದ್ದೆ ಜೋರ್ ಎತ್ತ ಬಿಟ್ಟದ ಆ ಅಲಾರಾಮ್ ಸಹಿತ ಹೊಡೆದ್ ಕೇಳಿಸಿಲ್ಲ ಸಂಗಯ್ಯ ಅವ್ರ ಫೋನ್ ಬಂದಾಗೇ ಕೇಳಿಸಿಲ್ಲ ಹಿಂಗಾಗಿ ಅದ್ ವಿಷಯ ಒಳಗದ್ರಿ ಬರ್ಬೇಕಾದ್ರೆ ಅದು ಅರಾಮ್ ಇದ್ರೆ ಬರ್ತದೆ ಇಲ್ಲಾಂದ್ರೆ ಬರಲ್ಲ ಏನ ತಿಳ್ಕೊಂಡಿ ತಿಳ್ಕೊಂಡದ್ದು ಎಲ್ಲ ಒಟ್ಟು